ಎಲ್ರಿಗೂ ನಮಸ್ಕಾರ. ನಮ್ಮ ತಂದೆ ತಾಯಿಯವರಾದಂತಹ ಡಾಕ್ಟರ್ ಎಸ್ ರಾಮಸ್ವಾಮಿ ಮತ್ತು ಶ್ರೀಮತಿ ಕಲಾವತಿ ಸಂಸ್ಮರಣೆಯ ದತ್ತಿಯ ಆಶ್ರಯದಲ್ಲಿ ಮೊದಲನೇ ವರ್ಷದ ಉಪನ್ಯಾಸವನ್ನು ನಡೆಸ್ಕೊಡ್ಬೇಕು ಅಂತ ಸನ್ಮಾನ್ಯರಾಗಿರ್ತಕ್ಕಂತಹ ಡಾಕ್ಟರ್ ಶತಾವಧಾನಿ ಆರ್ ಗಣೇಶ್ ಅವ್ರನ್ನ ಕೇಳಿಕೊಂಡಾಗ ಅವರು ಅತ್ಯಂತ ಸಂತೋಷದಿಂದ ಒಪ್ಪಿ ಈ ಕಾರ್ಯಕ್ರಮ ನಡೆಸೋದಕ್ಕೆ ನಮ್ಮೊಂದಿಗೆ ಇವತ್ತಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿಯೂ ಕೂಡ ಕೃತಜ್ಞತಾಪೂರ್ವಕವಾಗಿರತಕ್ಕಂತಹ ಪ್ರಣಾಮಗಳನ್ನು ಸಮರ್ಪಿಸ್ತೀನಿ. ಗೋಖಲೆ ಸಾರ್ವಜನಿಕ ಸಂಸ್ಥೆ DVGಯವರ ಜೊತೆ ಸ್ವಲ್ಪ ಕಾಲ ನಮ್ಮ ತಂದೆಯವರ ಸಹಯೋಗ ಇತ್ತು. ಡಾಕ್ಟರ್ SR ರಾಮಸ್ವಾಮಿ ಅವರನ್ನು 60 ವರ್ಷಗಳಿಂದ ಕಂಡಿದ್ದರು, ಶತಾದಾನಿ ಗಣೇಶ್ ಅವರನ್ನು 40 ವರ್ಷಗಳಿಂದ ಕಂಡಿದ್ದರು. ಆ ಹಿನ್ನೆಲೆಯಲ್ಲಿ ಮೊದಲನೇ ಉಪನ್ಯಾಸ ಅವ್ರು ನೀಡಿದರೆ ಆ ಕಾರ್ಯಕ್ರಮಕ್ಕೆ ಒಂದು ರೀತಿಯಾಗಿರ್ತಕ್ಕಂಥ ಕಳೆ ಬರುತ್ತೆ ಅನ್ನೋ ದೃಷ್ಟಿಯಿಂದ ಅವರನ್ನು ನಾವು ಪ್ರಾರ್ಥಿಸಿಕೊಂಡಾಗ ಅವರು ಒಪ್ಪಿದ್ದಾರೆ. ಈಗ ಪ್ರಾರಂಭಿಕವಾಗಿ ಒಂದು ಎರಡು ಮಾತುಗಳನ್ನು DVGಯವರ ಬಗ್ಗೆ ನಮ್ಮ ತಂದೆಯವರು ಏನು ಭಾವಿಸಿದ್ರು ಅಂತ ಹೇಳಿ ಆಮೇಲೆ ನಾನು ಗಣೇಶ್ ಅವರನ್ನು ಬೇಡ್ಕೋತೀನಿ ಮಾತಾಡೋದಕ್ಕೆ. DVGಯವರ ಸಂಸ್ಕೃತಿ ಗ್ರಂಥವನ್ನು ನನ್ನ ತಂದೆಯವರು ಆಂಗ್ಲ ಭಾಷೆಗೆ ಅನುವಾದ ಮಾಡಿದರು. ಅದರ ಮುನ್ನುಡಿಯನ್ನು ತಮ್ಮ ಹತ್ರ ಪ್ರಸ್ತುತಪಡಿಸ್ತಾ ಇದ್ದೀನಿ. DV ಗುಂಡಪ್ಪ, ಪಾಪ್ಯುಲರ್ಲಿ ನೋನ್ ಆಸ್ DVG, ವಾಸ್ ಮೋರ್ ಎ ಫೆನಾಮನನ್ ದ್ಯಾನ್ ಎನ್ ಇಂಡಿವಿಜುವಲ್. ದೇರ್ ಇಸ್ ಅ ಸೇಯಿಂಗ್ ಇನ್ ಇಂಗ್ಲಿಷ್, ಸಮ್ ರೈಟ್ ಬುಕ್ಸ್ ಆನ್ ಹಿಸ್ಟ್ರಿ ಬಟ್ ಸಮ್ ಅದರ್ಸ್ ಕ್ರಿಯೇಟ್ ಹಿಸ್ಟ್ರಿ. DVG ಬಿಲಾಂಗ್ ಟು ದ ಲ್ಯಾಟರ್ ಕ್ಯಾಟಗರಿ. ಬಾರ್ನ್ ಇನ್ ಅ ತಮಿಳ್ ಫ್ಯಾಮಿಲಿ ಆನ್ 17th March 1887 in a predominantly Telugu region, Mulubagal, in Kolar district of Karnataka, he was a very great scholar in Sanskrit, Kannada and English. There is a saying in Kannada that there is no leaf which the goat does not touch. There is no subject on which DVG has not written. It is said about Oliver Goldsmith that there was nothing he touched which he did not adorn. DVG's works are innumerable to be even mentioned in a short note like this. However, just a few must be mentioned to understand the stature of this intellectual giant. He has written 5 biographies, among them 2 are on Vidyaranya, 1983, 8 memoirs, among them on artists, 1970, 1 on literature creators, 1970, 1 on the Divans of Mysore, 1971, and one on Vedic traditionalists, 1972, 2 works on children's literature, 4 works on non-fiction prose, among which the present volume Samskruti is one, 1953, 56, 69, 1987. His interest in drama and theater resulted in the writing 7 plays, among them the translation of Shakespeare's Macbeth, 1936, 1974. His works on religion are a special category by themselves. Purusha Sukta, 1953-71, Ishopanishad, 1953-70, Bhagavad Gita Tatparya Nirnaya or Jeevana Dharma Yoga, 1966-71, God, 1973, Ruta Satya and Dharma, 1975. He has to his credit 15 collection of poems, among them Nivedana, 1924-33-56, Vidyaranya Stuti, 1924, Antapura Gita, 1950-1953, Valmiki Vyasa Vandanam, 1951, Gita Shakuntalam, 1960-61, etc. However, 2 of his very special works are Mankutimana Kagga and Marula Muniyana Kagga. Many scholars think that his Mankutimana Kagga, which has been seen many editions, 43, 50, 58, 64, 69, 87, etc., etc., is his magnum opus. However, it is his most popular work, and there are many who can recite it from the beginning to the end as they do the Bhagavad Gita. There are as many as 20 scholarly works of comment and criticism on it. The English translations of Mankutimana Kagga by Sri D. Sheshgir Rao and A. Narasimha Bhatta, who have also translated DVG's Marula Muniyana Kagga, and the 6 audio cassettes by Swami Brahmananda must be specially mentioned. The best Kannada critics have written books and articles on DVG, among them Professor L. S. Sheshgir Rao, Professor C. N. Mangala, Sri T. N. Padmanabhan, G. S. Chakravarti, B. Balakrishna Rao, and G. P. Rajaratnam.
A special mention must be made of Shatavdani Dr. R. Ganesh, who is an authority on DVG, and he has made a special study of the metrical experiments in DVG's poetry. It may not be out of place to mention here that DVG was quite a personality, a very impressive figure, a wonderful and witty conversationalist, a dominating presence in any company, a lover of life with great zest and zeal. He gave assurance of a complete holy man. The tradition he belonged to, the great scholar Govind Pai, the translation pioneer B.M. Srikantaya, the student's pet T.S. Venkannaya, A.R. Krishna Shastri of Prabuddha Karnataka, the charismatic orator C.K. Venkatramaya, and my own teacher V. Sitaramaya. It's with utmost humility that I present my translation of great DVG's Samskriti. Samskriti is a comprehensive but condensed analysis of the complex concept of culture. It is written in an epigrammatic Baconian style. He accepts the Arnolesian definition of culture, that is the sum and substance of the best that has been thought and said in the world. With his legendary erudition, DVG juxtaposes Western thinkers like Shakespeare, Matthew Arnold, John Henry, Cardinal Newman, and Emerson with the opinions of Eastern savants like Valmiki, Manu, Bhasa, and Bhartrihari, and gives examples from characters like Sri Rama, Bharata, Arjuna, and Anjaneya to present his concept of culture. At the same time, he defines culture thus: if an object in nature is beautified by the discrimination of man, it is culture. He gives several examples. The marble is nature. The statue carved out of it by a sculptor is culture. Culture is not confined merely to a pleasing appearance and beautiful speech. That is external culture. Superior to that is inner, innate culture. Indeed, a study of DVG's culture is itself an act of culture. So this is what my father had written in the introduction of his English translation on DVG's Samskriti. And Samskriti, Samskruta, Samskara, Samyajnana always go together. And the combination of all that is Shatavdani Ganesh. Over to Dr. Ganesh. Om Tatsat. Ellarige namaskara. ಇವತ್ತು ನನಗೆ ತುಂಬ ಪೂಜನೀಯರು ಪ್ರಿಯರೂ ಆದಂಥ ಗುರುದಂಪತಿಗಳು ಡಾಕ್ಟರ್ ಎಸ್ ರಾಮಸ್ವಾಮಿಯವರು ಮತ್ತು ಶ್ರೀಮತಿ ಕಲಾವತಿಯವರು, ಅವರ ಸಂಸ್ಮರಣೆಗಾಗಿ ಅವರ ಸುಪುತ್ರ ಮತ್ತು ನನ್ನ ಆತ್ಮೀಯರಾದ ವಿದ್ವನ್ ಮಿತ್ರರು ಡಾಕ್ಟರ್ ಎಸ್ ರಂಗನಾಥ್ ಅವರು ಆ ಯೋಜನೆ ಮಾಡಿದ್ದಾರೆ. ಇದು ಮೂರು ರೀತಿಯಲ್ಲಿ ಪ್ರೀತಿಪಾತ್ರವಾದಂಥದ್ದು. ನನಗೆ ನನ್ನ ಗುರುಗಳಾದ ರಾಮಸ್ವಾಮಿಯವರು, ಅವರ ಮನೆಯವರು ಅನ್ವರ್ಥನಾಮದಲ್ಲಿ ನಿಜವಾದ ಗೃಹಿಣಿ ಕುಟುಂಬಿನಿ ವಿದುಷೀಮಣಿ ಶ್ರೀಮತಿ ಕಲಾವತಿಯವರು, ಮತ್ತು ಅಷ್ಟೇ ವರ್ಷಗಳಿಂದ ದೀರ್ಘಕಾಲದ ಪರಿಚಯ 40 ವರ್ಷಗಳಿಂದ ರಂಗನಾಥ್ ಅವರು ನನಗೆ ಸ್ನೇಹಿತರು. ಸುಮಾರು 35 ವರ್ಷಗಳ ಕೆಳಗೆ ಕಲಾವತಿಯವ್ರನ್ನ ನಾವೆಲ್ಲ ಕಳೆದುಕೊಂಡಿವಿ. ಆಮೇಲೆ 1 ವರ್ಷದ ಕೆಳಗೆ ನನ್ನ ಗುರುಗಳು ಅಸ್ತಂಗತರಾದರು. ತುಂಬ ದೀರ್ಘಕಾಲದ ಬಾಂಧವ್ಯ. ನಾನು ಎಂಜಿನಿಯರಿಂಗ್ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಗ ಅವರು ನನಗೆ ಇಂಗ್ಲೀಷ್ ಪಾಠಕ್ಕಾಗಿ ಬಂದವರು. ಮೊದಲನೇ ದಿವಸವೇ ತರಗತಿಯಲ್ಲಿ ರಾಮಸ್ವಾಮಿಯವರ ಪಾಠವನ್ನು ಕೇಳ್ತಾ ತುಂಬ ಸಂತೋಷಪಟ್ಟಿದ್ದಾಗಿತ್ತು. ಅವರು ನಮಗಿದ್ದ ಒಂದು ಚಿಕ್ಕ ಏಕಾಂಕ ನಾಟಕವನ್ನು ಪಾಠ ಮಾಡೋದಕ್ಕೆ ಅಂತ ವಿಶ್ವದ ರಂಗೇತಿಹಾಸ ಇಂಥದ್ದು, ರೂಪಕ ಸಾಹಿತ್ಯದ ಇತಿಹಾಸ ಏನು ಅದನ್ನೆಲ್ಲ ಹೇಳಿದರು. ಭರತನಿಂದ ಮೊದಲುಗೊಂಡು ಅರಿಸ್ಟಾಟಲ್ವರೆಗೆ, ಅರಿಸ್ಟಾಟಲ್ನಿಂದ ಶೇಕ್ಸ್ಪಿಯರು, ಶೇಕ್ಸ್ಪಿಯರ್ನಿಂದ ಇಬ್ಸನ್, ಇಬ್ಸನ್ನಿಂದ ಬರ್ನಾರ್ಡ್ ಶಾ, ಬರ್ನಾರ್ಡ್ ಶಾಯಿಂದ ಅವರು ಕ್ಯಾಲ್ಟೆಕ್ ಯೂನಿವರ್ಸಿಟಿನಲ್ಲಿ ಓದಿದಾಗ ಸ್ಟಾರ್ಕಿ ಅವರು ಹೇಗೆ ಪಾಠ ಮಾಡ್ತಾಯಿದ್ರು. ಆಮೇಲೆ ಅವರಿಗೆ ಮತ್ತೊಬ್ಬ ಗುರುಗಳಾಗಿದ್ದ ಇಶರ್ವುಡ್ ಅವರು ಹೇಗೆ, ಕ್ರಿಸ್ಟಫರ್ ಇಶರ್ವುಡ್ ಅವರು ಪಾಠ ಮಾಡ್ತಾಯಿದ್ರು, ಇದನ್ನೆಲ್ಲವನ್ನೂ ತೆಗೆದುಕೊಂಡು ಬಂದು, ಮತ್ತು ರಂಗ ಅನ್ನೋದು ಪರಮಾರ್ಥದಲ್ಲಿ ವೇದಾಂತದಲ್ಲಿ ಹೇಗೆ ಅದು ಒಂದು ಜಗದ್ರಂಗ ಅಂತಾಗುತ್ತದೆ ಅಂತ ಶಂಕರ ಭಗವತ್ಪಾದರ ಬಗ್ಗೆ ಅದಷ್ಟನ್ನು 1 ಗಂಟೆಯಲ್ಲಿ ಒಂದು ವಿಶ್ವರೂಪದಂತೆ ತೋರಿಸಿದ್ರು. ಪ್ರತಿ ತರಗತಿಗೂ ನಾವು ತುದಿಗಾಲಲ್ಲಿ ನಿಂತು ಕಾಯುವಂತೆ ಆಗಿತ್ತು. ಅಷ್ಟು ಉಲ್ಲಾಸದಿಂದ, ಉತ್ಸಾಹದಿಂದ ಬಂದು ಪಾಠ ಮಾಡ್ತಾಯಿದ್ರು. ಆವತ್ತು ಬೋರ್ಡ್ನಲ್ಲಿ ನಮಗಿದ್ದದ್ದು ಲೈಫ್ ಆ್ಯಂಡ್ ಲಿಟ್ರೇಚರ್ ಅಂತ ಕೆಲವೊಂದು ಲೇಖನಗಳ ಒಂದು ಏಕಾಂಕದ ಸಂಗ್ರಹದ ಪುಸ್ತಕ, ಮ್ಯಾಕ್ಮಿಲನ್ ಪಬ್ಲಿಕೇಶನ್ದು.
ಆ ಟೆಕ್ಸ್ಟ್ನ ಹೆಸರು ಬರೆದದ್ದು ಆ ಕ್ಯಾಲಿಗ್ರಫಿನ ನನಗೆ ಇವತ್ತಿಗೂ ಕೂಡ ಕಣ್ಣಿಗೆ ಕಟ್ಟುವಂಥದ್ದು. ಲೈಫ್ ಆ್ಯಂಡ್ ಲಿಟ್ರೇಚರ್ ಅಂತ ಬರೆದು ಕೆಳಗಡೆ ಮ್ಯಾಕ್ಮಿಲನ್ ಪಬ್ಲಿಕೇಶನ್ ಅಂತ ಬರೆದದ್ದು. ನನ್ನ ಗುರುಗಳು ಯಾವುದನ್ನು ಮಾಡಿದ್ರು ಅದರೊಳಗೊಂದು ಸ್ಟೈಲ್, ಅದರೊಳಗೊಂದು ಸೊಗಸು, ಅದರೊಳಗೊಂದು ಲಾಲಿತ್ಯ ಇರ್ತಾ ಇತ್ತು. ಮತ್ತು ಅವರು ಆ ಪಾಠ ಮಾಡುವಾಗ ಒಂದೊಂದು ಹಂತದಲ್ಲೂ ಆ ಸ್ವಾರಸ್ಯ ತರ್ತಾಯಿದ್ರು. ಅದು ಪ್ರಿನ್ಸ್ ಆಲ್ಬರ್ಟ್ ಮತ್ತು ವಿಕ್ಟೋರಿಯಾ ಅವರುಗಳ ಬದುಕಿನ ಒಂದು ಘಟನೆಗೆ ಸಂಬಂಧಪಟ್ಟಿದ್ದು. ಆಗ ಒಂದೊಂದು ಪಾತ್ರವೂ ಅಲ್ಲಿ ಯಾತಕ್ಕಾಗಿ ಬರುತ್ತೆ, ರಂಗಸ್ಥಳದ ಉಪಯೋಗ ಹೇಗಾಗುತ್ತದೆ. ಅಲ್ಲಿ ಇಬ್ಬರು ಹೆಣ್ಣು ಮಕ್ಕಳು ಮಾತಾಡ್ತಾ ಇರ್ತಾರೆ, ದೇ ಆರ್ ಮೇಡ್ ಸರ್ವೆಂಟ್ಸ್ ಆಫ್ ದಿ ಪ್ಯಾಲೇಸ್. ಅವರು ಮಾತಾಡುವ ಮೂಲಕವಾಗಿ ರಂಗದಿಂದ ಆಚೆಗೆ ನಡೆದ ಘಟನೆಗಳು ಹೇಗೆ ಗೊತ್ತಾಗುತ್ತೆ, ನಮ್ಮ ಸಂಸ್ಕೃತ ನಾಟಕಗಳಲ್ಲಿ ಅರ್ಥೋಪಕ್ಷೇಪಗಳಾಗಿ ಇದನ್ನು ಹೇಗೆ ಬಳಸ್ಕೋತಾರೆ ಅನ್ನೋದನ್ನೆಲ್ಲ ಹೇಳ್ತಾ ಇದ್ದರು. ಮತ್ತು ಪ್ರಿನ್ಸ್ ಆಲ್ಬರ್ಟ್ ಜರ್ಮನ್ ಮೂಲದವನು, ಆತನ ಒಂದೊಂದು ಡೈಲಾಗಲ್ಲೂ ಜರ್ಮನ್ ಕ್ಯಾರೆಕ್ಟರ್ ಹೇಗೆ ಗೊತ್ತಾಗುತ್ತೆ. ಅವನ ಸೆಕ್ರೆಟರಿ ಬಂದ ತಕ್ಷಣ, ಯು ಆರ್ ಲೇಟ್ ಬೈ 2 ಮಿನಿಟ್ಸ್. ನೋಡಿ, ಜರ್ಮನ್ರು ಟೈಮ್ ಸೆನ್ಸನ್ ಸಿಕ್ಕಾಪಟ್ಟೆ ನೋಡ್ತಾ ಇದ್ದವರು, ಬಹಳ ಕರೆಕ್ಟಾಗಿ ಮಾತಾಡ್ತಾ ಇದ್ದವರು. ಈ ರೀತಿ ಅವರು ದೇಶ ವಿದೇಶಗಳ ಸಂಚಾರದ ಜೀವನದ ಅನುಭವವನ್ನೆಲ್ಲ, ಆ ಒಂದು ನಾವು ನಿರೀಕ್ಷೆಯೇ ಮಾಡಬೇಕಾಗಿಲ್ಲ, ನಮ್ಮ ಪರೀಕ್ಷೆಯಲ್ಲಿ ಇದೆಲ್ಲ ಬರೀಲೇಬೇಕಾಗಿಲ್ಲ, ಆದರೆ ಆ ಸಂತೋಷಕ್ಕಾಗಿ ಅವರು ಹಾಗೆ ಹೇಳ್ತಾ ಇದ್ದರು. ಅವ್ರ ಮಾತು, ಅವ್ರ ಉಚ್ಚಾರಣೆ, ಅವರ ರೀತಿಯೆಲ್ಲ ನೋಡಿದ್ರೆ ಇವರು ಇಂಗ್ಲೆಂಡ್ನಲ್ಲಿ ಹುಟ್ಟಿ ಬೆಳೆದವರು ಅನ್ನೋ ಥರ ಇತ್ತು. ಆಮೇಲೆ ಹಲವು ದಿವಸಗಳಾದ ಮೇಲೆ ನಾನು ಅವರನ್ನು ಮಲ್ಲೇಶ್ವರದಲ್ಲಿ ನೋಡಿದಾಗ ಮಡಿಯಾಗಿ ಪಂಚೆ ಉಟ್ಕೊಂಡು ಉತ್ತರಿಯ ಹೊದ್ದುಕೊಂಡು ಭಸ್ಮ ಹಚ್ಚಿಕೊಂಡು ಎಲ್ಲಿಗೋ ಹೊರಟಿದ್ರು. ಇದೇನು ಅದಕ್ಕೂ ಇದಕ್ಕೂ ಸಂಬಂಧವೇ ಕಾಣಿಸ್ತಿಲ್ವಲ್ಲ ಅಂದ್ಕೊಂಡೆ. ಮತ್ತೊಮ್ಮೆ ಅದೇ ಆಸುಪಾಸಿನಲ್ಲಿ MES ಕಾಲೇಜ್, ನನ್ನ ಮೂಲ ಕ್ಷೇತ್ರ, ಆಲ್ಮಾ ಮ್ಯಾಟರ್, ಅಲ್ಲಿ ಅವರು ಕಾಳಿದಾಸ್ ಜಯಂತಿಗೆ ಆಗಮಿಸಿದವರು. ಋತುಸಂಹಾರ ಮತ್ತು ಟಾಮ್ಸನ್ನು ಸೀಸನ್ಸ್, ಇಂಗ್ಲೀಷ್ ಸೀಸನ್ಸ್ ಅನ್ನುವ ಕಾವ್ಯದ ಸಂತುಲಿತವಾದಂಥ ಒಂದು ತೌಲನಿಕ ಅಧ್ಯಯನದ ಲೇಖನವನ್ನು ಮಂಡಿಸಿದ್ರು. ಆಗ ನನಗೆ ಇವ್ರಿಗೆ ಸಂಸ್ಕೃತ, ವೇದಾಂತ, ಸಾಹಿತ್ಯ ಇದೆಲ್ಲದರದ್ದು ಹಿನ್ನೆಲೆ ಇದೆ, ಅವರು ನಮ್ಮ ತರಗತಿನಲ್ಲಿ ಕಾಣಿಸ್ಕೊಳ್ಳುವಂತೆ ಅದ್ಭುತವಾದ ಇಂಗ್ಲೀಷ್ ಅಧ್ಯಾಪಕರು ಮಾತ್ರವೇ ಅಲ್ಲ ಅಂತ ಅನಿಸಿ, ಆಮೇಲೆ ಕೆಲವೇ ತಿಂಗಳಲ್ಲಿ, ಅಂದರೆ ನಾನು ಅವ್ರನ್ನ ಆಗಸ್ಟ್ನಲ್ಲಿ ನೋಡಿದ್ದು ಮೊದಲನೇ ತರಗತಿನಲ್ಲಿ, ಅದಾದ ಮೇಲೆ ಜನವರಿ ತಿಂಗಳಿನಲ್ಲಿ ಅವ್ರ ಮನೆಗೆ ಹೋಗಿದ್ದು. 80ನೇ ಇಸ್ವಿ ಜನವರಿನಲ್ಲಿ ಅವ್ರ ಮನೆಗೆ ಹೋಗಿ ನಾನು ಬರೆದಿದ್ದು ಯಾವುದೋ ಒಂದು ಇಂಗ್ಲೀಷ್ ನಾಟಕಗಳನ್ನು, ಶೇಕ್ಸ್ಪಿಯರ್ ನಾಟಕಗಳನ್ನೆಲ್ಲ ಆಧರಿಸಿಕೊಂಡು ಬರೆದ ಒಂದು ರೂಪಕ ಕ್ಲಿಯೋಪಾಟ್ರ ಅನ್ನೋದನ್ನು ತೆಗೆದುಕೊಂಡು ಹೋಗಿ ಅವ್ರಿಗೆ ತೋರಿಸಿ ಅವ್ರ ಪರಿಚಯ ಮಾಡಿಕೊಂಡಿದ್ದು. ಆವತ್ತೇ ಅವರ ಧರ್ಮಪತ್ನಿ ಶ್ರೀಮತಿ ಕಲಾವತಿ ಅವರ ಪರಿಚಯ ಕೂಡ ಆಯಿತು. ತುಂಬ ದೊಡ್ಡ ವ್ಯಕ್ತಿತ್ವ ಅವರದು. ಅವರು ಇಂಗ್ಲೀಷ್ MA ಓದಿದವರು, ಮತ್ತು MED ಪರೀಕ್ಷೆ ಮಾಡ್ತಾಯಿದ್ರು. MED ಪರೀಕ್ಷೆಗೆ ಹೋಗಿ ಬರೆದವರು, ಅಲ್ಲಿಯೇ ಮೆನಿಂಜೈಟಿಸ್ ಆಗಿ ಅವರು ತೀರಿಕೊಂಡುಬಿಟ್ರು ಚೆನ್ನೈನಲ್ಲಿ. 85ನೇ ಇಸವಿ ಮೇ ತಿಂಗಳು 25ನೇ ತಾರೀಕು ಏನೋ ಅಲ್ವಾ ರಂಗನಾಥ್, ಅದು ನನಗೆ ಇವತ್ತಿಗೂ ಜ್ಞಾಪಕ ಇದೆ. ಆ ದುಃಖ ನನ್ನನ್ನು ತುಂಬ ತೀವ್ರವಾಗಿ ತಟ್ಟಿ ವಾರಗಟ್ಟಲೆ ಜ್ವರದಲ್ಲಿ ಮುಳುಗಿಸ್ಬಿಡ್ತು. ಅವರು ಅಷ್ಟು ಪ್ರೀತಿ ವಿಶ್ವಾಸದಿಂದ ಕಾಣ್ತಾಯಿದ್ರು. ಪ್ರತಿ ದಿವಸ ಭಗವದ್ಗೀತೆಯನ್ನು ಓದ್ತಾಯಿದ್ರು, ಸಂಗೀತ ಕಲಿತವರಾಗಿದ್ದರು, ಕಸೂತಿ ಹೀಗೆ ಒಂದೇ ಎರಡೇ. ಮತ್ತು ನನ್ನ ಗುರುಗಳಿಗೆ ಏನು ಬೇಕೋ ಎಲ್ಲ ಸದುಪಾಯಗಳನ್ನು ಮಾಡಿಕೊಡ್ತಾಯಿದ್ರು. ತುಂಬ ಚೆನ್ನಾಗಿ ಅವ್ರನ್ನ ನೋಡ್ಕೋತಾಯಿದ್ರು. ರಂಗನಾಥವ್ರಿಗೂ ಅಷ್ಟೇ. ಎಲ್ಲಿವರೆಗೂ ಅಂದರೆ, ಕಲಾವತಿಯವರು ಅವರು ತಂದೆ ಮಕ್ಕಳಿಗೆ ಅವರು ಓದು, ಅವರ ಕಾಲೇಜು, ಅವ್ರ ಓಡಾಟಗಳಲ್ಲಿ ತೊಂದರೆ ಆಗದೇ ಇರಲಿ ಅಂತ ರೊಟ್ಟಿ ಎಲ್ಲ ಮಾಡಿದ್ರೆ ಅದನ್ನು ತುಂಡು ಮಾಡಿ ಅದಕ್ಕೆ ಬೆಣ್ಣೆ ಚಟ್ನಿ ಹಚ್ಚಿ ತಟ್ಟೆಯಲ್ಲಿಟ್ಟಿರ್ತಾಯಿದ್ರು. ಅಷ್ಟರ ಮಟ್ಟಿಗೆ ಸಜ್ಜು ಮಾಡಿ ಕೊಡ್ತಾಯಿದ್ರು. ಅವರಿಗೆ ವ್ಯಾಸಂಗಕ್ಕೆ ಪ್ರತಿಬಂಧಕ ಆಗಬಾರದು ಅನ್ನೋ ಥರ ಆ ಮಟ್ಟದ ವಾತ್ಸಲ್ಯ ಅವರದು. ಹಾಗೆ ಎಷ್ಟೋ ಬಾರಿ ಅವ್ರ ಮನೆಗೆ ಹೋದಾಗ ನಾನು, ನಮ್ಮ ಮೇಷ್ಟ್ರು ಯೂನಿವರ್ಸಿಟಿಯಿಂದ ಬರ್ತಾರೆ ಅಂತ ಮೊದಲೇ ಹೋಗಿ ಕೂತ್ಕೋತಾ ಇದ್ದೆ. ರಂಗನಾಥ್ ಅವರು ಅಷ್ಟೊತ್ತಿಗೆ ಬರ್ತಾಯಿದ್ರು, ಅವರು ಸಂಸ್ಕೃತ ಪಾಠಶಾಲೆಯಲ್ಲಿ ಓದ್ತಾಯಿದ್ರು. ಆಗ ಕಲಾವತಿಯವರು ನಮ್ಮಿಬ್ಬರಿಗೂ ತಿಂಡಿ ಕೊಡೋರು, ಆಮೇಲೆ ಗುರುಗಳು ಬರೋರು. ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡಿ ನಾನು ರಂಗನಾಥ್ ಎಷ್ಟೋ ಬಾರಿ ಉಪನ್ಯಾಸಗಳಿಗೆ ಹೋಗ್ತಾ ಇದ್ದಿದ್ದು. ಉಪನ್ಯಾಸಗಳಿಗೆ ಹೋಗಬೇಕು, ಈ ಗೋಕಲೆ ಸಂಸ್ಥೆ ಯಾವ ದಿಕ್ಕಿನಲ್ಲಿದೆ, ಇನ್ಸ್ಟಿಟ್ಯೂಟ್ ಆಫ್ ವರ್ಲ್ಡ್ ಕಲ್ಚರ್ ಎಲ್ಲಿದೆ, ಮತ್ತು ಅಧ್ಯಾತ್ಮ ಪ್ರಕಾಶ ಕಾರ್ಯಾಲಯ ಎಲ್ಲಿದೆ, ಅವರೇ ನನಗೆ ಕರ್ಕೊಂಡು ಬಂದು ತೋರಿಸಿದ್ರು. ಅದಕ್ಕೆ ಮುಂಚೆ ನನಗೆ ಬರೀ ಪುಸ್ತಕದಲ್ಲಿ ಓದಿ ಗೊತ್ತಿತ್ತು ಅಷ್ಟೇ, ಅವು ಎಲ್ಲಿದೆ ಅಂತಲೂ ಗೊತ್ತಿರಲಿಲ್ಲ. ಇಲ್ಲಿ ಮೇಲುಗಡೆ ಲೈಬ್ರರಿ ಇದೆ ಅಂತ ಹೀಗೆಲ್ಲ ತೋರಿಸಿದವರು. ಎಷ್ಟೋ ಜನ, ಆಗ ನನಗೂ ತಲೆ ತುಂಬ ಕೂದಲಿತ್ತು, ಇಬ್ಬರೂ ಅಣ್ಣ ತಮ್ಮಂದರು ಅಂತ ಅಂದ್ಕೋತಾ ಇದ್ರು. ಒಂದೇ ಥರ ಪಂಚೆ ಉಟ್ಕೊಂಡು ಒಂದೇ ಥರ ಹೋಗ್ತಾ ಇದ್ದದ್ದು, ಬರ್ತಾ ಇದ್ದದ್ದು ಎಲ್ಲ. ಹಾಗೆ ಅನೇಕ ವರ್ಷಗಳು ಅನುದಿನದ ಪರಿಚಯ, ಅನುದಿನದ ಅನುಸಂಧಾನ ನನ್ನ ಗುರುಗಳ ಮತ್ತು ಗುರುಪತ್ನಿಯರ ಜೊತೆಯಲ್ಲಿದ್ದದ್ದು. ಹಾಗೆ ಆ 5 ವರ್ಷಗಳು 80ನೇ ಇಸವಿಯಿಂದ 85ನೇ ಇಸವಿವರೆಗೆ ಕಲಾವತಿ ಅವರನ್ನು ನೋಡಿದ್ದು, ಮತ್ತು ನನ್ನ ಗುರುಗಳನ್ನು ಅವರ ಕೊನೆಯ ದಿವಸದವರೆಗೂ ಕಾಣ್ತಾ ಇದ್ದೆ. ಅದರೆಲ್ಲದರ ಮಧುರ ಸ್ಮೃತಿ ಸದಾ ಇದೆ. ಅವರ ದಿವ್ಯವಾದ ಪುಣ್ಯಸ್ಮೃತಿಗೆ ನನ್ನ ವಂದನೆಗಳು. ಮತ್ತು ಇಂದು ಇನ್ನೊಂದು ಖೇದದ ಸಂಗತಿ ಎಂದರೆ, ನಮ್ಮೆಲ್ಲರಿಗೂ ತುಂಬ ಪೂಜನೀಯರಾದ ಕನ್ನಡ, ಭಾರತ, ಸನಾತನ ಧರ್ಮ
ಇವು ಮೂರಕ್ಕೂ ದೊಡ್ಡ ಯೋಗದಾನವನ್ನು ಸಲ್ಲಿಸಿದಂಥ ಮಹಾವಿದ್ವಾಂಸರು, ಪರಿಶುದ್ಧರು, ಪ್ರಾಮಾಣಿಕರು ಆದಂತಹ ಆದರಣೀಯ ಡಾಕ್ಟರ್ ಚಿದಾನಂದ ಮೂರ್ತಿಯವರು ಕೀರ್ತಿಶೇಷರಾಗಿದ್ದಾರೆ. ಅವರು ಶಿವೈಕ್ಯರಾದರ, ಬ್ರಹ್ಮೈಕ್ಯರಾದರ, ಭಾರತ ಮಾತೆಯಲ್ಲಿ ಐಕ್ಯರಾದರ, ಎಲ್ಲವೂ ಹೌದು. ಆ ಮಹನೀಯರ ಯೋಗದಾನ ತುಂಬ ದೊಡ್ಡದು. ಅವರಂಥ ಪ್ರಾಮಾಣಿಕರು, ನಿರ್ಭೀಕರು, ವ್ಯಾಸಂಗಶೀಲಿಗಳು ಆದ ದೇಶಭಕ್ತಿ ಉಳ್ಳವರು, ರಾಷ್ಟ್ರಭಕ್ತಿ, ಸನಾತನ ಧರ್ಮದ ಭಕ್ತಿ ಉಳ್ಳವರು ತುಂಬ ತುಂಬ ವಿರಳ ಸಿಗ್ತಕ್ಕಂಥದ್ದು. ಅವರ ಪುಣ್ಯಸ್ಮೃತಿ ನಮಗೆಲ್ಲರಿಗೂ ತಾರಕ, ಮಾರ್ಗದರ್ಶಕ. ಆ ಮಹಾನುಭಾವರಿಗೆ ಈ ಮೂಲಕ ನನ್ನ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದೀನಿ. ಇನ್ನು ಸದ್ಯದ ವಿಷಯಕ್ಕೆ ನಾವು ಬರೋಣ. ಶಂಕರ ಭಗವತ್ಪಾದರು ಭಾರತೀಯ ಸಂಸ್ಕೃತಿಗೆ ಕೊಟ್ಟ ಯೋಗದಾನವನ್ನು ಕುರಿತ ಕೆಲವೊಂದು ವಿಷಯಗಳನ್ನು ಜ್ಞಾಪಕ ಮಾಡಿಕೊಳ್ಳುವುದು ಈ ಹೊತ್ತಿನ ಉಪನ್ಯಾಸದ ವಿಷಯ. ನನ್ನ ಪೂಜ್ಯ ಗುರುಗಳು ರಾಮಸ್ವಾಮಿಯವರು ಶಂಕರ ಭಗವತ್ಪಾದರ ಭಾಷ್ಯಗಳನ್ನು ಕ್ರಮಪ್ರಾಪ್ತವಾಗಿ ವ್ಯಾಸಂಗ ಮಾಡಿದರು. ಅವರ ಪೂಜ್ಯ ಗುರುಗಳು ಡಿ ಸುಬ್ರಹ್ಮಣ್ಯನವರು ಚಂದ್ರಶೇಖರ ಭಾರತೀ ಸ್ವಾಮಿಗಳ ಮತ್ತು ಮಹಾವಿದ್ವಾಂಸರಾಗಿದ್ದಂಥ ಪಂಡಿತರಾಜ ರಾಮಚಂದ್ರ ಶಾಸ್ತ್ರಿಗಳವರ ಪದತಳದಲ್ಲಿ ಚೆನ್ನಾಗಿ ಪ್ರಸ್ಥಾನತ್ರಯ ಭಾಷ್ಯಗಳನ್ನು ಓದಿದ್ದರು. ಸಿ ವಿ ರಾಮನ್ನವರ ಜೊತೆಯಲ್ಲಿ ಸಂಶೋಧನಾ ಸಹಾಯಕರಾಗಿದ್ದವರು. ಫಿಸಿಕ್ಸ್ ಆ್ಯಂಡ್ ಮೆಟಫಿಸಿಕ್ಸ್, ಭೌತಶಾಸ್ತ್ರ ಮತ್ತು ಅತಿಭೌತಶಾಸ್ತ್ರ ಇವೆರಡನ್ನೂ ಚೆನ್ನಾಗಿ ಪಾಠ ಹೇಳಬಲ್ಲವರಾಗಿದ್ದರು. ಅವರ ಮತ್ತೊಬ್ಬ ಶಿಷ್ಯೋತ್ತಮೆ ನನ್ನ ಪೂಜ್ಯ ಗುರುಗಳು ಪ್ರೊಫೆಸರ್ ಮಣಿಕರ್ಣಿಕಾ ಅವರು, ಎಸ್ ಎನ್ ಮಣಿಕರ್ಣಿಕಾ ಅವರು ಕೂಡ ತುಂಬ ದೊಡ್ಡ ವಿದುಷಿ. ಅವರು ರಾಮಸ್ವಾಮಿಯವರು ಸಹಾಧ್ಯಾಯಿಗಳು. ನನಗೆ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅವರೂ ಕೂಡ ಗಣಿತವನ್ನು ಅಧ್ಯಾಪನ ಮಾಡ್ತಾಯಿದ್ರು. ನನಗೆ ಸಂಸ್ಕೃತವನ್ನು ಮಾತನಾಡೋದಕ್ಕೆ ಉತ್ತೇಜನ ಕೊಟ್ಟವರೇ ಮಣಿಕರ್ಣಿಕಾ ಅವರು. ಇಡೀ ಶಂಕರ ಭಾಷ್ಯ ಅವರ ಬಾಯಿನಲ್ಲಿತ್ತು. ಹಾಗೆ ಆ ರೀತಿಯಲ್ಲಿ ರಾಮಸ್ವಾಮಿಯವರು ಹೋಗಿ ಸುಬ್ರಹ್ಮಣ್ಯನವರ ಮನೆಯಲ್ಲಿ ವಸಂತನಗರದಲ್ಲಿ ಪಾಠ ಕಲಿತಾಯಿದ್ರು. ವಸಂತನಗರದ ಅಷ್ಟು ದೂರಕ್ಕೆ ಮಲ್ಲೇಶ್ವರದಿಂದ ನಡ್ಕೊಂಡು ಹೋಗ್ತಾಯಿದ್ರು. ರಾಮಸ್ವಾಮಿಯವರು ಮೂರು ಲೋಕಗಳು ಸುತ್ತಾಯಿದ್ರು. ಆಗ ಅವರಿಗೆ ಸಾಮಾನ್ಯವಾಗಿ ವಿನೋದವಾಗಿ ಹೇಳ್ತಾಯಿದ್ರು ಡಾಕ್ಟರ್ ಎಚ್ ಕೆ ರಂಗನಾಥ್ ಅವರೆಲ್ಲ, ರಾಮಸ್ವಾಮಿಯವರು ಬೆಂಗಳೂರಿನಲ್ಲಿದ್ದರೆ ಅವರ ಅಡ್ರೆಸ್ಸು ಬೆಂಗಳೂರಿನ ಮಲ್ಲೇಶ್ವರಂಯಿಂದ ವಸಂತನಗರದ ಮಧ್ಯದ ಹಾದಿ ಬೀದಿನಲ್ಲಿ, ವಿಶೇಷವಾಗಿ ಆ ಚೌಡಯ್ಯ ರಸ್ತೆ ಮೇಲೆ ಅಂತ ಅವರ ಅಡ್ರೆಸ್ ಹೇಳಬೇಕು ಅಂತ. ಯಾಕೆಂದರೆ ಪ್ರತಿ ದಿವಸವೂ ಸಂಜೆ ಅವರು ಕಾಲೇಜಿನಿಂದ ಬಂದ ಮೇಲೆ, ಯೂನಿವರ್ಸಿಟಿಯಿಂದ ಬಂದ ಮೇಲೆ ಅವಸರದಲ್ಲಿ ಒಂದಿಷ್ಟು ತಿಂಡಿ ತಿಂದು ಮಡಿ ಉಟ್ಟುಕೊಂಡು ಅವರು ಪಾಠ ಕೇಳೋದಕ್ಕೆ ಹೊರಟೋಗ್ಬಿಡೋರು. ನಾನು ರಂಗನಾಥ್ ಅವರು ಈ ಕಡೆ ಬಸವನಗುಡಿ ಆ ಕಡೆಗೆ ಈ ಭಾಷಣ ಕೇಳೋಕೆ ಬರ್ತಾಯಿದ್ವಿ. ಅವರು ಅಲ್ಲಿ ವಸಂತನಗರಕ್ಕೆ ನಡ್ಕೊಂಡು ಹೋಗ್ತಾಯಿದ್ರು ಮಡಿ ಉಟ್ಕೊಂಡು. ಏನಂದರೆ ಸುಬ್ರಹ್ಮಣ್ಯನವರು ತುಂಬ ಮಡಿವಂತರು. ಅವರ ಮನೆ ಬಾಗಿಲಿನಲ್ಲಿ ಮತ್ತು ಒಂದು ನೀರಿನ ತೊಟ್ಟಿ, ಚೊಂಬು ಎಲ್ಲ ಇರ್ತಾಯಿತ್ತು. ಅಲ್ಲಿ ಕಾಲು ತೊಳ್ಕೊಂಡು ಅವ್ರ ಮನೆ ಒಳಗಡೆ ಹೋಗಬೇಕು ಅಂತ. ಆಮೇಲೆ ಬೇರೆ ಮಡಿ ಇರುತ್ತೆ, ಅಲ್ಲಿ ಆ ಮಡಿ ಉಟ್ಕೊಳ್ಬೇಕು. ಆಮೇಲೆ ಗುರುವಂದನೆ, ಡಿ ವಿ ಜಿ ಅವರೆಲ್ಲ ಜ್ಞಾಪಕ ಚಿತ್ರಶಾಲೆಯಲ್ಲಿ ಹಾನಗಲ್ ವಿರೂಪಾಕ್ಷಾಸ್ತ್ರಗಳ ಬಗ್ಗೆ ಬರೆಯುವಾಗ ಹೇಳ್ತಾರೆ, ಆ ಥರ ಗುರುವಂದನೆ ಮಾಡಬೇಕು. ಆಮೇಲೆ ದಕ್ಷಿಣಾಮೂರ್ತಿ ಸ್ತೋತ್ರ, ಧ್ಯಾನ ಶ್ಲೋಕಗಳನ್ನು ಮತ್ತು ಅಷ್ಟು ಶ್ಲೋಕಗಳನ್ನು ಹೇಳಿಕೊಂಡು ಒಂದೊಂದಕ್ಕೂ ಒಂದೊಂದು ನಮಸ್ಕಾರ ಮಾಡಬೇಕು. ಅದಾದಮೇಲೆ ಶಾಂತಿ ಪಾಠಗಳ ಜೊತೆಗೆ ಭಾಷ್ಯ ಪಾಠ ಆರಂಭವಾಗ್ತಾ ಇದ್ದಿದ್ದು ಆ ಥರ. ಬಸ್ನಲ್ಲೆಲ್ಲ ಹೋಗುವಂತೆ ಇಲ್ಲ, ಯಾಕೆಂದರೆ ಕಂಡಕ್ಟ್ರ್ ಎಂಜಲ್ ಮಾಡಿದ ಟಿಕೆಟ್ ಕೊಡ್ತಾನೆ ಅಂತ, ಹಾಗಾಗಿ ನಡೆದು ಹೋಗಬೇಕಾಗಿತ್ತು. ಆ ಥರ ಅಷ್ಟು ಕಟ್ಟುನಿಟ್ಟಾಗಿದ್ದು. ಇವರು ನಡೆಯೋದಕ್ಕೆ ತುಂಬ ಸಂತೋಷ ಪಡ್ತಾಯಿದ್ರು ನನ್ನ ಗುರುಗಳು, ಸಿಕ್ಕಾಪಟ್ಟೆ ನಡೆಯೋರು. ಹಾಗಾಗಿ ಅವ್ರಿಗೂ ಅದು ಸಂತೋಷದಾಯಕವಾಗಿತ್ತು. ರಾತ್ರಿ ತಡವಾಗಿ ಬರ್ತಾ ಇದ್ದದ್ದು. ಪಾಪ ಕಲಾವತಿಯವರು ಅವರು ಬರೋವರೆಗೂ ಕಾದಿದ್ದು, ಆಮೇಲೆ ಊಟ ಅವರಿಗೆ ಬಡಿಸಿ ತಾನು ಊಟ ಮಾಡ್ತಾ ಇದ್ದಿದ್ದು. ಮತ್ತು ಬೆಳಗ್ಗೆ ಎದ್ದು ದೇವರ ಪೂಜೆ ಮಾಡಿಕೊಂಡು ಎಲ್ಲ ವಿಧಿವತ್ತಾಗಿ ಮಾಡಿಕೊಂಡು ಬೇಗ ಬೇಗ ಯೂನಿವರ್ಸಿಟಿ ಬಸ್ ಹಿಡ್ಕೊಂಡು ಅವರು ಹೋಗ್ತಾ ಇದ್ದಿದ್ದು ರಾಮಸ್ವಾಮಿಯವರು. ಅವರಿಗೆ ಶಂಕರ ಭಗವತ್ಪಾದರಲ್ಲಿ ಆ ಮಟ್ಟಿಗೆ ನಿರತಿಶಯವಾದ ಭಕ್ತಿ ಗೌರವ. ಶೃಂಗಗಿರಿ ದಕ್ಷಿಣಾಮ್ನಾಯ ಮಠದ ತತ್ವಾಲೋಕ ಅನ್ನುವ ಪ್ರಸಿದ್ಧ ವಿದ್ವತ್ ಪತ್ರಿಕೆಗೆ ಸಂಪಾದಕರಾಗಿ ಕೂಡ ಇದ್ದವರು ನನ್ನ ಗುರುಗಳು. ಹಾಗಾಗಿ ಅವರಿಗೆ ವೇದಾಂತದಲ್ಲಿ ಮೊದಲಿನಿಂದಲೂ ತುಂಬ ದೊಡ್ಡ ಆಸಕ್ತಿ. ಅವರ ದೊಡ್ಡಪ್ಪನವರು ಅನ್ಸುತ್ತೆ ಅಲ್ವೇ, ಅವರು ಮೊದಲಿಂದಲೂ ವೇದಾಂತದಲ್ಲಿ ಬಹಳ ಆಸ್ಥೆ ಉಳ್ಳವರಾಗಿದ್ದರು. ಆ ಮೂಲಕ ಇವರಿಗೂ ಕೂಡ ವೇದಾಂತದಲ್ಲಿ ಅಭಿರುಚಿ ಬಂದಿತ್ತು ಅಂತ ಗೊತ್ತಾಗುತ್ತದೆ. ಅದರಿಂದಲೂ ಮತ್ತು ರಂಗನಾಥ್ ಅವರು ಕೂಡ ಸ್ವಯಂ ಅದ್ವೈತ ವೇದಾಂತವನ್ನು ವಿಶೇಷವಾಗಿ ಅಧ್ಯಯನ ಮಾಡಿದವರು, ಅಧ್ಯಾಪನ ಮಾಡಿದವರಾಗಿ ಈ ವಿಷಯ ಕೊಟ್ಟಿದ್ದಾರೆ. ನನಗೂ ತುಂಬ ಪ್ರೀತಿಪಾತ್ರವಾದದ್ದು. ಆದರೆ ನಾನು ಸಾಮಾನ್ಯವಾಗಿ ವೇದಾಂತದ ಬಗ್ಗೆ ಮಾತಾಡೋದಿಲ್ಲ, ನಿಮಗೆ ಗೊತ್ತಿದೆ. ಯಾಕೆಂದರೆ ಒಳ್ಳೆಯ ವಿದ್ವಾಂಸರು ಎಷ್ಟೋ ಜನ ಮಾತಾಡಿದ್ದಾರೆ, ಬರೆಯೋದಂತೂ ಇಲ್ಲವೇ ಇಲ್ಲ. ಸಚ್ಚಿದಾನಂದೇಂದ್ರ ಸರಸ್ವತಿಗಳಂಥವ್ರು ಬರೆದ ಮೇಲೆ ನನ್ನಂಥವ್ರಿಗೆ ಏನಿದೆ ಬರೆಯೋದಿಕ್ಕೆ ಅಂತ. ಇದು ವಿಶೇಷ ಸಂದರ್ಭವಾದ್ದರಿಂದ ನನ್ನ ಗುರುಗಳ ಮತ್ತು ಅವರ ಧರ್ಮಪತ್ನಿಯವರ ಮಾತೃಶ್ರೀ ಕಲಾವತಿಯವರ ಸಂಸ್ಮರಣೆಗಾಗಿ ಈ ನಾಲ್ಕು ಮಾತುಗಳನ್ನು ಆಡ್ತಾ ಇದ್ದೀನಿ. ಶಂಕರ ಭಗವತ್ಪಾದರು ಭಾರತೀಯ ಸಂಸ್ಕೃತಿಗೆ, ಜಗತ್ತಿಗೆ ಕೊಟ್ಟ ಯೋಗದಾನ ಇಷ್ಟು ಅಷ್ಟು ಅಂತಲ್ಲ. ಯಾಕೆಂದರೆ ಒಂದು ಕಾಲದ
ಒಂದು ಸೀಮಿತವಾದ ಪ್ರದೇಶಕ್ಕೆ ಮಾಡಿದ್ದೇ ದೊಡ್ಡ ಸೇವೆ ಆಗುತ್ತದೆ. ಎಲ್ಲ ಕಾಲದ ಎಲ್ಲ ಪ್ರದೇಶಗಳ ಎಲ್ಲೆಲ್ಲ ಜನರಿಗೂ ಆಗುವಂಥದ್ದಾದರೆ ಅದಕ್ಕೆ ಹೋಲಿಕೆ ಅನ್ನೋದು ಸಿಗುವಂಥದ್ದೇ ಅಲ್ಲ. ಅವರು ನಮಗೆ ನಮ್ಮ ಆತ್ಮವನ್ನೇ ದಕ್ಕಿಸಿಕೊಟ್ಟಂಥವರು. ಅದಕ್ಕಿಂತ ಇನ್ನೇನು ಹೇಳೋದಕ್ಕೆ ಸಾಧ್ಯ? ಅದೊಂದು ಕೆಲಸ ಅವರು ಮಾಡಿದ್ದರೂ ಪರಿಪೂರ್ಣವಾಗ್ತಾ ಇತ್ತು. ಅದಲ್ಲದೆ ಇನ್ನೂ ಬೇರೆ ಎಷ್ಟೋ ಉಪಸ್ತಂಭಕವಾದ ಕಾರ್ಯಗಳನ್ನು ಆಚಾರ್ಯ ಶಂಕರ್ ಭಗವತ್ಪಾದರು ಮಾಡಿದ್ರು. ಅವರ ಕೃತಿ ಸಂಖ್ಯೆಗಳ ಬಗ್ಗೆ, ಅವರ ಕಾಲದ ಬಗ್ಗೆ, ಅವರು ಮಾಡಿರ್ತಕ್ಕಂಥ ಕೆಲಸಗಳ ಬಗ್ಗೆ ವಿದ್ವಾಂಸರಲ್ಲಿ ಎಷ್ಟೆಷ್ಟೋ ಅಭಿಪ್ರಾಯ ಭೇದಗಳಿವೆ. ಆದರೆ ಅದನ್ನೆಲ್ಲ ಮೀರಿ ಅವರು ತುಂಬ ದೊಡ್ಡ ಕೆಲಸವನ್ನು ಮಾಡಿದರು ಮತ್ತು ಅವರು ಭಾರತದ ನಿರ್ಣಾಯಕವಾದಂಥ ಕಾಲದಲ್ಲಿದ್ದರು. ಇದನ್ನೆಲ್ಲವನ್ನು ಎಲ್ಲರೂ ಒಪ್ಪಿಕೊಳ್ತಾರೆ. ಆ ಹಿನ್ನೆಲೆಯಲ್ಲಿ ನೋಡೋದಿದ್ದರೆ ಶಂಕರ್ ಭಗವತ್ಪಾದರು ಆಧುನಿಕ ವಿದ್ವಾಂಸರ ಅನೇಕರು ಡಾಕ್ಟರ್ ಎಸ್ ಶ್ರೀಕಂಠಶಾಸ್ತ್ರಿಗಳಿಂದ ಮೊದಲುಗೊಂಡು ಗೋವಿಂದ ಚಂದ್ರ ಪಾಂಡೆಯ ಅವರವರೆಗೂ ಅನೇಕರು ಮಾಡಿದ್ದಾರೆ ಸಂಶೋಧನೆ. ಬಲದೇವ್ ಉಪಾಧ್ಯಾಯರು ಮಾಡಿದ್ದಾರೆ, ಸಚ್ಚಿದಾನಂದ ಸರಸ್ವತಿಯವರು ಮಾಡಿದ್ದಾರೆ, ಕುಪ್ಪುಸ್ವಾಮಿಯರವರು ಮಾಡಿದ್ದಾರೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ನೋಡಿದ್ರೆ ಅವರು 7ನೇ ಶತಮಾನದ ಆರಂಭದಲ್ಲಿದ್ದವರು. ಪ್ರಾಯಶಃ ಎಸ್ ಕೆ ರಾಮಚಂದ್ರಯ್ಯರು ಆ ಬಗ್ಗೆ ಹೇಳ್ತಾರೆ. ಅಂದರೆ ಸಾಮಾನ್ಯ ಶಕ ಅಂತ ಯಾವುದಿದೆ, ಸಿಇ ಕಾಮನ್ ಈರಾ ಅಂತ ಕರೀತಾರೆ, 630 ಆಸ್ಪಾಸ್ನಲ್ಲಿ ಅವರು ಜನಿಸಿರಬೇಕು. 32 ವರ್ಷ ಅವರ ಜೀವನಾವಧಿ ಅಂತ ಪ್ರಸಿದ್ಧವಾದ ಒಂದು ಪ್ರತೀತಿ ಲೋಕದಲ್ಲಿದೆ. ಅದನ್ನು ವಿರೋಧಿಸುವುದಕ್ಕೆ ಯಾವ ಆಧಾರವೂ ಕಾಣಿಸೋದಿಲ್ಲ. ಅದರಿಂದಾಗಿ ಅಷ್ಟನ್ನು ಇಟ್ಟುಕೊಂಡ್ರೆ 630 ರಿಂದ 662 ಅಥವಾ 632 ರಿಂದ 664 ಹೀಗಿಟ್ಟುಕೊಳ್ಬಹುದು. ಒಟ್ಟಿನಲ್ಲಿ ಅವರು 7ನೇ ಶತಾಬ್ದದ ಮಧ್ಯಭಾಗದಲ್ಲಿ ಇದ್ದಂಥ ಮಹನೀಯರು ಅಂತ ಗೊತ್ತಾಗುತ್ತದೆ ಅವರು ಭೌತಿಕವಾಗಿ. ಇನ್ನು ಅವರ ಕೃತಿಗಳು ಎಷ್ಟು ಸಂಖ್ಯೆ ಹೇಳೋದು ಬಹಳ ಕಷ್ಟ. 157 ಅಂತ ಶಂಕರ ಗ್ರಂಥಾವಳಿ ಅಂತ ಶ್ರೀರಂಗಂ ವಾಣಿವಿಲಾಸ ಪ್ರೆಸ್ನ ಬಾಲಸುಬ್ರಹ್ಮಣ್ಯವರು ಮಾಡಿದ ಆ ಸಂಗ್ರಹದಿಂದ ಗೊತ್ತಾಗುತ್ತದೆ. ಅದಲ್ಲದೆ ಇನ್ನೂ ಎಷ್ಟೋ ಕೃತಿಗಳನ್ನು ಹೇಳ್ತಾರೆ, ಹಾಗಲ್ಲ ಅಂತಲೂ ಹೇಳ್ತಾರೆ. ಆದರೆ ಇಷ್ಟಂತೂ ನಿಜ, ಅವರು ಏನು ಬರೆದಿದ್ದಾರೆ ಅದಷ್ಟು ಬಂಗಾರ. ಅದರೊಳಗಂತೂ ಪ್ರಸ್ಥಾನತ್ರಯ ಭಾಷ್ಯಗಳಾಗಲಿ, ಮುಖ್ಯವಾದ ಪ್ರಕರಣ ಗ್ರಂಥಗಳಾಗಲಿ, ಕೆಲವೊಂದು ಪ್ರಮುಖವಾದ ಸ್ತೋತ್ರಗಳಾಗಲಿ ಅಸಮಾನವಾಗಿ ಆ ಕ್ಷೇತ್ರದಲ್ಲಿ ಅಜರಾಮರವಾಗಿ ನಿಂತಿವೆ. ಒಂದೊಂದು ಕೂಡ ಭಾರತೀಯತೆಯನ್ನು, ವಿಶ್ವಜೀವನವನ್ನು, ಮೌಲ್ಯಮಯವಾದ ಬದುಕನ್ನು ಪ್ರೋತ್ಸಾಹಿಸುವಂತೆ, ಅದಕ್ಕೆ ಬೆಳಕನ್ನು ಕೊಡುವ ಹಾಗೆ ಇದೆ. ಇದನ್ನು ತಾವೆಲ್ಲರೂ ಬಲ್ಲಿರಿ. ಅದಕ್ಕಿಂತ ಹೊಸದಾದದ್ದು, ವಿಶೇಷವಾದದ್ದನ್ನು ಹೇಳುವುದಕ್ಕೆ ನನಗೆ ಅಷ್ಟು ದೊಡ್ಡ ಶಕ್ತಿ ಸಾಮರ್ಥ್ಯ ಇಲ್ಲ. ಅದು ಈ ಸೀಮಿತ ಅವಧಿಯಲ್ಲಿ ಕೆಲವೊಂದು ಅಂಶಗಳನ್ನು ನೆನಪು ಮಾಡಿಕೊಡ್ತಕ್ಕಂಥದ್ದು, ಯಾಕೆಂದರೆ ಇರುವುದೇ ಅದು. ಆದರೆ ಅದನ್ನು ಮತ್ತೆ ಮತ್ತೆ ಜ್ಞಾಪಕ ಮಾಡಿಕೊಂಡರೆ ನಮಗೆ ತಾರಕವಾಗುತ್ತದೆ. ಶಂಕರ ಭಗವತ್ಪಾದರನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಅವರ ಬರವಣಿಗೆಯನ್ನು ಓದುವುದೇ ಮುಖ್ಯವಾದ ಮಾರ್ಗ. ಅದಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲ. ಆದರೆ ಅವರ ವ್ಯಕ್ತಿತ್ವವನ್ನು ಒಂದಿಷ್ಟು ಸ್ಮರಣೆ ಮಾಡಿಕೊಂಡರೆ ನಮಗೆ ಹೆಚ್ಚಿನ ಲಾಭವಾದೀತು ಅಂತ ಅನಿಸುತ್ತದೆ. ಇತಿಹಾಸ ನಮಗೆ ಏನೂ ಹೆಚ್ಚಿನ ವಿಷಯ ಹೇಳ್ತಿಲ್ಲ. ಶಂಕರ ವಿಜಯಾದಿಗಳಲ್ಲಿ ಎಷ್ಟೋ ವಿಚಾರ ಬರುತ್ತದೆ, ಅದರೊಳಗೆ ಕೆಲವು ಪ್ರಶ್ನಾರ್ಹವೂ ಆಗುತ್ತದೆ. ಉದಾಹರಣೆಗೆ ಪರಕಾಯ ಪ್ರವೇಶ ಇದ್ದಿರಬಹುದು. ಅವರು ಎಷ್ಟೋ ಜನ ವಿದ್ವಾಂಸರ ಜೊತೆಗೆ ವಾದ ಮಾಡಿದ್ರು ಅಂತ ಹೇಳಿದ ಆಯಾ ವಿದ್ವಾಂಸರುಗಳ ದೇಶಕಾಲ ಇರಬಹುದು. ಇವೆಲ್ಲ ವಾದಗ್ರಸ್ತವಾಗಿದೆ ಮತ್ತು ಕೆಲವು ನಿರಾಕೃತವೂ ಆಗಿದೆ. ಉದಾಹರಣೆಗೆ ಅಭಿನವ ಗುಪ್ತರಾಗಲಿ, ಭಾಸ್ಕರರಾಗಲಿ, ಇಂಥವ್ರ ಜೊತೆಗೆ ಅವರು ವಾದ ಮಾಡಿದ್ದು ಇದೆಲ್ಲ ಕೂಡ ಇತಿಹಾಸದ ಪ್ರಕಾರ ಸತ್ಯವಲ್ಲ. ಆದರೆ ಶಂಕರ ವಿಜಯದಲ್ಲಿರುವ ಸ್ಥೂಲವಾದ ರೀತಿಗಳನ್ನು ನೋಡಿದರೆ ಸುಮಾರು ಶಂಕರ ವಿಜಯಗಳಿವೆ. ಅದರೊಳಗೆ ಏಕಸೂತ್ರತೆ ಅನ್ನುವುದು ಇಲ್ಲ. ನೋಡಿದರೆ ಗೊತ್ತಾಗುತ್ತದೆ ಬಾಲ್ಯದಲ್ಲೇ ತುಂಬ ಮೇಧಾವಿಯಾಗಿದ್ದವರು ಅಂತ. ಮಹಾಮೇಧಾವಿಯಾಗಿ ಎಲ್ಲ ಶಾಸ್ತ್ರಗಳನ್ನು ಓದಿಕೊಂಡು ಆಮೇಲೆ ಆ ಶಾಸ್ತ್ರ ಸಮಾಹಾರವನ್ನು ಗ್ರಂಥಗಳ ಮೂಲಕ ಮಾಡಿದರು. ಅದು ಒಂದು ವ್ಯಕ್ತಿತ್ವವೇ ಅಷ್ಟು ಸ್ಫೂರ್ತಿ ಕೊಡುತ್ತದೆ. ಏಕೆಂದರೆ ಈಗಲೇ ನಮಗೆ ನಮ್ಮ ಪಶ್ಚಿಮ ಘಟ್ಟಗಳ ಆ ಭೂಮಿಯನ್ನು ಪಾದಚಾರಿಗಳಾಗಿ ಕ್ರಮಿಸುವುದು ಬಹಳ ಕಷ್ಟ, ನಡೆದಾಟಕ್ಕೆ ತುಂಬ ಕಷ್ಟ. ಕೇರಳದಲ್ಲಿ ಆ ಮೂಲೆಯಲ್ಲಿ ಅವರಿದ್ದವರು ಮತ್ತೆ ಮಧ್ಯಪ್ರದೇಶಕ್ಕೆ, ಅಂದರೆ ಓಂಕಾರೇಶ್ವರ ಅಂತ ಇವತ್ತು ಹೆಸರಾದ ನರ್ಮದಾ ತೀರದ ಕ್ಷೇತ್ರಕ್ಕೆ ಅವರು ನಡೆದು ಬಂದರು ಅಂದರೆ ಅದು ಹೇಗೆ ನಡೆದು ಬಂದಿದ್ದಿರ್ಬೋದು? 1300-1400 ವರ್ಷಗಳ ಹಿಂದೆ ಊಹೆಗೂ ಎಟಕ್ತಕ್ಕಂಥದ್ದಲ್ಲ. ಅದಾದ ಮೇಲೆ ಅಲ್ಲಿಂದ ಅವರು ಹಿಮಾಲಯಕ್ಕೆ ಹೋಗಿದ್ದು, ಆ ಹಿಮಾಲಯದಲ್ಲಿ ಬದರಿಕಾಶ್ರಮದಲ್ಲಿ ಇದ್ದದ್ದು, ಅಲ್ಲಿವರೆಗೆ ಹೋಗೋದಕ್ಕೆ ಹೇಗೆ ಸಾಧ್ಯ? ದೇವಪ್ರಯಾಗ, ರುದ್ರಪ್ರಯಾಗ ಅಂತ ಒಂದೊಂದು ಪ್ರಯಾಗಗಳಿಗೆ ಹತ್ತೋದೇ ಬಹಳ ಕಷ್ಟ. ಅಲ್ಲಿಂದ ಅಷ್ಟು ಕಾಲ ಅಲ್ಲಿ ನೆಲೆ ನಿಂತಿದ್ದು, ಗ್ರಂಥ ರಚನೆ ಮಾಡಿ ಮತ್ತು ವಾರಾಣಸಿಗೆ ಬಂದದ್ದು, ಅಲ್ಲಿ ವಿದ್ವತ್ ಸಮ್ಮತಿಯನ್ನು ಪಡೆದದ್ದು ವಿಚಾರಗಳಿಗೆ, ಮತ್ತು ಅಲ್ಲಿಂದ
ಅವರು ಪಕ್ಕದಲ್ಲೇ ಇರತಕ್ಕಂಥ ಪ್ರಯಾಗಕ್ಕೆ ಬಂದದ್ದು, ಅಲ್ಲಿ ಮಂಡನ ಮಿಶ್ರರ ಗುರುಗಳಾಗಿದ್ದ ಕುಮಾರೇಲ ಭಟ್ರನ್ನು ನೋಡಿದ್ದು, ಮತ್ತು ಅಲ್ಲಿಂದ ಮಾಹಿಷ್ಮತಿ, ಅದು ನರ್ಮದಾ ನದಿಯಲ್ಲಿ ತೀರದಲ್ಲಿರ್ತಕ್ಕಂಥ ಉಜ್ಜಯಿನಿಯ ಸಮೀಪದ ಒಂದು ಊರು, ಅಲ್ಲಿಗೆ ಹೋದದ್ದು. ಮತ್ತು ಅಲ್ಲಿಂದ ಮಿಕ್ಕಿ ಎಷ್ಟೋ ಪ್ರದೇಶಗಳನ್ನು ಅವರು ಸಂಚಾರ ಮಾಡಿದ್ದು. ಐತಿಹ್ಯಗಳ ಪ್ರಕಾರ 3 ಬಾರಿ ಭಾರತದ ಉದ್ದಗಲವನ್ನು ಓಡಾಡಿದ್ದಾರೆ ಅಂತ. ಇದು ಒಂದೇ ಸಾಕು ಸ್ಫೂರ್ತಿಯನ್ನು ಕೊಡೋದಕ್ಕೆ. ಡಿ ವಿ ಜಿ ಅವರು ತಮ್ಮ ಸ್ವತಂತ್ರ ಭಾರತ ಅಭಿನಂದನ ಸ್ತವ ಅಥವಾ ಭಾರತ ಭೂವಂದನಂ ಅನ್ನುವ ಒಂದು 24 ಪದ್ಯಗಳ ಭಾರತ ಸ್ತೋತ್ರ ಕಾವ್ಯದಲ್ಲಿ ಹೇಳ್ತಾರೆ, ಎಂದು ಶ್ರೀರಾಮ ಈ ಭೂಮಿಯಲ್ಲಿ ಓಡಾಡಿದನು, ಎಂದು ಅಶೋಕ ತನ್ನ ಧರ್ಮಶಾಸ್ತ್ರಗಳನ್ನು ಎಲ್ಲ ಕಡೆ ಕೆತ್ತಿಸಿದನು, ಎಂದು ಆಚಾರ್ಯ ಶಂಕರ ಭಗವತ್ಪಾದರು ಎಲ್ಲ ಕಡೆಗೆ ಪಾದಚಾರಿಗಳಾಗಿ ಸಂಚಾರ ಮಾಡಿದ್ರು, ಅಂದೇ ಭಾರತಕ್ಕೆ ಅಖಂಡತೆ ಬಂತು ಅಂತ. ಸಾಮಾನ್ಯ ಪಾಶ್ಚಾತ್ಯರು ಹೇಳ್ತಾರೆ, ಇಂಡಿಯಾ ಈಸ್ ನೆವರ್ ಎ ನೇಷನ್ ಇನ್ ದಿ ಮಾಡರ್ನ್ ಸೆನ್ಸ್ ಅಂತೆಲ್ಲ ಹೇಳಿ. ಆದರೆ ನಮ್ಮ ಯಾವುದೇ ಪ್ರಾಚೀನ ಗ್ರಂಥಗಳನ್ನು ನೋಡಿದರೆ, ಕವಿಗಳನ್ನು ನೋಡಿದರೆ, ವಿದ್ವಾಂಸರನ್ನು ನೋಡಿದರೆ, ಅವರು ಅಖಂಡವಾಗಿ ಭಾರತ, ಭಾರತವರ್ಷ ಅಂತ ಒಪ್ಪಿಕೊಂಡಿದ್ದಾರೆ. ಅದನ್ನು ಡಿ ವಿ ಜಿಯವರು ಶಂಕರರ ಪಾದಯಾತ್ರೆ ಮೂಲಕವಾಗಿಯೇ ಅದು ಒಗ್ಗಟ್ಟಾಗಿದೆ ಅಂತ ಹೇಳ್ತಾರೆ. ಈ ಮಟ್ಟದ್ದು. ಮತ್ತು ಅವರು ಒಂದೊಂದು ಸ್ಥಳದಲ್ಲಿಯೂ ಇದ್ದ ಕ್ಷೇತ್ರಗಳನ್ನು ಕಂಡದ್ದಾಗಲಿ, ಅಲ್ಲಿದ್ದ ವಿದ್ವಾಂಸರ ಜೊತೆಗೆ ಸಂವಾದ ಮಾಡಿದ್ದಾಗಲಿ, ಮತ್ತು ಬೇರೆ ಬೇರೆ ಎಡೆಗಳಿಂದ ಶಿಷ್ಯ ಸಂಗ್ರಹ ಮಾಡಿದ್ದಾಗಲಿ, ಅವರಿಗೆ ವಿದ್ಯಾ ವಿನಯಗಳನ್ನು ಕಲಿಸಿಕೊಟ್ಟಿದ್ದಾಗಲಿ, ಮತ್ತು ಅವರಿಗೆ ಬೇರೆ ಬೇರೆ ಬಾಧ್ಯತೆಗಳನ್ನು ಒಪ್ಪಿಸಿದ್ದಾಗಲಿ, ಒಂದೊಂದು ಊಹಾತೀತವಾದದ್ದು. ಅಲ್ಲಿ ನೋಡಿದಾಗ ಆ ವ್ಯಕ್ತಿ ಎಷ್ಟು ದೊಡ್ಡ ಕೆಲಸ ಮಾಡಿದ್ದಾರೆ ಅಂತ ಅನಿಸುತ್ತದೆ. ನೋಡಿ, ಅವರು ನಮ್ಮ ಉಡುಪಿಯ ಹತ್ತಿರದ ಒಂದು ಪ್ರಾಂತದಿಂದ ಬಂದ ಹಸ್ತಾಮಲಕರನ್ನು ತೆಗೆದುಕೊಂಡು ಜ್ಯೋತಿರ್ಮಠ, ಉತ್ತರ ಭಾರತದ ಬದರಿಕಾಶ್ರಮದ ಪೀಠ, ಅದಕ್ಕೆ ಅವರು ಆಚಾರ್ಯರನ್ನಾಗಿ ಮಾಡಿದರು. ಅಂದರೆ ಉಡುಪಿಗೆ ಮೊದಲಿದ್ದ ಹೆಸರು ಶಿವಳ್ಳಿ ಅಂತ, ಶಿವಳ್ಳಿ ಬ್ರಾಹ್ಮಣರು ಅಂತ ತಾವೆಲ್ಲ ಕೇಳಿದ್ದೀರಿ. ದಕ್ಷಿಣ ಕನ್ನಡದಲ್ಲಿ ಶಿವಳ್ಳಿ ಅಂತ ಯಾವುದಿದೆ? ಉಡುಪಿಯೇ ಅಲ್ಲಿದ್ದ ಮೂಲ ಚಂದ್ರಮೌಳೀಶ್ವರ ದೇವಸ್ಥಾನ, ಮತ್ತು ಅಲ್ಲಿ ಅನಂತೇಶ್ವರ ದೇವಸ್ಥಾನ, ಇವೆಲ್ಲ ಈಗಲೂ ಪ್ರಸಿದ್ಧವಾಗಿದೆ. ಉಡುಪಿಯ ಅಷ್ಟಮಠಗಳಲ್ಲಿ ಕೇಂದ್ರ ಭಾಗದಲ್ಲಿರ್ತಕ್ಕಂಥದ್ದು ಚಂದ್ರಮೌಳೀಶ್ವರ ದೇವಸ್ಥಾನವೇ. ಅಲ್ಲಿ ರಜತಪೀಠಪುರ ಅಂತ ಕರೆದರೂ ಅದು ಪ್ರಾಚೀನವಾಗಿ ಶಿವಳ್ಳಿಯೇ, ಶಿವನಹಳ್ಳಿ ಆದದ್ದು. ಅಲ್ಲಿ ಆ ಪ್ರಾಂತದಿಂದ ಬಂದವರು ಅಂತ ಗೊತ್ತಾಗುತ್ತದೆ. ಶಂಕರ ವಿಜಯಾದಿಗಳಿಂದ ಹಸ್ತಾಮಲಕರು, ಅವರು ಬಾಲ್ಯದಲ್ಲಿಯೇ ಅಂತರ್ಮುಖಿಯಾಗಿದ್ದ ಜ್ಞಾನಿ, ಅದನ್ನು ಗುರುತಿಸಿಕೊಂಡವರು. ಕೊಲ್ಲೂರು ಮೂಕಾಂಬಿಕಾ ಕ್ಷೇತ್ರದ ಕಡೆಯವರು ಅಂತ ಕೂಡ ಹೇಳ್ತಾರೆ. ಅವರನ್ನು ಉತ್ತರ ಭಾರತಕ್ಕೆ, ಅಲ್ಲಿಗೆ ಪೀಠಾಧಿಪತಿಗಳನ್ನಾಗಿ ಮಾಡಿದ್ದು. ಇನ್ನು ಪಶ್ಚಿಮ ಭಾರತ ಅಂತ ಹೆಸರಾದ ಗುರ್ಜರ್ ಪ್ರದೇಶದ ಮಾಹಿಷ್ಮತಿ, ಇವತ್ತಿನ ಮಹೇಶ್ವರ, ಅಲ್ಲಿದ್ದ ಮಂಡನ ಮಿಶ್ರರು, ಅವರಿಗೆ ಬೇರೆ ಬೇರೆ ಹೆಸರುಗಳಿತ್ತು ಅಂತಲೂ ಹೇಳ್ತಾರೆ. ಸುರೇಶ್ವರಾಚಾರ್ಯರಾಗುವ ಮುನ್ನ ಅವರನ್ನು ವಿಶ್ವರೂಪ ಅಂತಲೂ ಕರೀತಾ ಇದ್ರು ಅಂತ. ಅದರ ಬಗ್ಗೆ ಮತ್ತೆ ಪ್ರಶ್ನೆಗಳಿವೆ. ತಾತ್ಪರ್ಯತಃ ನೋಡಿದ್ರೆ ಆ ಪ್ರಾಂತದಿಂದ ಬಂದವರು, ಶುಕ್ಲಯಜುರ್ವೇದವನ್ನು ಅಭ್ಯಾಸ ಮಾಡಿದವರು, ಅವರನ್ನು ಶೃಂಗಗಿರಿಯ ಮೊದಲ ಪೀಠಾಧಿಪತಿಗಳಾಗಿ ಸುರೇಶ್ವರಾಚಾರ್ಯರಾಗಿ ಮಾಡಿದ್ದು, ಮತ್ತು ತಮಿಳುನಾಡಿನ ಪ್ರಾಂತದಿಂದ ಬಂದವರಾದ ನಮ್ಮ ಪದ್ಮಪಾದರು ಸನಂದನ, ಅವರನ್ನು ಪಶ್ಚಿಮ ಭಾರತದ ಅಂದರೆ ದ್ವಾರಕಾ ಪೀಠಕ್ಕೆ ಅವರನ್ನು ಗುರುಗಳನ್ನಾಗಿ ಮಾಡಿದ್ದು. ಹೀಗೆ ನೋಡಿದಾಗ ಗಿರಿ ಆತ ಉತ್ತರ ಭಾರತದವರು ಅಂತ ಹೇಳ್ತಾರೆ, ಕೆಲವರು ದಕ್ಷಿಣ ಭಾರತದವರು ಅಂತ ಹೇಳ್ತಾರೆ, ಮೂಲ ಗೊತ್ತಿಲ್ಲ. ಅವರನ್ನು ಪೂರ್ವ ಭಾರತದ ಗೋವರ್ಧನ ಪೀಠದ ಆಚಾರ್ಯರನ್ನಾಗಿ ಮಾಡಿದ್ದು ನೋಡಿದರೆ, ಅವರು ಯಾರೂ ಕೂಡ ಒಂದು ಪ್ರಾಂತದವರು ಇನ್ನೊಂದು ಪ್ರಾಂತಕ್ಕೆ ಹೋಗಬೇಕು, ಅಲ್ಲಿ ಅವರು ಪ್ರಾಂತ ಭೇದಗಳನ್ನು ಮರೆತು ಇರಬೇಕು ಅನ್ನೋದನ್ನು ತೋರ್ಪಡಿಸಿದಂತೆ ಆಗುತ್ತದೆ. ಮತ್ತು 4 ವೇದಗಳಿಗೆ ರಕ್ಷಣೆ ಕೊಡುವಂತೆ 4 ಆಮ್ನಾಯ ಮಠಗಳನ್ನು ಸ್ಥಾಪನೆ ಮಾಡಿದರು ಅಂತಂತ ನೋಡಿದಾಗ ನಮಗೆ ಗೊತ್ತಾಗುತ್ತದೆ ಅದು ಎಷ್ಟು ರೀತಿಯಲ್ಲಿ ಅವರು ಕೆಲಸ ಮಾಡಿದ್ದಾರೆ. ದಾಕ್ಷಿಣಾತ್ಯರಲ್ಲಿ ಯಜುರ್ವೇದಕ್ಕೆ ಇಲ್ಲಿಲ್ಲದ ಪ್ರಾಶಸ್ತ್ಯ. ಆದರೆ ಯಜುರ್ವೇದದಲ್ಲಿ ಶುಕ್ಲ ಯಜುರ್ವೇದ ಉತ್ತರ ಭಾರತದಲ್ಲಿ ಹೆಚ್ಚಾಗಿರುವುದು, ಹಾಗಾಗಿ ಉತ್ತರ ಭಾರತದ ಸುರೇಶ್ವರರು ದಕ್ಷಿಣ ಭಾರತಕ್ಕೆ ಬಂದು ಇಲ್ಲಿ ಕೃಷ್ಣಯಜುರ್ವೇದದ ನೆಲೆ ಆಗಿರುವ ಈ ಶೃಂಗಗಿರಿ ಪ್ರಾಂತದಲ್ಲಿ ನಿಲ್ಲಬೇಕು ಅನ್ನುವಂಥದ್ದು. ಋಗ್ವೇದಿಗಳಾದ ಹಸ್ತಾಮಲಕರನ್ನು ಉತ್ತರ ಭಾರತದಲ್ಲಿ ನೆಲೆಗೊಳಿಸಿದಂಥದ್ದು. ಹೀಗೆ ಒಂದೊಂದನ್ನು ಗಮನಿಸಿಕೊಂಡ್ರೆ, ಮತ್ತು ಪ್ರಾಯಶಃ ಯಜುರ್ವೇದಿಗಳಾಗಿದ್ದ ಇವರನ್ನು ತೆಗೆದುಕೊಂಡು ಸಾಮವೇದದ ಪ್ರಾಚುರ್ಯ ಹೆಚ್ಚಾಗಿದ್ದಂಥ ಗುರ್ಜರ ಪ್ರಾಂತಕ್ಕೆ ಕಳಿಸಿದ್ದು, ಹೀಗೆ ಒಂದೊಂದು ದೃಷ್ಟಿಯಿಂದಲೂ ನೋಡಿದಾಗ ಅವರ ಇಂಟಿಗ್ರೇಟೆಡ್ ವಿಷನ್ ಯಾವ ಬಗ್ಗೆ ಆದದ್ದು ಅಂತ ಗೊತ್ತಾಗುತ್ತದೆ. ಅಂದರೆ ತಮ್ಮ ತಮ್ಮ ಪ್ರಾಂತಾಭಿಮಾನ, ಭಾಷಾಭಿಮಾನಗಳಿಂದಲೇ ಎಲ್ಲರೂ ಮೆರೀತಾ ಇದ್ದಾಗ ಅವರದನ್ನು ಬಿಟ್ಟರು. ಮಿಕ್ಕ ಆಚಾರ್ಯರುಗಳ ಬದುಕನ್ನು, ಸಾಧನೆಯನ್ನು ಅಲ್ಲಗಳೆಯದೇ ಹೇಳಬಹುದಾದದ್ದೇನೆಂದರೆ, ಅವರು ಯಾವ ಒಂದು ಪ್ರಾಂತದ ಭಾಷೆಯನ್ನೂ ಕೂಡ ತಮ್ಮ ವೇದಾಂತದ ಭಾಷೆಯನ್ನಾಗಿ ಮಾಡಲಿಲ್ಲ. ಅವರ ಮಾತೃಭಾಷೆ ಮಲಯಾಳಂ. ಅವತ್ತಿಗೆ ಮಲಯಾಳಂ ಸ್ಥಿರವಾಗಿ ರೂಪುಗೊಂಡಿತ್ತೋ ಇಲ್ಲವೋ ತಿಳಿಯದು.
ಅಥವಾ ರೂಪುಗೊಳ್ತಾ ಇದ್ದ ಕಾಲ ಇರಬಹುದು. ತಮಿಳು ಮಲಯಾಳಂ ಯಾವ ಘಟ್ಟದಲ್ಲಿ ಬೇರ್ಪಟ್ಟವು ಕಷ್ಟ ಭಾಷಾಶಾಸ್ತ್ರಜ್ಞರಿಗೂ ಹೇಳೋದಕ್ಕೆ. ತಾತ್ಪರಿತಃ ಅವರೊಂದು ತಮಿಳು ಮಲಯಾಳಂನ ಬೆರೆತ ರೀತಿಯಲ್ಲಿ ಇದ್ದಿರಬಹುದೋ ಏನೋ, ಆದರೆ ಅವರೆಂದೂ ಆ ಭಾಷೆಯನ್ನು ಅದನ್ನು ತಮ್ಮ ವಿಚಾರಗಳಿಗೆ ಮಾಧ್ಯಮವಾಗಿ ಮಾಡಿ ಮಿಕ್ಕವ್ರ ಮೇಲೆ ಹೇರಲಿಲ್ಲ. ಈಗ ಎಷ್ಟೋ ಬಾರಿ ಏನಾಗ್ಬಿಡುತ್ತೆ, ರಾಮಕೃಷ್ಣ ಪರಮಹಂಸರ ಪರಂಪರೆಯಲ್ಲೇ ನೋಡಿದ್ರೆ ಅಲ್ಲಿ ಆರತಿ ಹಾಡು ಬಂಗಾಳಿನಲ್ಲಿರುತ್ತೆ. ಅದೇ ತರಹ ಶ್ರೀವೈಷ್ಣವ ಪರಂಪರೆ ನೋಡಿದ್ರೆ ಅಲ್ಲಿ ನಾಲಾಯಿರಂ ಅಂತ 4000 ದಿವ್ಯ ಪ್ರಬಂಧಗಳು ಪ್ರತಿ ದಿವಸವೂ ಪೂಜಾ ಕಾಲದ ಶಾತ್ಮರೆಯಲ್ಲಿ ತಮಿಳದು ಅದು ಇರುತ್ತದೆ. ವಚನಕಾರರದು ನೋಡಿದ್ರೆ, ನಮ್ಮ ಹರಿದಾಸರದು ನೋಡಿದ್ರೆ ಅಲ್ಲಿ ಕನ್ನಡದ ಪ್ರಭಾವ ಕಾಣಿಸುತ್ತದೆ. ಹಾಗೆ ಒಂದೊಂದು ಪ್ರಾಂತದ ಭಾಷೆ ಬಂದು ಮಿಕ್ಕವರಿಗೆ ಆ ಮಟ್ಟಕ್ಕೆ ಅದು ಅಪರಿಚಯ ಅಂತ ಅನ್ನಿಸ್ಬೋದು, ಹಾಗೆ ಅನ್ನಿಸಬಾರದು ಅಂತಲೇ ಅವರು ಎಲ್ಲ ಪ್ರಾಂತ ಭಾಷೆಗಳಿಗೂ ಆಧಾರ ಕೊಟ್ಟರು, ಸಂಸ್ಕೃತ ಭಾಷೆಯನ್ನು ಉಳಿಸಿಕೊಟ್ರು. ಅಂದರೆ ಅಖಿಲ ಭಾರತೀಯವಾದ ಸಂಸ್ಕೃತ ಭಾಷೆ ಇರಬೇಕು ಅಂತ ಮಾಡಿದ್ರು. ಸಂಸ್ಕೃತ ಭಾಷೆಗೆ ಆ ಮಟ್ಟದ ಪ್ರಸಿದ್ಧಿ ಮೊದಲೇ ಇತ್ತು, ಆದರೆ ಇವರ ಬರವಣಿಗೆಯಿಂದ ಅದಕ್ಕೆ ಎಲ್ಲಿಲ್ಲದ ಬೆಲೆ ಬಂತು. ಯಾಕೆಂತಂದರೆ ಇಂದಿಗೂ ಕೂಡ ನನ್ನ ಪೂಜ್ಯ ಗುರುಗಳು ರಂಗನಾಥ ಶರ್ಮರು ಹೇಳ್ತಾ ಇದ್ದರು, ಇಡೀ ಸಂಸ್ಕೃತ ಭಾಷೆಯಲ್ಲಿ ಶಾಸ್ತ್ರ ಭಾಷೆಯಾಗಿ ಅತ್ಯುತ್ತಮವಾದದ್ದು ಅಂತ ಹೇಳುವ ಎರಡು ಭಾಷೆಗಳು ಅಂತಂದರೆ, ಒಂದು ಪಾತಂಜಲ ಮಹಾಭಾಷ್ಯ ವ್ಯಾಕರಣ ಸೂತ್ರಗಳಿಗೆ, ಇನ್ನೊಂದು ಶಾರೀರಕ ಸೂತ್ರಗಳಿಗೆ ಇರತಕ್ಕಂಥ ಶಂಕರ ಭಗವತ್ಪಾದರ ಭಾಷ್ಯ ಶಾರೀರಕ ಭಾಷ್ಯ ಬ್ರಹ್ಮಸೂತ್ರಗಳಿಗೆ. ಇದು ಎರಡರೊಳಗೆ ಆ ಭಾಷೆಯ ಸಾಧ್ಯತೆಗಳು ಶಾಸ್ತ್ರದ ಪ್ರತಿಪಾದನಾ ಕ್ರಮ ಮುಗಿಲು ಮುಟ್ಟಿದೆ ಅಂತ. ಹೀಗೆ ಸಂಸ್ಕೃತದಂಥ ಭಾಷೆಗೂ ಶಾಸ್ತ್ರ ಭಾಷೆಯಲ್ಲಿ ಘನತೆಯನ್ನು ತಂದುಕೊಡೋದು ಅಂದರೆ ತುಂಬ ಕಷ್ಟ ಇದೆ. ಆ ಹೊತ್ತಿಗೆ ದೊಡ್ಡ ದೊಡ್ಡ ಶಿಖರಗಳಾಗೋಗ್ಬಿಟ್ಟಿದ್ರು. ಪತಂಜಲಿ ಇರಬಹುದು, ಕೌಟಿಲ್ಯ ಇರಬಹುದು, ವಾಗ್ಭಟ ಅಲ್ಲ, ಚರಕ ಸುಶ್ರುತರಿರಬಹುದು, ಮತ್ತು ವಾತ್ಸ್ಯಾಯನ ಇರಬಹುದು, ಆಮೇಲೆ ಶಬರಸ್ವಾಮಿಗಳಿರ್ಬೋದು, ಪಕ್ಷಿರಸ್ವಾಮಿ ವಾತ್ಸ್ಯಾಯನ ನ್ಯಾಯಶಾಸ್ತ್ರದ ಭಾಷ್ಯ ಬರದಾತ ಇರಬಹುದು, ಹೀಗೆ ಎಷ್ಟೋ ಜನ ಆಗಿ ಹೋಗಿದ್ದರು. ಅವರುಗಳನ್ನು ಮೀರಿ ಒಂದು ಉತ್ತಮವಾದ ಶಾಸ್ತ್ರಾಭಿವ್ಯಕ್ತಿ ಮಾಡುವ ಸಿದ್ಧಿ ಅವರದಾಗಿತ್ತು ಅಂತ ನಮಗೆ ಗೊತ್ತಾಗುತ್ತದೆ. ಅದೇ ಸಂದರ್ಭದಲ್ಲಿ ಪ್ರತಿಯೊಂದು ಪ್ರಾಂತಕ್ಕೂ ಆಯಾ ಭಾಷೆಯಲ್ಲಿ ಸಲ್ಲುವಂತೆ ಆಯಾ ಪರಂಪರೆ ಬೆಳೆಯುವಂಥ ವ್ಯವಸ್ಥೆಯನ್ನು ಮಾಡಿಕೊಟ್ರು. ಹಾಗಾಗಿ ನೋಡಿ, ಎಲ್ಲ ಕಡೆಗಳಲ್ಲಿ ಈ ಆಧ್ಯಾತ್ಮಿಕವಾದ ಸಾಹಿತ್ಯ ಬೆಳೆಯೋದಿಕ್ಕಾಯಿತು. ನೀವು ನಾಥರಾಗಲಿ, ಸಿದ್ಧರಾಗಲಿ, ಯೋಗಿಗಳಾಗಲಿ, ಜೋಗಿಗಳಾಗಲಿ, ಬೈರಾಗ್ಯಗಳಾಗಲಿ, ಯಾರದು ನೋಡಿದ್ರೂ ಗೊತ್ತಾಗುತ್ತೆ. ಕಾಶ್ಮೀರದ ಲಲ್ಲೇಶ್ವರಿ ಇರಬಹುದು, ಅಥವಾ ನಾವು ಇತ್ತೀಚೆಗೆ ಬಂದಂಥ ನಮ್ಮ ಕರ್ನಾಟಕದ ಶಿವರಾಮ ಶಾಸ್ತ್ರಿಗಳಿರಬಹುದು, ಸಚ್ಚಿದಾನಂದೇಂದ್ರ ಸರಸ್ವತಿಗಳೇ ಬೇಕಾದಷ್ಟು ವೇದಾಂತ ಗೀತಗಳನ್ನು ಬರೆದಿದ್ದಾರೆ. ಈ ಥರ ಎಷ್ಟೆಷ್ಟು ಪ್ರಾಂತಗಳಲ್ಲಿ ಯಾರ್ಯಾರು ಬರೆದಿದ್ದಾರೆ ಆ ಪ್ರಾಂತೀಯ ಭಾಷೆಗಳಲ್ಲಿ, ಇದು ಕನ್ನಡದ ಮಹಲಿಂಗ ರಂಗ ಅನುಭವ ಅಮೃತ ಬರೆದಂಥದ್ದಿರ್ಬೋದು. ಹೀಗೆ ಎಲ್ಲಿ ತೆಗೆದುಕೊಂಡರೂ ನಮಗೆ ಆ ವೇದಾಂತ ದೃಷ್ಟಿಕೋನ ಗೊತ್ತಾಗುತ್ತದೆ. ಅದ್ವೈತ ಪರಂಪರೆಯಲ್ಲಿ ಹುಟ್ಟಿ ಆಮೇಲೆ ಶ್ರೀವೈಷ್ಣವ ದೀಕ್ಷೆ ತೆಗೆದುಕೊಂಡಂಥ ನಮ್ಮ ತಾಳ್ಳಪಾಕ ಅನ್ನಮಾಚಾರ್ಯರ ಬರವಣಿಗೆ ನೋಡಿದ್ರೂ ಗೊತ್ತಾಗುತ್ತೆ, ಅವರ ಆಧ್ಯಾತ್ಮಿಕ ವೈರಾಗ್ಯ ಸಂಕೀರ್ತನಗಳು ಎಷ್ಟೋ ಕಡೆ ಅದ್ವೈತ ಛಾಯೆ ಕಾಣಿಸುತ್ತದೆ. ಬ್ರಹ್ಮಮೊಕ್ಕಟೆ ಪರಬ್ರಹ್ಮಮೊಕ್ಕಟೆ ಅಂತ ನೋಡಿದ ಆ ಪ್ರಸಿದ್ಧವಾದಂಥ ಹಾಡಿನಲ್ಲಿ ನೋಡಿದ್ರೇ ಎಷ್ಟರ ಮಟ್ಟಿಗೆ ಅದ್ವೈತ ತತ್ವ ಇದೆ ಅಂತ ಗೊತ್ತಾಗುತ್ತದೆ. ಹಾಗೆ ಕಬೀರ್ ಇರಬಹುದು, ಕಬೀರರದಾಗಲಿ, ವಾರಕರಿ ಸಂಪ್ರದಾಯ ಅಂತ ಮಹಾರಾಷ್ಟ್ರದೇನಲ್ಲಿದೆ ಅಲ್ಲಿ ಮಹಾರಾಷ್ಟ್ರದ ಸಾಹಿತ್ಯದ ಒಂದು ಅತ್ಯುತ್ತಮವಾದ ಕೃತಿ ಅಂತ ಹೆಸರಾದ ಜ್ಞಾನೇಶ್ವರರ ಜ್ಞಾನೇಶ್ವರಿ ಗೀತಾ ವ್ಯಾಖ್ಯಾನ, ಅದು ಮತ್ತೆ ಶಂಕರರ ಪ್ರಭಾವದಿಂದಲೇ ಬಂದಿರತಕ್ಕಂಥದ್ದು. ಹೀಗೆ ಪ್ರತಿ ಪ್ರಾಂತದಲ್ಲಿ ಆಧ್ಯಾತ್ಮಿಕ ಸಾಹಿತ್ಯ ರೂಪುಗೊಳ್ಳೋದಿಕ್ಕಾಯಿತು. ಅಂದರೆ ಇದು ಒಂದು ಪ್ರಾಂತದ ವಿಶಿಷ್ಟವಾದ ಭಾಷೆಯೇ ವೇದಾಂತ ಭಾಷೆ ಅಂತ ಮಾಡಿಕೊಂಡಿದ್ದರೆ ಯಾವ ಒಂದು ಸೀಮಿತತೆ ಬರ್ತಾ ಇತ್ತು ಅದು ಇಲ್ಲದಂತೆ ಅವರು ಮಾಡಿದ್ರು. ಮಿಕ್ಕೆಲ್ಲ ಭಾಷೆಗಳಿಗೂ ಅವಕಾಶ ಕೊಡುವಂತೆ ಹೀಗೆ ಅವರು ರಾಷ್ಟ್ರೈಕ್ಯವನ್ನು ಸಾಧಿಸಿದ್ದು ನೋಡ್ಬೋದು. ಕಂಚಿ ಪರಮಾಚಾರ್ಯರು ಚಂದ್ರಶೇಖರೇಂದ್ರ ಸರಸ್ವತಿ ಸ್ವಾಮಿಗಳವರು ಒಂದು ಕಡೆ ಬರೀತಾರೆ, ಶಂಕರ ಭಗವತ್ಪಾದರು ಈ ಷಡ್ದರ್ಶನಗಳನ್ನು ಪೂರ್ಣವಾಗಿ ಅವಗತ ಮಾಡಿಕೊಂಡು ಆ ಷಡ್ದರ್ಶನೀ ಸಾರ್ವಭೌಮರಾಗಿದ್ದಲ್ಲದೆ ಅವರು ಷಣ್ ಮತಗಳಿಗೂ ಕೂಡ ಪ್ರತಿಷ್ಠಾಪನಾಚಾರ್ಯರಾಗಿದ್ದರು. ಅದಕ್ಕೆ ಪಂಚಾಯತನ ಪೂಜೆಯನ್ನು ಕಲ್ಪಿಸಿಕೊಟ್ರು ಅಂತ. ಸೌರ, ಕೌಮಾರ, ಶಾಕ್ತ, ಗಾಣಪತ, ವೈಷ್ಣವ, ಶೈವ, ಆರು ಷಣ್ಮತ ಅಂತ. ಹಾಗಲ್ಲದೆ ಪಂಚಾಯತನ ಅಂತ ಇದೆ. ಪಂಚಾಯತನದಲ್ಲಿ ನಾವು ಕೌಮಾರವನ್ನು ಕಾಣೋಲ್ಲ, ಮಿಕ್ಕಿದ್ದೆಲ್ಲ ಉಂಟು. ಸೌರ ಶಿವನದು, ಸೂರ್ಯನದು, ಗಾಣಪತ ಗಣಪತಿಯದು, ಶಾಕ್ತ ದೇವಿ ಶಕ್ತಿಯದು, ಮತ್ತು ಶೈವ ಶಿವನದು, ವೈಷ್ಣವ ವಿಷ್ಣುವಿನದು. ಇದೈದು ಅವ ಐದಕ್ಕೂ ಕೂಡ ಅವರು ಅಮೂರ್ತವನ್ನು, ನಿರಾಕಾರ ಅಂದರೆ ನಮಗೆ ಕಣ್ಣಿಗೆ ಕಾಣುವಂಥದ್ದಲ್ಲ, ಕೈಗೆ ಸಿಗುವಂಥದ್ದಲ್ಲ, ಪೂಜೆ ಉಪಾಸನೆಗೆ ಸಾಕಾರವಾಗಬೇಕು ಅಂತ ಬಲ್ಲವರಾದ ಕಾರಣ ನಿರಾಕಾರ ಕಲ್ಪವಾದ ಆಕಾರದ ಶಿಲೆಗಳನ್ನು ತಂದುಕೊಟ್ರು. ಒಂದು ಮೂರ್ತಿ ಅಂದರೆ ಇದು ಹೀಗಿದೆ ಅಂತ ಲಕ್ಷಣ,
ಇತಿ ಲಕ್ಷಣ ಬರುತ್ತದೆ. ಆದರೆ ಒಂದು ಶಿಲೆ ಸಹಜವಾಗಿ ಸಿಕ್ಕಂಥ ಶಿಲೆಗೆ ಈ ಆಕಾರ ಅಂತ ನಾವು ಹೇಳೋಕ್ಕಾಗೋಲ್ಲ. ಅದು ಒಂದು ಆಕಾರದಲ್ಲಿದೆ, ಅದು ಏನು ಅಂತ ಹೇಳೋಕ್ಕಾಗೋಲ್ಲ. ಆ ಬಗೆಯಾದದ್ದು ಅಂಥದ್ದನ್ನು ಶಾಲಗ್ರಾಮ ವಿಷ್ಣು, ಬಾಣಲಿಂಗ ಶಿವ, ಅಂಬಿಕಾಶಿಲೆ ಶಕ್ತಿ, ಶೋಣಭದ್ರ ಪಾಷಾಣ ಗಣಪತಿ, ಸ್ಫಟಿಕ ಸೂರ್ಯ ಮಾಡಿದರು. ಮತ್ತಲ್ಲಿ ಸ್ವಾರಸ್ಯ ನೋಡಿ, ಮಧ್ಯ ಭಾರತದ ನರ್ಮದಾ ನದಿಯಲ್ಲಿ ಸಿಗುವಂಥದ್ದು ಬಾಣಲಿಂಗ, ಅದು ಶಿವ ಸಂಕೇತ. ಉತ್ತರ ಭಾರತದ ಗಂಡಕಿ ನದಿಯಲ್ಲಿ ಸಿಗತಕ್ಕಂಥದ್ದು ಶಾಲಗ್ರಾಮ, ವಿಷ್ಣು ಸಂಕೇತ. ಪೂರ್ವ ಭಾರತದ ಶೋಣ ನದದಲ್ಲಿ ಸಿಗತಕ್ಕಂಥದ್ದು ಶೋಣಭದ್ರ ಪಾಷಾಣ ಗಣಪತಿಯ ಸಂಕೇತ. ಪಶ್ಚಿಮ ಭಾರತದ ಬತ್ತಿಹೋದ ಸರಸ್ವತಿಯ ಪಾತಳೆಯಲ್ಲಿ ಸಿಗತಕ್ಕಂಥದ್ದು ಸ್ಫಟಿಕ, ಅದು ಸೂರ್ಯ ಸಂಕೇತ. ದಕ್ಷಿಣ ಭಾರತದ ಸುವರ್ಣಮುಖರಿ ನದಿ ಪಾತಳೆಯಲ್ಲಿ ಸಿಗತಕ್ಕಂಥದ್ದು ಅಂಬಿಕಾಶಿಲೆ, ಅದು ದೇವಿಯ ಪ್ರತೀಕ. ಹೀಗೆ ಮತ್ತೆ ಭಾರತದ ನಾಲ್ಕು ದಿಕ್ಕುಗಳು ಮತ್ತು ಮಧ್ಯ, ಅದನ್ನು ಸೇರಿಸಿ ಆ ಪಂಚಾಯತನ ಮಾಡಿದ್ದು. ಅಲ್ಲಿ ಮತ್ತೆ ನೋಡಿ, ಅವರ ಔದಾರ್ಯ ಎಷ್ಟಂದರೆ, ನಿಮಗೆ ಯಾವುದು ಮುಖ್ಯ ದೇವತೆಯೋ ಅದನ್ನು ಕೇಂದ್ರದಲ್ಲಿಟ್ಟುಕೊಳ್ಳಿ, ಇನ್ನು ಮಿಕ್ಕ ದೇವತೆಗಳನ್ನು ನಾಲ್ಕು ಮೂಲೆಗಳಲ್ಲಿಟ್ಟುಕೊಳ್ಳಿ ಅಂತ. ಹಾಗಾಗಿ ಶೈವ ಪಂಚಾಯತನ, ವೈಷ್ಣವ ಪಂಚಾಯತನ, ಶಾಕ್ತ ಪಂಚಾಯತನ, ಗಾಣಪತ ಪಂಚಾಯತನ ಮತ್ತು ಸೌರ ಪಂಚಾಯತನ ಅಂತ ಇದೆ. ಅಂದರೆ ನೀವು ನಿಮ್ಮ ಆರಾಧ್ಯ ದೇವತೆಯನ್ನು ಮಧ್ಯೆ ಇಟ್ಟುಕೊಳ್ಳಿ, ಮಿಕ್ಕ ದೇವತೆಗಳನ್ನು ತಿಪ್ಪೆಗಿಸಿಬಿಡಿ. ಅವನ್ನು ಅಷ್ಟನ್ನೂ ಆರಾಧಿಸಬೇಕು, ಗೌರವ ಕೊಡಬೇಕು ಅನ್ನುವ ಮೂಲಕವಾಗಿ ದೇವತಾ ಸಮನ್ವಯ ಮಾಡಿದರು. ಪರಮಪೂಜ್ಯರಾದ ರಂಗಪ್ರಿಯ ಮಹಾದೇಶಿಕರು ಹೇಳ್ತಾರೆ, ಶಂಕರರು ಷಣ್ಮತ ಸ್ಥಾಪಕರಾಗುವ ಮೂಲಕವಾಗಿ ಎಲ್ಲ ಆಧ್ಯಾತ್ಮಿಕ ಪರಂಪರೆಗೂ, ಎಲ್ಲ ದೈವಿಕ ಪರಂಪರೆಗಳಿಗೂ ಕೂಡ ಆಚಾರ್ಯರಾದರು ಅಂತ. ವೈಷ್ಣವರಿಗೂ ಶಂಕರರು ಬೇಕು, ಶೈವರಿಗೂ ಶಂಕರರು ಬೇಕು, ಗಾಣಪತರಿಗೂ ಶಂಕರರು ಬೇಕು, ಶಾಕ್ತರಿಗೂ ಶಂಕರರು ಬೇಕು, ಎಲ್ಲರಿಗೂ ಬೇಕು ಅಂತ. ಹೀಗೆ ಭಾರತ ದೇಶದಲ್ಲಿ ಪ್ರಮುಖವಾದ ಆರು ದೇವತಾರಾಧನೆಗಳು, ಆರೂ ದೇವತಾರಾಧನೆಗಳಿಗೆ ಅವರು ಬೇಕಾದವರಾದರು. ಹೀಗೆ ರಾಷ್ಟ್ರ ನಿರ್ಮಾಣಕ್ಕೆ ಎಷ್ಟು ದೊಡ್ಡ ಯೋಗದಾನವನ್ನು ಅವರು ಕೊಟ್ಟರು ಅಂದರೆ ಊಹಾತೀತವಾದದ್ದು. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಇಂದಿಗೂ ಕೂಡ ಶಿವ ದೊಡ್ಡವನ, ವಿಷ್ಣು ದೊಡ್ಡವನ, ಅಥವಾ ಶಕ್ತಿ ದೊಡ್ಡವಳ, ಶಿವ ದೊಡ್ಡವನ, ಕುಮಾರಸ್ವಾಮಿ ದೊಡ್ಡವನ, ಗಣಪತಿ ದೊಡ್ಡವನ ಅನ್ನುವ ಚರ್ಚೆ, ವ್ಯರ್ಥವಾದಂಥ ಕಾಲಹರಣದ ವಾದಗಳು ನಡೀತಲೇ ಇರುತ್ತವೆ. ಆದರೆ ಅದಕ್ಕೆ ಯಾವುದಕ್ಕೂ ಅವಕಾಶ ಕೊಡದೆ ಮಾಡಿದ್ರು. ಅಷ್ಟು ಮಾತ್ರವೇ ಅಲ್ಲ, ಇವು ಆರು ದೇವತೆಗಳನ್ನು ಹೇಳಿದ್ದೀವಿ, ಆರಲ್ಲದೆ 600,000, 6,000, 6 ಕೋಟಿ ಇಟ್ಟುಕೊಳ್ಳಬಹುದು, ಯಾವ ಆಕಾರಕ್ಕೆ ಬೇಕಾದರೂ ಇಟ್ಟುಕೊಳ್ಳಬಹುದು ಅಂತಂದರು. ಆ ಅರ್ಥದಲ್ಲಿ ನೋಡಿದರೆ ಮುಖ್ಯಾನಂದರು ಅಂತ ಒಬ್ಬ ರಾಮಕೃಷ್ಣಾಶ್ರಮದ ಸ್ವಾಮಿಗಳು ತುಂಬ ಚೆನ್ನಾಗಿ ಶಂಕರನ ಕುರಿತು ಬರೀತಾ ಅವರು ಹೇಳ್ತಾರೆ, ಶಂಕರ ಭಗವತ್ಪಾದರ ವ್ಯಕ್ತಿತ್ವ ಯಾವ ರೀತಿಯಾದದ್ದು ಅಂದರೆ, ಅವರು ಆಧುನಿಕ ಜಗತ್ತಿಗೆ ದೇವರನ್ನು ಉಳಿಸಿಕೊಟ್ಟಿದ್ದು ಮತ್ತಿನ್ಯಾರೂ ಅಲ್ಲ ಅಂತ. ಕ್ರೈಸ್ತವಾಗಲಿ, ಇಸ್ಲಾಂ ಆಗಲಿ, ಶೈವವಾಗಲಿ, ವೈಷ್ಣವವಾಗಲಿ, ಯಾವ ಮತಾಚಾರ್ಯರುಗಳಾಗಲಿ ಕೂಡ ದೇವರನ್ನು ತರ್ಕಶುದ್ಧವಾಗಿ ಉಳಿಸಿಕೊಡಲಿಲ್ಲ. ಇಫ್ ಅಟ್ ಆಲ್ ಪರ್ಸನಲ್ ಗಾಡ್, ಎ ಕಂಪ್ಯಾಷನೇಟ್ ಗಾಡ್, ಎ ಗಾಡ್ ಹೂ ಕ್ರಿಯೇಟ್ಸ್, ಸಸ್ಟೈನ್ಸ್ ಆ್ಯಂಡ್ ಡಿಸಾಲ್ವ್ಸ್, ಸೃಷ್ಟಿಸ್ಥಿತಿಲೆಯ ಕರ್ತನಾದ ಪರಮಾತ್ಮ ಅಥವಾ ಗಂಡಸೋ ಹೆಂಗಸೋ, ಗಂಡು ಹೆಣ್ಣಿಗೆ ಮೀರಿದ ತತ್ವವೋ ಅದ್ಯಾವುದೇ ಆದರೂ, ಆ ರೀತಿಯಾದ ದೈವಾಸ್ತಿತ್ವಕ್ಕೆ ಯಾವ ರೀತಿಯಾದಂಥ ಸಂಕೋಚವೂ ಬೇಕಿಲ್ಲ, ಅದು ಹೀಗಿದೆ ಅಂತನ್ನುವುದನ್ನು ಸ್ಥಾಪಿಸಿಕೊಟ್ಟವರು ಶಂಕರ ಭಗವತ್ಪಾದರು. ಅವರ ಹಿಂದೆನೂ ಯಾರೂ ಇಲ್ಲ, ಮುಂದೆನೂ ಯಾರಿಲ್ಲ. ಯಾಕೆ ಅಂತಂದರೆ, ಮಿಕ್ಕ ಎಲ್ಲ ಮತಾಚಾರ್ಯರುಗಳ, ಮಿಕ್ಕೆಲ್ಲ ಜಗತ್ತಿನ ಮತಗಳ ಪ್ರಕಾರ ದೈವ ಒಂದು ನಂಬಿಕೆ ಆಗುತ್ತದೆ, ಆ ನಂಬಿಕೆ ಕುರುಡು ನಂಬಿಕೆಯಾಗಿದೆ. ಇನ್ನು ವಿಜ್ಞಾನ ಅಂತ ಹೊರಟಾಗ ವಿಜ್ಞಾನ ಬೇರೊಂದು ದಾರಿ ಹಿಡುವುದರಿಂದ ನಾಸ್ತಿಕ್ಯವಾಗುತ್ತದೆ. ಅಂದರೆ ಮತವಾದಿಗಳು, ಥೀಸ್ ಅಂತ ಏನು ಹೇಳ್ತೀವಿ ದೈವವಾದಿಗಳು, ಅವರು ಒಂದು ಡಾಗ್ಮ, ಒಂದು ಕಂದಾಚಾರವಾಗಿ ಮಾಡಿದ್ರೆ, ಈ ವಿಜ್ಞಾನ ವಿಚಾರ ಹೇತುವಾದಿಗಳು ಅಂತ ಯಾರಿದ್ದಾರೆ, ಅವರು ದೈವ ನಿರಾಕರಣವಾದಿಗಳಾಗ್ತಾರೆ, ಹೀಗಾಗಿ ನಾಸ್ತಿಕರಾಗ್ತಾರೆ. ಶಂಕರ ಭಗವತ್ಪಾದರು ಮಾತ್ರ ಈ ಎರಡು ಅತಿರೇಕಗಳಿಗೂ ಹೋಗದೆ, ಹಾಗಂತ ರಾಮಾಯ ಸ್ವಸ್ತಿ ರಾವಣಾಯ ಸ್ವಸ್ತಿ ಅಂತಲೂ ಮಾಡದೆ, ಹಾಗಂತ ಯಾವುದೋ ಒಂದು ವಿಚಾರಾಭಾಸವನ್ನೂ ಹೇಳದೆ, ಪರಮಸತ್ಯವನ್ನು ಹೇಳುವ ರೂಪದಲ್ಲಿ ಈಶ್ವರ ಸ್ಥಾನವನ್ನು ನಿರ್ದೇಶನ ಮಾಡಿದರೆ ಅದು ತುಂಬ ಉತ್ತಮೋತ್ತಮವಾದದ್ದು ಅಂತ ಅನಿಸುತ್ತದೆ. ಏಕೆಂದರೆ ಶಂಕರ ಭಗವತ್ಪಾದರು ಹೇಳ್ತಕ್ಕಂಥ ಸಗುಣ ಸಾಕಾರನಾದ ಈಶ್ವರ ಬ್ರಹ್ಮಕ್ಕೆ ವಿರೋಧಿಯೂ ಅಲ್ಲ, ಬ್ರಹ್ಮ ಭಿನ್ನವೂ ಅಲ್ಲ, ಅದು ನಮಗೆಟುಕುವ ಬ್ರಹ್ಮವಸ್ತು. ನಾವು ಜಗದ್ವಿಷಯ ಜೀವಿಗಳಾಗಿರುವವರೆಗೂ ಈಶ್ವರ ನಮಗೆ ಅನಿವಾರ್ಯನಾಗಿರ್ತಾನೆ. ಆ ಕಾರಣದಿಂದ ಎಲ್ಲಿವರೆಗೆ ನಮಗೆ ಈ ಜಗತ್ತು, ಈ ಬಂಧ ಇವೆಲ್ಲ ಇದೆಯೋ ಅಲ್ಲಿವರೆಗೂ ಟ ಹ್ಯಾಂಗ್ ಆನ್, ಒಂದು ರಕ್ಷಕನಾಗಿ, ಒಂದು ಆಶ್ರಯಿಯಾಗಿ ಇರುವಂಥ ಪರಮತತ್ವವಾಗಿ ಈಶ್ವರ. ಈಶ್ವರ ಅಂದರೆ ಪರಮಾತ್ಮ ಅಂತ, ಶಿವ ಅನ್ನುವ ಒಂದೇ ಸೀಮಿತವಾದ ಅರ್ಥದಲ್ಲಿ ಅಲ್ಲ.
ಈ ರೀತಿಯಾಗಿ ಮಾಡಿಕೊಟ್ರು. ಇದು ಮಿಕ್ಕ ಯಾರಿಂದಲೂ ಆಗುವುದಿಲ್ಲ. ಯಾತಕ್ಕೆ ಅಂತಂದರೆ, ಕೇವಲಾದ್ವೈತಿಗೆ ಯಾವುದರ ಬಗೆಗೆ ವಿರೋಧ, ಯಾವುದರ ಬಗೆಗೆ ದ್ವೇಷ ಇರೋದಕ್ಕೆ ಸಾಧ್ಯ? ಮಾಂಡುಕ್ಯ ಕಾರಿಕೆ ಶಂಕರ ಭಗವತ್ಪಾದರ ಪರಮಗುರುಗಳಾದ ಗೌಡಪಾದರ ರಚನೆ, ಅಲ್ಲಿ ದ್ವೈತಿನೋ ಹಿ ವಿರುದ್ಧ್ಯಂತೆ ತೈರಯಂನ ವಿರುದ್ಧತೆ ಪರಸ್ಪರಂ ವಿರುದ್ಧ್ಯಂತೆ ಅವಿರೋಧಂ ನಿಬೋಧತ ಅನ್ನುವ ಮಾತುಗಳು ಬರ್ತದೆ. ದ್ವೈತಿಗಳು ವಿರುದ್ಧ ಮಾಡ್ತಾರಷ್ಟೇನೆ ಅಂದರೆ, ಮಧ್ವಾಚಾರ್ಯರ ದ್ವೈತ ಅಂತಲ್ಲ, ಏನೀ ಎಕ್ಸ್ಕ್ಲೂಸಿವ್ ರಿಲಿಜನ್ ಈಸ್ ದ್ವೈತ. ಎಕ್ಸ್ಕ್ಲೂಸಿವಿಟಿ, ನಾನು ಪ್ರತ್ಯೇಕ ಅನ್ನುವುದು ಈ ಆಧುನಿಕ ಜಗತ್ತಿಗಂತೂ ವಿಷ. ಯಾವ ಕಾಲದಲ್ಲೂ ಅದು ವಿಷವೇ. ಎಕ್ಸ್ಕ್ಲೂಸಿವಿಟಿ ಆಫ್ ಎನಿ ಕೈಂಡ್ ಶುಡ್ ಬಿ ಟೆಂಪೊರಲ್. ಯಾವುದೇ ವಿಧವಾದ ಪ್ರತ್ಯೇಕತೆ ಸೀಮಿತವಾದ ಚೌಕಟ್ಟಿಗೆ ಮಾತ್ರ ಸತ್ಯವಾಗಬೇಕು. ಪ್ರತ್ಯೇಕತೆ ಅನ್ನೋದು ಪರಮತತ್ವವಾಗಬಾರ್ದು. ಪರಮತತ್ವವಾದಾಗ ಅದಕ್ಕಿಂತ ದೊಡ್ಡ ವಿಷ, ಅದಕ್ಕಿಂತ ದೊಡ್ಡ ದುಷ್ಟತನ, ಅದಕ್ಕಿಂತ ದೊಡ್ಡ ಅನಾಹುತ ಮತ್ತಾವುದೂ ಇರೋದಿಲ್ಲ. ಅದಕ್ಕಿಂತ ದೊಡ್ಡ ಅಹಂಕಾರವೂ ಇಲ್ಲ. ಎಷ್ಟೋ ಬಾರಿ ಈ ಈಶ್ವರ ಮತಗಳು, ಥಿಯೋಲಾಜಿಕಲ್ ಕಲ್ಟ್ಸ್ ಅಂತ ಏನು ಹೇಳ್ತೀವಿ, ಈಶ್ವರವಾದದ ಮತಗಳು ಅಂದರೆ ನಮ್ಮ ದೇವರ ದೊಡ್ಡವನು, ನಮ್ಮ ದೇವರನ್ನ ನಂಬು, ನಮ್ಮ ಪ್ರವಾದಿ ನಂಬು, ನಮ್ಮ ಗುರುವನ್ನ ನಂಬು, ನಮ್ಮ ಆಚಾರ್ಯನ ನಂಬು, ಈ ಥರ ಯಾರೆಲ್ಲ ಹೇಳ್ಕೊಂಡು ಹೋಗ್ತಾರೆ, ಅವರು ಆ ದೇವರಿಗೆ ಶರಣಾಗತಿ ಎನ್ನುವ ಹೆಸರಿನಲ್ಲಿ ತಮ್ಮ ಅಹಂಕಾರವನ್ನೇ ಹೇಳ್ಕೊಂಡು ಹೋಗ್ತಾರೆ. ಅಂದರೆ ನನ್ನ ದೇವರು ಅಂತನ್ನುವಲ್ಲಿಯೇ ನನ್ನ ಅಹಂಕಾರ ಇಟ್ಕೋತೀವಿ. ನಾನು ಅಹಂಕಾರಿ ಅಂತಂದರೆ ನಾನು ನನ್ನ ಅಹಂಕಾರವನ್ನು ಬೇಳೆ ಬೇಯಿಸ್ಕೊಳ್ಳೋಕ್ಕಾಗಲ್ಲ, ಬೇರೆಯವರು ಬೇಗ ಬಲಿ ಹಾಕ್ಬಿಡ್ತಾರೆ. ನನ್ನ ದೇವರು ದೊಡ್ಡವನು, ನಾನು ದೊಡ್ಡವನಲ್ಲ ಅಂದರೆ ಆ ಮೂಲಕವಾಗಿ ನನ್ನ ದೇವರ ಹೆಸರಿನಲ್ಲಿ ನಾನು ಬೇಳೆ ಬೇಯಿಸ್ಕೊಳ್ಳೋದಾಗುತ್ತೆ. ನಿನ್ನ ದೇವರೇನು, ನೀನೇನು, ಅವರ ದೇವರೇನು, ಅವರೇನು, ಎಲ್ಲವೂ ಕೂಡ ಒಂದೇ ಕೇವಲವಾದ ತತ್ವ, ಎರಡಲ್ಲದ ತತ್ವ ಅಂತ ಇದೆಯಲ್ಲ, ಇದು ತುಂಬ ದೊಡ್ಡದು. ಮತ್ತು ಶಂಕರರು ಏಕಂ ಅನ್ನುವ ತತ್ವ ಹೇಳಲಿಲ್ಲ. ಏಕಂ ಅಂದರೆ ದ್ವಿತೀಯಂ ಅನ್ಯದಸ್ತಿ ಅಂತ ಆಗುತ್ತದೆ. ಅದ್ವೈತಂ ಅಂತನ್ನುವ ಮೂಲಕವಾಗಿ ಎರಡನೇದಲ್ಲದೇ ಇರೋದು ಅಂತಂದರು. ಯಾಕೆ, ಒಂದಾದ ಮೇಲೆ ಎರಡನೇ ಕೌಂಟ್ ಬರಲೇಬೇಕಾಗುತ್ತೆ. ಒಂದಿದೆ ಅಂದರೆ ಮುಂದಿನ ಕೌಂಟ್ ಶುರು ಆಗುತ್ತೆ, ಮತ್ತೊಂದು ವಸ್ತು ಬರುತ್ತದೆ. ಒಂದು ಅನ್ನೋದು ಎಕ್ಸ್ಕ್ಲೂಸಿವಿಟಿ, ಎರಡಲ್ಲದ್ದು ಅಂದರೆ ಇನ್ಕ್ಲೂಸಿವಿಟಿ ಬರ್ತದೆ ಅಂತ ಈ ಕಾಲದಲ್ಲಿ ಬಹುತ್ವ ಇನ್ಕ್ಲೂಸಿವಿಟಿ ಅಂತ ಶಂಖವಾದ್ಯ ಬಾರಿಸ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಶಂಕರರು ಉಪಾಧ್ಯೇಯವಾಗಬೇಕು. ಹಾಗಾಗಲಿಲ್ಲ ಅಂದರೆ ಅವರು ಪ್ರಾಮಾಣಿಕರಲ್ಲ ಅಂತ ಗೊತ್ತಾಗುತ್ತೆ. ಈ ಕಾಲದ ವಿಚಾರವಾದಿಗಳೋ ವಿಚಾರ ವ್ಯಾಧಿಗಳೋ ಯಾರೋ ಇದಾರಲ್ಲ, ಅವರು ಬಹಳಷ್ಟು ಬಾರಿ ಶಂಕರನ್ನು ವಿರೋಧಿಸ್ತಾ ಇರೋದಕ್ಕೆ ಕಾರಣ ಅಜ್ಞಾನ, ಅಹಂಕಾರ, ದುರಭಿಸಂಧಿ, ಸ್ವಾರ್ಥ, ಇಷ್ಟು ಕಾರಣಗಳಾಗಿವೆ. ಅಜ್ಞಾನ ಕಾರಣವಾಗಿದ್ದರೆ ಬೇಸರವಿಲ್ಲ, ಅದನ್ನು ಹೇಗಾದರೂ ತಿದ್ದಬಹುದು. ಆದರೆ ದುರಭಿಸಂಧಿ, ಅಹಂಕಾರಗಳಾಗಿದ್ದರೆ, ಸ್ವಾರ್ಥವಾಗಿದ್ದರೆ ಬಹಳ ಕಷ್ಟ. ಈ ದೃಷ್ಟಿಯಿಂದ ಕಂಡಾಗ ಶಂಕರ ಭಗವತ್ಪಾದರು ನಿರ್ವೈರವನ್ನು ಸಾಧಿಸಿದ್ದಾರೆ. ಅದು ತುಂಬ ದೊಡ್ಡದಾದದ್ದು. ಎಲ್ಲ ಕಾಲಕ್ಕೂ ನಮಗೆ ಬರುವ ದೊಡ್ಡ ಕಷ್ಟ ಈ ರಾಗದ್ವೇಷಗಳನ್ನು ಗೆಲ್ಲುವುದು ಹೇಗೆ ಅಂತ. ರಾಗದ್ವೇಷಗಳು ಎಲ್ಲಿಂದ ಬರುತ್ತವೆ? ನಮಗೆ ಇಷ್ಟವಾದದ್ರೊಳಗೆ ರಾಗ, ಅನಿಷ್ಟವಾದದ್ರೊಳಗೆ ದ್ವೇಷ ಇರುತ್ತದೆ. ಅಂದರೆ ಇಷ್ಟಪ್ರಾಪ್ತಿಗಾಗಿ ನಾವು ಹೊಡೆದಾಡ್ತೀವಿ, ಅನಿಷ್ಟ ನಿವೃತ್ತಿಗಾಗಿ ಹೊಡೆದಾಡ್ತೀವಿ, ಅಥವಾ ಇಷ್ಟ ನಾಶ ಆಗುತ್ತದೆ ಅಂತ ಭಯಪಡ್ತೀವಿ, ಅಥವಾ ಅನಿಷ್ಟ ಪ್ರಾಪ್ತಿ ಆಗುತ್ತದೆ ಅಂತ ಭಯ ಪಡ್ತೀವಿ. ಒಟ್ಟಿನಲ್ಲಿ ಭಯ, ಕೋಪ, ಮತ್ತು ಏನು ಮಾಡಬೇಕು ಅಂತ ಗೊತ್ತಾಗೋಲ್ಲ, ಯಾವುದು ಇಷ್ಟ ಯಾವುದು ಅನಿಷ್ಟ ಅಂತ ಗೊತ್ತಾಗದ ಮಂಕುತನ, ಹೀಗಾಗಿ ಮೋಹ, ಇವುಗಳೆಲ್ಲದರ ಮೂಲಕವಾಗಿ ನಮಗೆ ದುಃಖ. ಹೀಗೆ ಭಯ, ಶೋಕ, ಮೋಹ ಇವು ನಿರಂತರವಾಗಿ ಬಾಧಿಸ್ತಾ ಇರ್ತವೆ. ಆ ಭಯಶೋಕ ಮೋಹಗಳ ನಿವೃತ್ತಿಗೆ ಆಚಾರ್ಯರು ಇಷ್ಟ ಅನಿಷ್ಟ ಅನ್ನುವುದು ಎಲ್ಲಿಂದ ಬಂತು? ಎರಡನೆಯ ವಸ್ತುವಿನಿಂದ ಬಂತು. ಇದು ಉಪನಿಷತ್ತುಗಳಲ್ಲೇ ಇರುವಂಥ ಮಾತು. ದ್ವಿತೀಯಾದ್ವೈ ಭಯಂ ಭವತಿ ಅನ್ನುವುದು ಪ್ರಸಿದ್ಧವಾದ ಉಕ್ತಿ. ಹೀಗೆ ಎರಡನೆಯ ವಸ್ತು ಅನ್ನೋದು ಇಲ್ಲ ಅಂತ, ಕಾಣಸ್ಥಿತಿಯಲ್ಲ ಅಂತಂದರೆ ಅದು ಇಲ್ಲದ ಸ್ಥಿತಿಯೂ ಉಂಟಲ್ವಾ, ಸುಷುಪ್ತಿ ಇದೆ ಅಂತ ಮಾಡಿದರು. ಹೀಗೆ ಶಂಕರ ಭಗವತ್ಪಾದರು ಅದ್ವೈತ ದೃಷ್ಟಿ ಅನ್ನುವುದನ್ನು ನಿತ್ಯ ಜೀವನದ ಉದಾಹರಣೆಯಿಂದ ಕೊಟ್ಟರು. ಮಿಕ್ಕ ಯಾವುದೇ ಆಚಾರ್ಯರುಗಳಲ್ಲಿ, ಯಾವುದೇ ಮತಪ್ರವರ್ತಕರಲ್ಲಿ ನಾನು ಹೇಳಿದ್ದೀನಿ ನೀನು ಒಪ್ಪಿಕೋ ಅಂತ, ನಿನ್ನ ಬದುಕಿನಿಂದಲೇ ನೀನು ಹುಡುಕಿಕೋ ಅಂತ ಹೇಳುವುದಿಲ್ಲ. ಮತ್ತು ಇನ್ನೊಂದು, ಎಲ್ಲ ದರ್ಶನಗಳಲ್ಲಿ, ಮಿಕ್ಕೆಲ್ಲ ದರ್ಶನಗಳಲ್ಲಿ ಎಂದೆಂದಿಗೂ ಗುರು ದೊಡ್ಡವನಾಗಿ ನಿಲ್ತಾನೆ. ಯಾಕೆ? ಹೀ ಈಸ್ ಎ ಮೀಡಿಯೇಟರ್, ಹೀ ಈಸ್ ಎನ್ ಅಫಿಷಿಯೇಟರ್ ಬಿಟ್ವೀನ್ ಮೀ ಆ್ಯಂಡ್ ದಿ ಹೈಯೆಸ್ಟ್ ಟ್ರೂತ್ ಅಂತ ಈ ಮಧ್ಯವರ್ತಿ ದಳ್ಳಾಳಿಯಾಗಿ ಒಬ್ಬ ನಿಂತೇ ನಿಂತ್ಕೋತಾನೆ. ಶಂಕರ ಭಗವತ್ಪಾದರ ಈ ತತ್ವದಲ್ಲಿ ದಳ್ಳಾಳಿ ಕೆಲಸಕ್ಕೆ ಅವಕಾಶವಿಲ್ಲ. ದೇರ್ ಇಸ್ ನೋ ಮಿಡ್ಲ್ ಮ್ಯಾನ್, ನಾಟ್ ಈವನ್ ಎ ಮಿಡ್ಲ್ ವುಮನ್.
ಯಾಕೆಂದರೆ ಮಿಡ್ಲ್ ಮ್ಯಾನಿಂದಲೇ ತುಂಬ ದೊಡ್ಡ ಅನಾಹುತಗಳಾಗ್ತಾ ಇರುತ್ತೆ, ನಿಮಗೆ ಗೊತ್ತಿದೆ ದಳ್ಳಾಳಿ ಕೆಲಸದಿಂದ ಏನಾಗುತ್ತದೆ ಅಂತ. ಲೋಕ ವ್ಯವಹಾರದಲ್ಲಿ ದಳ್ಳಾಳಿಗಳಿರ್ಬೋದು, ಲೋಕಾತೀತವಾದದೊಳಗೆ ಇರೋಕ್ಕೆ ಸಾಧ್ಯವಿಲ್ಲ, ಸಾಧುವೂ ಅಲ್ಲ ಅಂತನ್ನುವುದನ್ನು ಅವರು ತೋರ್ಪಡಿಸಿಕೊಟ್ರು. ಹೀಗೆ ಮಾಡುವ ಮೂಲಕ ಬಂದ ಸೊಗಸು ಏನೆಂದರೆ, ಯಾರಿಗೂ ಕೂಡ ಭಗವಂತನ ಜೊತೆಗೆ ಸಂವಾದ ಮಾಡೋಕ್ಕಾಯಿತು, ಭಗವಂತನ ಜೊತೆಗೆ ಸಂವಹನ ಮಾಡೋಕ್ಕಾಯಿತು, ಮತ್ತು ಭಗವಂತ ತನ್ನೊಳಗಲ್ಲದೆ ತಾನಲ್ಲದೆ ಮತ್ಯಾವುದು ಅಲ್ಲ ಅನ್ನುವುದು ಗೊತ್ತಾಯಿತು. ಅಂದರೆ ಎಷ್ಟೆಷ್ಟರವರೆಗೆ ಇದರ ವ್ಯತ್ಯಾಸ ನಾವು ನೋಡ್ತೀವಿ, ಫಲ ನೋಡ್ತೀವಿ ಅಂತಂದರೆ, ಎಕ್ಸ್ಟ್ರೇನಿಯಸ್ ಅಂತನ್ನುವುದು ಪರಮಲೋಕದಲ್ಲಿರುವ ನನ್ನ ತಂದೆಯೇ ಅಂತ ಕ್ರೈಸ್ತರು ಆರಂಭ ಮಾಡ್ತಾರೆ. ವೈಕುಂಠದಲ್ಲಿದ್ದಾನೆ, ಕೈಲಾಸದಲ್ಲಿದ್ದಾನೆ ಅಂತ ಎಲ್ಲಿದ್ದಾನೆ? ಒಳಗೇ ಇದ್ದಾನೆ, ಹೃದಯೇ ಶಯನಾಗಿದ್ದಾನೆ. ಉಪನಿಷತ್ತುಗಳಲ್ಲಿ ಬರುವ ದಹರವಿದ್ಯ ನೋಡಿದ್ರೆ ಗೊತ್ತಾಗುತ್ತದೆ. ಹೀಗೆ ಹೇಳುವ ಮೂಲಕ ಒಂದು ಬಹಿರಂಗದ ಒಂದು ಪ್ರತ್ಯೇಕ ವಸ್ತು ಅನ್ನುವುದು ಹೋಗಿ ನಮ್ಮೊಳಗಿನದಾಗಿ ನಾವೇ ಆಗಿ ತನ್ಮೂಲಕ ನಮ್ಮನ್ನು ನಾವು ಪ್ರೀತಿಸುವುದೇ ಆತ್ಮ ಪ್ರೀತಿ ಅಂತ. ಹಾಗಿದ್ದರೆ ಸ್ವಾರ್ಥಿಗಳಾಗ್ಬಿಟ್ರೆ ಸಾಕ? ಪ್ರತಿಯೊಬ್ಬರೂ ಹಾಗಾಗ್ತಾರಲ್ಲ, ಅವರನ್ನೂ ನೀನು ಬೇರೆ ಅಲ್ಲ ಅಂತ ಅಂದುಕೊಂಡ್ರೆ ತುಂಬ ಸುಲಭವಾಗಿ ಅದ್ವೈತವನ್ನು ಮಿಸ್ರೆಪ್ರೆಸೆಂಟ್ ಮಾಡುವ ಕುತರ್ಕಗಳನ್ನು ಮಾಡುವುದುಂಟು. ಅದು ಯಾವುದಕ್ಕೂ ಅವಕಾಶವಿಲ್ಲವೇ ಇಲ್ಲ. ಕಾರಣ ಇಷ್ಟೇ, ಎರಡಲ್ಲದ್ದು ಇಲ್ಲ ಅಂದರೆ ಇನ್ನು ಹೇಗೆ ಬೇರೆದನ್ನು ನಿರಾಕರಿಸೋದು, ಬೇರೆದನ್ನು ಒಪ್ಕೊಳ್ಳೋದು ಅಥವಾ ತಿರಸ್ಕರಿಸೋದು ಆಗುತ್ತದೆ? ಈ ಸಂದರ್ಭದಲ್ಲಿ ಡಿ ವಿ ಜಿಯವರು ತಮ್ಮ ಆದರಣೀಯರಾದ ಹಿರಿಯರಲ್ಲಿ ಒಬ್ಬರು ಕೃಷ್ಣಸ್ವಾಮಿಯರವ್ರನ್ನ ಕುರಿತು ಬರೀತಾರೆ. ಅವ್ರನ್ನ ಯಾರೋ ಒಬ್ಬರು ನೋಡಿ ಅದ್ವೈತವನ್ನು ಗೇಲಿ ಮಾಡೋದು ಒಂದು ಹಾಡು ಹೇಳಿದ್ದಾರೆ. ಶಿವನಿ ಹ್ಯಾಂಗಾದ್ಯೋ ತಾಯಿಗಂಡ, ಶಿವನಿ ಹ್ಯಾಂಗಾದ್ಯೋ, ಶಿವನೀನಾದರೆ ಶಿವನರ್ಧಾಂಗಿಯೂ ನಿನಗೇನಾಯಬೇಕೋ, ತಾಯಿಗಂಡ ನಿನಗೇನಾಗಬೇಕು ಅಂತ. ಶಿವೋಹಂ ಸರ್ವೋಹಂ ಅಹಂ ಬ್ರಹ್ಮಾಸ್ಮಿ ಅಂತೆಲ್ಲ ಹೇಳ್ತಾರೆ ಅದ್ವೈತದಲ್ಲಿ. ಶಿವ ನೀನೇ ಆದ ನೀನೇ ಆಗಿಬಿಟ್ರೆ ಶಿವನ ಹೆಂಡತಿ ಪಾರ್ವತಿ ಜಗದಂಬಿಕೆ ನಿನಗೆ ಹೆಂಡತಿ ಆದಾಗ ನೀನು ತಾಯಿಗಂಡ ತಾನೇ ಆಗೋದು ಅಂತ. ಎಷ್ಟು ದಿವ್ಯವಾಗಿದೆ ನೋಡಿ ಆ ಹಾಡು, ಯಾವ ದುಷ್ಟ ಮನಸ್ಸು ಬರೆದಿರಬೇಕು. ಅದಕ್ಕೆ ಕೃಷ್ಣಸ್ವಾಮಿಯವರು, ಶಿವನಿ ಹ್ಯಾಂಗಲ್ವೋ ಮರುಳೆ, ಶಿವನಿ ಹ್ಯಾಂಗಲ್ವೋ, ಶಿವನೀನಾದಗಲು ಶಿವನರ್ಧಾಂಗಿಯು ಶಿವನೇ ಅಲ್ಲವೇನು ಅಂತ. ಅಂದರೆ ನೀನು ಶಿವ ಹೇಗಲ್ಲ, ನೀನು ಶಿವ ಆದರೆ ಶಿವೆಯೂ ಶಿವ ಅಲ್ಲವೇ ಅಂತ. ಅಂದರೆ ಎರಡನೇ ವಸ್ತುವೇ ಇಲ್ಲ ಅಂತಂದರೆ ಪ್ರತ್ಯೇಕವಾಗಿ ಪಾರ್ವತಿ ಇರ್ತಾಳೆ. ಅಂದರೆ ಎಷ್ಟು ಕನ್ವೀನಿಯಂಟಾಗಿ ಅದ್ವೈತದ ಆಭಾಸವನ್ನು ತೋರಿಸಿ ಅದನ್ನು ಖಂಡಿಸುವಂಥ ತಿರಸ್ಕರಿಸುವಂಥ ಪ್ರಯತ್ನ ಇದು ಯಾತಕ್ಕೆ ನಡೆಯುತ್ತೆ ಅಂದರೆ ಅಹಂಕಾರಕ್ಕಾಗಿ ನಡೆಯುತ್ತದೆ. ಭಕ್ತಿಯ ನೆವದಲ್ಲಿ ಮಾಡ್ತಾ ಇರುವ ವಂಚನೆ, ಆತ್ಮವಂಚನೆ, ಜಗದ್ವಂಚನೆ, ಶಾಸ್ತ್ರವಂಚನೆ, ಸತ್ಯವಂಚನೆ, ಮತ್ತಿನ್ಯಾವುದೂ ಅಲ್ಲ. ಆದರೆ ಶಂಕರ ಭಗವತ್ಪಾದರು ಹಾಗಲ್ಲದೆ ತನಗೆ ತಾನು ಪ್ರಾಮಾಣಿಕವಾಗಿ ನಡ್ಕೊಳ್ಳೋದು ಅಂದರೆ ಇಡೀ ವಿಶ್ವಕ್ಕೂ ಪ್ರಾಮಾಣಿಕವಾಗಿ ನಡೆದುಕೊಳ್ಳೋದು ಅಂತ ಅರ್ಥವಾಗುತ್ತದೆ. ನನ್ನ ಹಿತ ನೋಡುವುದು ಅಂದರೆ ಮಿಕ್ಕೆಲ್ಲರ ಹಿತವನ್ನು ನೋಡುವಂಥದ್ದಾಗಿದೆ, ಕಾರಣ ಮಿಕ್ಕೆಲ್ಲರೂ ಬೇರೆಯಲ್ಲ ಅಂತ. ಅದರಿಂದಲೇ ಗೌಡಪಾದರ ಕಾರಿಕೆಗಳಿಗೆ ವ್ಯಾಖ್ಯಾನ ಬರೀತಾ, ಹೇಗೆ ಅದ್ವೈತಿಯಾದವನು ಮತ್ತೊಂದನ್ನು ದ್ವೇಷಿಸಬಲ್ಲ, ತನ್ನಿಂದ ಭಿನ್ನವಾಗಿ ಯಾವುದೂ ಇಲ್ಲ ಅಂತ ತನ್ನ ಕೈಕಾಲುಗಳ ಜೊತೆಗೆ ತಾನು ಹೋರಾಟ ಮಾಡೋದಕ್ಕೆ ಸಾಧ್ಯವ, ತಿರಸ್ಕಾರ ಮಾಡೋದಕ್ಕೆ ಸಾಧ್ಯವ? ನನ್ನ ಕಾಲು ಎಡವುತು ಅಂತಂದರೆ ಕಾಲು ಎಡವುತ್ತಾ ಕೊಡಲಿಯಿಂದ ಕತ್ತರಿಸ್ತೀನಿ, ನನಗೆ ನೋವು ಮಾಡ್ತು ಅಂತ ಮಾಡ್ತೀವ? ಅದಕ್ಕೆ ಶುಶ್ರೂಷೆ ಮಾಡ್ತೀವಿ, ಉಪಚಾರ ಮಾಡ್ತೀವಿ. ಹೀಗೆ ವಿಶ್ವೋಹಂ ವಿಶ್ವಾಹಂ ವಿಶ್ವವೇ ನಾನು ವಿಶ್ವಮಹಂ ಅನ್ನುವ ಭಾವದಿಂದ ಆಚಾರ್ಯರು ವರ್ತಿಸಬೇಕು ಅಂತ ಮಾಡಿದರು. ಇದು ತುಂಬ ತುಂಬ ದೊಡ್ಡದಾದದ್ದು. ಅಂದರೆ ಒಂದು ಕಡೆ ನೋಡಿ ಅಖಂಡ ಭಾರತೀಯತೆಯ ಕಲ್ಪನೆಯನ್ನು ಕೊಟ್ಟರು, ಇನ್ನೊಂದು ಕಡೆಗೆ ಅಖಂಡ ವಿಶ್ವದ ಕಲ್ಪನೆಯನ್ನು ಕೊಟ್ಟರು. ಅದಷ್ಟಕ್ಕೆ ನಿಲ್ಲದೆ ಯಾವುದೇ ರೀತಿಯ ಮತದ ಹೆಸರಿನಲ್ಲಿ ನಡೆಯತಕ್ಕಂಥ ವ್ಯಭಿಚಾರ, ಯಾವುದನ್ನು ನಾವು ಎಕ್ಸ್ಪ್ಲಾಯ್ಟೇಷನ್ ಅಂತ ಕರಿತೀವಿ, ಅದನ್ನು ತಡೆಯುವಂತೆ ಮಾಡಿದ್ರು. ಯಾತಕ್ಕಾಗುತ್ತದೆ? ಮೋಕ್ಷವನ್ನು ಮಾರೋದರಿಂದ ಆಗುತ್ತದೆ. ಪೋಪ್ ಎಲ್ಲ ಒಂದು ಕಾಲದಲ್ಲಿ ಪಾರ್ಡನ್ ಲೆಟರ್ಸ್ ಅಂತ ಮಾರ್ತಾ ಇದ್ದಿದ್ದು ನಮಗೆ ಇತಿಹಾಸದಲ್ಲಿ ಗೊತ್ತಾಗಿದೆ. ಮಾರ್ಟಿನ್ ಲೂಥರ್ ಆಗಲಿ, ಪ್ರೊಟೆಸ್ಟೆಂಟಿಸಮ್ ಆಗಲಿ ಯಾವ ರೀತಿಯಾಗಿ ಬೆಳವಣಿಗೆ ಆಯಿತು ಅನ್ನೋದು ನಮಗೆ ಇತಿಹಾಸದಲ್ಲಿ ಗೊತ್ತಿದೆ. ಈ ಮಧ್ಯವರ್ತಿಗಳ ಕಾಟವನ್ನೇ ಇಟ್ಕೊಳ್ಳಲಿಲ್ಲ. ಮಧ್ಯವರ್ತಿಗಳು ಯಾವುದಕ್ಕೆ ಬೇಕು? ಕರ್ಮಕಾಂಡಕ್ಕೆ ಬೇಕು, ಆದರೆ ಜ್ಞಾನಕಾಂಡಕ್ಕೆ ಅಲ್ಲ. ಶಂಕರರು ಕರ್ಮಕಾಂಡದ ವಿಷಯದಲ್ಲಿ ಏನನ್ನೂ ಹೇಳೋದಿಲ್ಲ. ಯಾಕೆ ಅಂದರೆ ಅದು ವಸ್ತುತಂತ್ರವಲ್ಲ, ಪುರುಷತಂತ್ರ. ಪುರುಷತಂತ್ರ ಅಂದರೆ ದೇಶಕಾಲಗಳಿಗೆ ಅನುಸಾರವಾಗಿ ಮಾರ್ಪಡ್ತಾ ಇರುತ್ತದೆ. ಅದಕ್ಕೆ ಒಂದೊಂದು ಊರಲ್ಲಿ ಒಂದೊಂದು ಥರ ದೇವ್ರಿಗೆ ಪೂಜೆ ಮಾಡ್ತಾರೆ. ಒಂದೇ ವಿಷ್ಣುವಿಗೆ ಕೇರಳದಲ್ಲಿ ತಿರುವನಂತಪುರದಲ್ಲಿ ಒಂದು ಬಗೆಯಲ್ಲಿ ಪೂಜೆ ಮಾಡ್ತಾರೆ, ತಿರುಪತಿಯಲ್ಲಿ ವೆಂಕಟರಮಣನಿಗೆ ಒಂಥರ ಪೂಜೆ ಮಾಡ್ತಾರೆ, ಮೇಲುಕೋಟದಲ್ಲಿ ಚೆಲುವನಾರಾಯಣನಿಗೆ ಒಂಥರ ಪೂಜೆ ಮಾಡ್ತಾರೆ, ಉತ್ತರ ಭಾರತದಲ್ಲಿ ಮತ್ತೊಂದು ಥರ ಮಾಡ್ತಾರೆ. ಕೇರಳದಲ್ಲಿ ತಂತ್ರ ಪ್ರಾಧಾನ್ಯವಿರುತ್ತೆ, ತಿರುಪತಿಯಲ್ಲಿ ವೈಖಾನಸಾಗಮ,
ಮೇಲುಕೋಟೆಯಲ್ಲಿ ಪಾಂಚರಾತ್ರಾಗಮ, ಉತ್ತರ ಭಾರತದಲ್ಲಿ ಅದು ಯಾವ ರೀತಿ ಮಾಡ್ತಾರೋ ಭಗವಂತನಿಗೆ ಗೊತ್ತು, ಬಗೆ ಬಗೆಯಲ್ಲಿರುತ್ತದೆ. ಆದರೆ ಜ್ಞಾನಕ್ಕೆ ಹಾಗಲ್ಲ. ಜ್ಞಾನಕಾಂಡ ಕರ್ತೃತಂತ್ರವಲ್ಲ ಅಥವಾ ಪುರುಷತಂತ್ರವಲ್ಲ, ಅದು ವ್ಯಕ್ತಿತಂತ್ರವಲ್ಲವೇ ಅಲ್ಲ. ವಸ್ತುತಃ ಅದು ಇರ್ತಕ್ಕಂಥದ್ದು ಪರಮಸತ್ಯ, ಅದು ವಸ್ತುತಂತ್ರ. ಅಂದರೆ ಈಗ ಮೆಣಸು ಖಾರ, ಉಪ್ಪು ಉಪ್ಪಿನ ರುಚಿಯನ್ನು ಹೊಂದಿದ್ದು, ಸಕ್ಕರೆ ಸಿಹಿ. ಅದು ಎಲ್ಲಿಗೆ ಹೋಗಲಿ, ಧ್ರುವ ಪ್ರದೇಶದಲ್ಲಿ ಹೋಗಲಿ, ಸೂರ್ಯ ಚಂದ್ರರ ಗ್ರಹಗಳಂಥ ಜಾಗಕ್ಕೆ ಹೋಗಲಿ, ಎಲ್ಲಿ ಹೋಗಲಿ, ಅದಕ್ಕೆ ಅದರ ಗುಣ ಬದಲಾಗುವುದಿಲ್ಲ. ಆ ಬಗೆಯಲ್ಲಿ ವಸ್ತುತಂತ್ರ ಎಂದೂ ಕೂಡ ದೇಶಕಾಲ ವಸ್ತುಗಳಿಂದಾಗಿ ವ್ಯಭಿಚರಿತವಾಗುವುದಿಲ್ಲ. ಈ ಕಾನ್ಸೆಪ್ಟನ್ನು ಇಟ್ಟುಕೊಂಡವರು ಜ್ಞಾನಕಾಂಡಕ್ಕೆ ನಿಮ್ಮ ನಿಮ್ಮ ಹಿನ್ನೆಲೆಯಿಂದ ಬರುವ ಚಿತ್ತಶುದ್ಧಿಗಳನ್ನು ಇಟ್ಟುಕೊಳ್ಳಿ ಅಂತ ಮಾಡಿದ್ರು. ಅಂದರೆ ಕರ್ಮ ಬೇಕು, ಚಿತ್ತಶುದ್ಧಿಗೆ ಬೇಕು. ಆ ಚಿತ್ತಶುದ್ಧಿ ಆಯಾ ದೇಶಕಾಲಗಳಿಗೆ ತಕ್ಕಂತೆ ಒದಗಿ ಬರುತ್ತದೆ. ಜ್ಞಾನಕಾಂಡದಲ್ಲಿ ಕಾಂಪ್ರಮೈಸ್ ಇಲ್ಲವೇ ಹೊರತು ಕರ್ಮಕಾಂಡದಲ್ಲಿ ಕಾಂಪ್ರಮೈಸ್ ಇದೆ ಅಂತ ಅನ್ನೋದು ಮಾಡಿದ್ರು. ಈ ಕಾರಣದಿಂದಲೇ ಬ್ರಹ್ಮಸೂತ್ರದ ಮೊದಲ ಸೂತ್ರ ಅಥ ಅನ್ನೋದಕ್ಕೆ ಆಮೇಲೆ ಅಂತಂದರೆ ಅವರು ಕರ್ಮ ಅನ್ನೋದನ್ನು ತೆಗೆದುಕೊಳ್ಳೋದಿಲ್ಲ, ಬೇಕಾಗಿರ್ತಕ್ಕಂಥ ಸಾಧನ ಚತುಷ್ಟಯಗಳು ಅಂತ ತೆಗೆದುಕೊಳ್ತಾರೆ. ಶಮ, ದಮ, ಉಪರತಿ, ತಿತಿಕ್ಷಾ, ಶ್ರದ್ಧಾ, ಸಮಾಧಾನ, ನಿತ್ಯಾನಿತ್ಯ ವಿವೇಕ, ಮತ್ತೆ ದರ್ಗ ಇಹಾಮೂತ್ರ ಫಲಭೋಗ ವೈರಾಗ್ಯ ಮತ್ತು ಮುಮುಕ್ಷುತ್ವ ಅನ್ನುವ ಈ ನಾಲ್ಕು ಅಂಶಗಳನ್ನು ಇಟ್ಟುಕೊಂಡ್ರೆ ಸಾಕು ಅಥ. ಆಮೇಲೆ ಇವುಗಳನ್ನು ಪಡ್ಕೊಂಡ ಮೇಲೆ ಅಂತ ಆ ರೀತಿಯಾಗಿ ಅರ್ಥ ಮಾಡ್ತಾರೆ. ಇದರಿಂದ ಆಗಿರುವ ಅನುಕೂಲ ಏನು ಗೊತ್ತೆ, ಮಿಕ್ಕ ಆಚಾರ್ಯರುಗಳು ಅಥ ಅನ್ನುವುದಕ್ಕೆ ಕರ್ಮಕಾಂಡದ ಹಿನ್ನೆಲೆ ಎನ್ನುವುದನ್ನೇ ತಾತ್ಪರ್ಯದಲ್ಲಿ ಇಟ್ಕೋತಾರೆ. ಹಾಗಂದ ತಕ್ಷಣ ಅದಕ್ಕೆ ಒಂದು ಜಾತಿ, ಒಂದು ಮತ, ಒಂದು ಲಿಂಗ ಇವೆಲ್ಲ ಬೇಕಾಗುತ್ತದೆ. ಉದಾಹರಣೆಗೆ ವೇದೋಕ್ತ ಕರ್ಮಗಳನ್ನು ಮಾಡಿಯೇ ನಿನಗೆ ಜ್ಞಾನ ಸಿದ್ಧಿ ಆಗೋದು ಅಂತಂದರೆ, ಆ ಕಾಲದಲ್ಲಿ ವೇದೋಕ್ತ ಕರ್ಮ ಮಾಡೋದಕ್ಕೆ ತ್ರೈವರ್ಣಿಕರಲ್ಲಿ ಒಬ್ಬನಾಗಿರಬೇಕು, ಬ್ರಾಹ್ಮಣ ಕ್ಷತ್ರಿಯ ವೈಶ್ಯರಲ್ಲಿ ಒಬ್ಬ ಆಗಿರಬೇಕು, ಅದರೊಳಗೂ ಬ್ರಾಹ್ಮಣ ಆಗಿರಬೇಕು, ಗಂಡಸಾಗಿರಬೇಕು, ಉಪನೀತನಾಗಿರಬೇಕು, ಈ ಥರದ್ದೆಲ್ಲ ಬರ್ತದೆ. ಶಂಕರರು ಆ ರೀತಿಯಾದ ಒಂದು ಪ್ರಿರಿಕ್ವಿಸಿಟನ್ನು ಇಡಲಿಲ್ಲ. ಅವರು ಇಟ್ಟದ್ದು ಚಿತ್ತಶುದ್ಧಿಯನ್ನೇ ಪ್ರಧಾನವಾಗಿಟ್ಟರು. ಎಲ್ಲಿವರೆಗೆ ಅಂದರೆ ಮುಮುಕ್ಷುತ್ವ ಹೊಂದಿದ್ದರೆ ಸಾಕು, ಇನ್ಯಾವುದೂ ಬೇರೆಯದು ಬೇಕಾಗುವುದಿಲ್ಲ ಅಂತಂದರು. ಈ ಮೂಲಕವಾಗಿ ಯಾವನಿಗೆ ಯಾವಳಿಗೆ ಉತ್ಕಂಠೆ ಇದೆ ಅಜ್ಞಾನದಿಂದ ಬಿಡುಗಡೆಯಾಗಬೇಕು ಅವರಿಗೆಲ್ಲ ಅಂತ ಹೀಗೆ ಮಾಡುವ ಮೂಲಕವಾಗಿ ಈ ಜಾತಿ, ವರ್ಣ, ಲಿಂಗ ಈ ಮೂರರ ಉಪಾಧಿಯನ್ನು ಅವರು ಕಳಚಿದರು. ಇದು ತುಂಬ ದೊಡ್ಡದಾದಂಥ ಉಪಕಾರವಾಯಿತು. ಅದಕ್ಕೆ ಹೋಲಿಕೆ ಇಲ್ಲ ಆ ಮಟ್ಟಕ್ಕೆ ಅವರು ಮಾಡಿಕೊಟ್ಟಂಥ ಉಪಕಾರ ಅಂತ ನೋಡ್ಬೋದು. ಮತ್ತು ಆ ಮೂಲಕವಾಗಿ ನಮ್ಮನ್ನು ನಾವು, ನಮಗೆ ನಾವು ಮತ್ತು ಆ ತನ್ಮೂಲಕ ಜಗತ್ತಿಗೆ ಹೀಗೆ ಆಗುವಂಥ ಒಂದು ನಿಶ್ರೇಣಿಯನ್ನು ಬೆಳೆಸಿಕೊಟ್ಟರು. ಇದು ತುಂಬ ತುಂಬ ದೊಡ್ಡದಾದ ಉಪಕಾರ ಅಂತ ನನಗನ್ಸುತ್ತದೆ. ಉಪನಿಷತ್ತುಗಳಲ್ಲಿ ವಸ್ತುತ ಇವೆಲ್ಲ ಇದ್ದದ್ದೇ. ಶಂಕರರು ಉಪನಿಷತ್ತಿನಲ್ಲಿ ಇಲ್ಲದ್ದನ್ನು, ಅಂದರೆ ಇಲ್ಲದ ಮೌಲ್ಯವನ್ನು ಮತ್ತು ಉಪನಿಷತ್ತಿಗೆ ವಿರುದ್ಧವಾದ ಮೌಲ್ಯವನ್ನು ಯಾವುದನ್ನೂ ಹೇಳಲಿಲ್ಲ. ಆದರೆ ಅವರಿಲ್ಲದೇ ಇದ್ದರೆ ಉಪನಿಷತ್ತಾಗಲಿ, ಭಗವದ್ಗೀತೆಯಾಗಲಿ, ಬ್ರಹ್ಮಸೂತ್ರವಾಗಲಿ ಈ ಮಟ್ಟಕ್ಕೆ ನಮಗೆ ಅರ್ಥವಾಗ್ತಾ ಇರಲಿಲ್ಲ. ಎಲ್ಲಿವರೆಗೆ ಅಂದರೆ ಶಂಕರರನ್ನ ವಿರೋಧ ಮಾಡೋದಕ್ಕೆ ಅಂತ ಬೆಳೆದಂಥ ಮತಗಳು ಕೂಡ ಶಂಕರರ ಭಾಷ್ಯದ ಮೇಲೆಯೇ ನಿಲ್ಲಬೇಕಾಯಿತು. ಸಾಯಣಾಚಾರ್ಯನ ಬೇಕಾದಂತೆ ಬೈತಕ್ಕಂಥ ಆಧುನಿಕ ವಿದ್ವಾಂಸರಿದ್ದಾರೆ. ದಯಾನಂದ ಸರಸ್ವತಿಗಳಿಂದ ಶುರುವಾಯಿತು ಆ ಪೀಳಿಗೆ, ಅವರ ಸತ್ಯಾರ್ಥ ಪ್ರಕಾಶ ಇತ್ಯಾದಿಗಳಿಂದ. ಅರವಿಂದರು ಯಥೇಷ್ಟವಾಗಿ ಈ ಒಂದು ರೊಚ್ಚಿಗೆ ತಮ್ಮ ರೊಚ್ಚನ್ನು ಸೇರಿಸಿದ್ರು ಸಾಯಣರನ್ನು ಬೈತಕ್ಕಂಥದ್ದು. ಆಮೇಲೆ ಇವತ್ತಿಗೂ ಕೂಡ ವೇದಗಳಿಗೆ ಆಧ್ಯಾತ್ಮಿಕ ಅರ್ಥ ಅಂತ ಹೇಳ್ತಾರೆ. ಆದರೆ ಅವರು ಹಾಗೆ ಇರುವ ವೇದಗಳಿಗೆ ಅರ್ಥ ಸಾಮಾನ್ಯವಾದ ಹೇಳೋದಕ್ಕೂ ಸಾಯಣಾಚಾರ್ಯರು ಅನಿವಾರ್ಯ. ಅಂದರೆ ಸಾಯಣಾಚಾರ್ಯನ ವಿರೋಧ ಮಾಡೋವರೆಗೂ ಸಾಯಣಾಚಾರ್ಯರು ಬೇಕು. ಅವರು ಶಂಕರರ ಪರಂಪರೆಯಲ್ಲಿ ಬಂದವರು, ವಿದ್ಯಾರಣ್ಯರ ಪೂರ್ವಾಶ್ರಮ ಮಾಧವಾಚಾರ್ಯರ ಸ್ವಂತ ತಮ್ಮಂದಿರು, ಒಂದು ವರ್ಷ ಚಿಕ್ಕವರು. ಅಂದರೆ ನಾನು ಏನು ಹೇಳೋಕ್ಕೆ ಬಂದೆ, ಶಂಕರರು ಬರೆಯುವ ಮುನ್ನ ಉಪನಿಷತ್ತುಗಳಿಗೆ ಮತ್ತು ಬ್ರಹ್ಮಸೂತ್ರಗಳಿಗೆ ವಿವರಣೆಗಳಿದ್ದುವಾದರೂ ಅವು ಯಾವುದೂ ಇದುವರೆಗೆ ನಮಗೆ ಉಳಿದು ಬಂದಿಲ್ಲ. ಶಂಕರರಿಗೆ ಪೂರ್ವದ ಯಾವ ವೇದಾಂತ ಶಾಸ್ತ್ರ ಸಾಹಿತ್ಯವೂ ಉಪನಿಷತ್ತು ಇತ್ಯಾದಿ ಪ್ರಸ್ಥಾನತ್ರಯ ಬಿಟ್ಟು ಉಳಿದಿಲ್ಲ. ಗೌಡಪಾದರ ಕಾರ್ಯಕ್ಕೆ ಒಂದು ಉಳಿದಿದೆ, ಶಂಕರರದೇ ಉಳಿದು ಬಂದದ್ದು. ಅಂದರೆ ಅವರ ಬರವಣಿಗೆ ಯಾವ ಮೌಲ್ಯವನ್ನು ಹೊಂದಿತ್ತು, ಮಿಕ್ಕೆಲ್ಲದರ ಬರವಣಿಗೆಯನ್ನು ಅದು ಸಾರ್ಥಕ ಮಾಡಿಕೊಂಡಿತ್ತು, ಮಿಕ್ಕೆಲ್ಲ ಬರವಣಿಗೆಯ ಗುಣದೋಷಗಳನ್ನು ಮೀರುವ ಗುಣವನ್ನು ಹೊಂದಿತ್ತು. ಇದು ತುಂಬ ದೊಡ್ಡದು. ಇದಕ್ಕೊಂದು ಸಮಾನಾಂತರ ಪ್ಯಾರಲಲ್ನ ಹೇಳಬೇಕು ಅಂದರೆ ಆನಂದವರ್ಧನ ಧ್ವನ್ಯಾಲೋಕವನ್ನು ಹೇಳಬೇಕು. ಅಲಂಕಾರ ಶಾಸ್ತ್ರದಲ್ಲಿ ಧ್ವನ್ಯಾಲೋಕಕ್ಕೆ ಮೇರು ಸಮಾನವಾದ ಸ್ಥಾನ ಇದೆ. ಧ್ವನ್ಯಾಲೋಕವನ್ನು ವಿರೋಧಿಸೋದಕ್ಕೆ ಆಮೇಲೆ ಬಂದರು
ಕುಂತಕ ಒಂದು ಮಟ್ಟಕ್ಕೆ ಬಂದ, ವ್ಯಕ್ತಿ ವಿವೇಕಕಾರ ಮಹಿಮಭಟ್ಟ ಮತ್ತೂ ಹೆಚ್ಚಾಗಿ ಬಂದ, ಧನಂಜಯ ಧನಿಕ ಇವರೆಲ್ಲರೂ ಬಂದರು. ಆದರೆ ಇವರೆಲ್ಲರೂ ಕೂಡ ಧ್ವನಿ ಸಿದ್ಧಾಂತವನ್ನೇ ಅವಲಂಬಿಸಿ ಆಕ್ಷೇಪ ಮಾಡಬೇಕಾಯಿತು. ಅವರ ಆಕ್ಷೇಪ ನಿಲ್ಲುವಂಥದ್ದು ಆಗಲಿಲ್ಲ. ವ್ಯಂಜನ ವ್ಯಾಪಾರಕ್ಕೆ ಯಾವ ಸ್ಥಾನ ಇದೆಯೋ ಅಲಂಕಾರಶಾಸ್ತ್ರದಲ್ಲಿ, ವಿವೃತ್ತವಾದಕ್ಕೆ ಮಾಯಾವಾದಕ್ಕೆ ಭಾರತೀಯ ದರ್ಶನಶಾಸ್ತ್ರಗಳಲ್ಲಿ ಆ ಸ್ಥಾನ ಉಂಟು. ಇದು ಶಂಕರರ ಬಲ. ಮಿಕ್ಕ ಶಂಕರ ವಿರೋಧಿಗಳನ್ನು ಓದಿಕೊಳ್ಳದೇ ಇದ್ದರೂ ನಡೆಯುತ್ತೆ. ಶಂಕರರನ್ನು ಓದಿಕೊಳ್ಳದೇ ಇದ್ದರೆ ವಿರೋಧಿಗಳಿಗೂ ಬೇಳೆ ಬೇಯೋದಕ್ಕಾಗೋದಿಲ್ಲ. ಅಂದರೆ ಅವರಿಗೆ ಅನಿವಾರ್ಯವಾಗತಕ್ಕಂಥ ಶಾಸ್ತ್ರ ಸಾಮಗ್ರಿಯನ್ನು, ವಿಚಾರ ಸಾಮಗ್ರಿಯನ್ನು ಕೊಡುವುದಾಯಿತು ಅಂತಂದರೆ ಎಷ್ಟು ದೊಡ್ಡದಾದದ್ದು ಇವರ ವ್ಯಕ್ತಿತ್ವ, ಇವರ ವಿದ್ವತ್ತೆ ಮತ್ತು ಇವರ ಯೋಗದಾನ ಅಂತ ಅನಿಸುತ್ತದೆ. ಆಮೇಲೆ ಅವರು ಜಗನ್ ನಿರಾಕರಣ ಮಾಡಿದರು ಅಂತ ಒಂದು ಭ್ರಮೆ ಉಂಟು. ಅದು ತುಂಬ ಅವಿಚಾರಿತವಾದದ್ದು. ಅವರು ಜಗತ್ತಿನ ಪರಮತ್ವವನ್ನು, ಜಗತ್ತಿನ ಪರಮಸತ್ಯತ್ವವನ್ನು ನಿರಾಕರಿಸಿದರು. ಅದನ್ನು ಎಲ್ಲರೂ ಮಾಡ್ತಾರೆ. ಮೋಕ್ಷ ಬೇಕು, ಸ್ವರ್ಗ ಬೇಕು ಅಂತ ಹೇಳಿದ ತಕ್ಷಣ ಜಗತ್ತು ಬೇಡ ಅಂತಲೇ ಆಯ್ತಲ್ಲ. ಇದು ಶಾಶ್ವತವಲ್ಲ ಅನ್ನೋದ್ರಿಂದಲೇ ಅದು ಬೇಕಾಯ್ತಲ್ವ, ಅಥವಾ ಇದು ಪರಿಪೂರ್ಣ ಅಲ್ಲೋದ್ರಿಂದಲೇ ಅದು ಬೇಕಾಯ್ತಲ್ವ, ಅಥವಾ ಇದು ದುಃಖಕಾರಿ ಅನ್ನೋದ್ರಿಂದಲೇ ಅದು ಬೇಕಾಯ್ತಲ್ಲ. ಇದೇ ಮಜವಾಗಿದೆ ಅಂದರೆ ಇಂಟಿಕನ್ನ ಗುಡೆ ಭದ್ರಮು ಅಂತ ತೆಲುಗು ಗಾದೆ ಇದೆ, ಮನೆಗಿಂತ ಮಠವೇ ಹಾಯಾಗಿದೆ ಅಂತ ಇರಬಹುದಾಗಿತ್ತು. ಯಾರಿಗೂ ಇಲ್ಲವಲ್ಲ, ಪ್ರತಿಯೊಬ್ಬರಿಗೂ ಪರಲೋಕವೇ ಬೇಕು. ಅಂದರೆ ಆ ಮಟ್ಟಿಗೆ ಜಗತ್ ಜಿಹಾಸೆ ಬಂತಲ್ಲ, ಅದನ್ನೇ ಶಂಕರರು ಹೇಳ್ತಾ ಇರೋದು. ಯಾತಕ್ಕೆ ಜಗತ್ತು ನಮಗೆ ಬೇಡವಾಗಿದೆ, ದ್ವಂದ್ವಾತ್ಮಕವಾಗಿದೆ ಅಂತ. ಅಂದರೆ ಜಗತ್ತಿನ ಸಾಪೇಕ್ಷತೆಯನ್ನು ಹೇಳಿದರೆ ಹೊರತು ಜಗತ್ತಿನ ಶೂನ್ಯತೆಯನ್ನು ಅವರು ಹೇಳಲಿಲ್ಲ. ಶಂಕರರು ಮಿಥ್ಯಾ ಅನ್ನೋ ಪದ ಬಳಸ್ತಾರೆ. ತುಂಬ ಜನ ಅವರು ವಿರೋಧ ಮಾಡ್ತಕ್ಕಂಥವ್ರಿಗೆ ಮಿಥ್ಯಾ ಅನ್ನೋದು ಈ ಕಡೆ ಎಕ್ಸ್ಟ್ರೀಮ್ ರೈಟ್ಗೂ ಈ ಕಡೆ ಎಕ್ಸ್ಟ್ರೀಮ್ ಲೆಫ್ಟ್ಗೂ ಅದು ತಗಾದೆ ತಂದಿದೆ. ಎಕ್ಸ್ಟ್ರೀಮ್ ರೈಟಿಸ್ಟ್ ಅಂತಂದರೆ ಫ್ಯಾನೆಟಿಕ್ ರಿಲಿಜಿಯಸ್ ಅಂತ ಹೇಳ್ತೀನಿ, ಫ್ಯಾನೆಟಿಕ್ ಥಿಯಾಲಜಿಸ್ಟ್ ಅಂತ. ಶಂಕರ ವಾಸ್ ಎ ಸ್ಪಿರಿಚುವಲಿಸ್ಟ್, ಆದ್ಯಂತವಾಗಿ ಅಧ್ಯಾತ್ಮವಾದಿ. ಮಿಕ್ಕವರು ಅವರು ವಿರೋಧಿಗಳು, ಅಧಿದೈವವಾದಿಗಳು ಇಲ್ಲ ಅಧಿಭೂತವಾದಿಗಳು, ಬ್ರ್ಯಾಂಡ್ ಮೆಟೀರಿಯಲಿಸ್ಟ್ ಆ್ಯಂಡ್ ಫ್ಯಾನೆಟಿಕ್ ಥಿಯಿಸ್ಟ್. ಇವರಿಬ್ಬರೇ ಶಂಕರನ ವಿರೋಧ ಮಾಡೋದು. ವಿವೇಕಿಗಳಾದವರು ಯಾರೂ ವಿರೋಧ ಮಾಡೋಕ್ಕಾಗಲ್ಲ. ಕಾರಣ ಯಾಕೆ ಅಂದರೆ ಬ್ರ್ಯಾಂಡ್ ಮೆಟೀರಿಯಲಿಸ್ಟ್ ಅಂತ ಯಾರಿದ್ದಾರೆ, ಭೌತವಾದಿಗಳಿಗೆ ಜಗತ್ತು ಸತ್ಯವಾಗಿ ನೋಡಬೇಕು. ಯಾಕೆಂದರೆ ಭೋಗ ಅವರಿಗೆ ಬೇಕು, ಜಗತ್ತಿನ ಭೋಗ ಬೇಕು, ಜಗತ್ತಿನ ಸ್ಥಾನ ಬೇಕು, ಜಗತ್ತಿನ ಮಾನ ಬೇಕು ಎಲ್ಲ. ಇನ್ನು ತೀರಾ ಮತೀಯವಾದಿಗಳು ಅಂತ ಯಾರಿದ್ದಾರೆ, ಫೆನೆಟಿಕಲಿ ಥಿಯಾಲಜಿಸ್ಟ್ ಅಂತ ಇದ್ದಾರಲ್ಲ, ಅವರಿಗೆ ಬೇಕಾಗಿರ್ತಕ್ಕಂಥದ್ದು ಯಾವುದು? ನಮ್ಮ ನಂಬಿಕೆ. ಪರಲೋಕ ಬೇಕು, ಅಲ್ಲಿ ತಮ್ಮ ದೇವರು ಬೇಕು. ಅದು ಇದೆಯೋ ಇಲ್ವೋ, ಇವರ ಅಹಂಕಾರ ಅಲ್ಲಿದೆ, ಹಾಗಾಗಿ ಬೇಕು. ಇಲ್ಲಿ ಭೋಗಿಗಳು ತಮ್ಮ ಅಹಂಕಾರಕ್ಕಾಗಿ, ಅಹಂಕಾರ ತೃಪ್ತಿಗಾಗಿ ಭೋಗ, ಭೋಗದಿಂದ ಅಹಂಕಾರ ವರ್ಧನೆ ಆಗುತ್ತದೆ. ಹಾಗೆ ಕಲ್ಪಿಸಿಕೊಳ್ಳೋದ್ರಿಂದ ನನ್ನ ದೇವರ ದೊಡ್ಡವನು, ನನ್ನ ಮತ ದೊಡ್ಡದು, ನನ್ನ ಮತಾಚಾರ್ಯ ದೊಡ್ಡವನು, ಮೈ ಪ್ರಾಫಿಟ್ ಈಸ್ ಗ್ರೇಟ್, ಮೈ ಗಾಡ್ ಈಸ್ ಗ್ರೇಟ್ ಅಂತ ಹೇಳ್ಕೊಳ್ತಾ ಮೈ ಅನ್ನೋ ಮೂಲಕವಾಗಿ ಮಮ ಅನ್ನೋ ಮೂಲಕ ಅಹಮ್ಮನ್ನು ಬೆಳೆಸ್ಕೋತಾನೆ. ಇವನು ಅಹಮ್ ಅನ್ನೋದ್ರ ಮೂಲಕನೇ ಅಹಮ್ಮನ ಬೆಳೆಸ್ಕೋತಾನೆ. ಅಹಂಕಾರ ಮಮಕಾರ ಎರಡೂ ಕೆಟ್ಟದ್ದು ಅಂತ ಶಂಕರರು ಹೇಳ್ತಾರೆ. ಈ ದೈವವಾದಿಗಳು ಅಂತಿದ್ದಾರಲ್ಲ, ಅಧಿದೈವವಾದಿಗಳು, ಥಿಯಾಲಜಿಸ್ಟ್, ಶೈವ ವೈಷ್ಣವ ಪೈಗಂಬರದ ಮಾರ್ಗ, ಈ ಕ್ರಿಸ್ತನ ಮಾರ್ಗ ಅಂತ ಯಾವುದೆಲ್ಲ ಇದೆ ಜಗತ್ತಿನ ಎಲ್ಲ ದ್ವೈತಗಳು, ಅವು ಕಟ್ಟ ಕಡೆಗೆ ನಾನು ಪರಮಾಣು, ಅರೆ ನನ್ನ ದೇವರ ದೊಡ್ಡವನು ಅಂತ. ಬೈಬಲ್ನಲ್ಲಿ ಅಂದರೆ ಓಲ್ಡ್ ಟೆಸ್ಟ್ಮೆಂಟಲ್ಲಿ ಎಲಿಯಾ ಅಂತ ಅನ್ನೋದಕ್ಕೆ ಮೈ ಗಾಡ್ ಅಂತಲೇ ಅನುವಾದ ಇರೋದು. ಶಿಲುಬೆನಲ್ಲಿದ್ದ ಕ್ರಿಸ್ತ ಎಲಿ ಎಲಿ ಲಮ್ಮ ಸಭಕ್ತಾನಿ ಅಂತ ಹೇಳಿ ಪ್ರಾಣ ಬಿಟ್ಟಿದ್ದು. ಎಲಿಯ ಅಂತಂದರೆ ಮೈ ಗಾಡ್ ಅಂತ. ಅಲ್ಲಿ ದೇವರು ಅನ್ನೋದಕ್ಕಿಂತ ಮೈ ಅನ್ನೋದಕ್ಕೆ ಜಾಸ್ತಿ ಎಂಫಸಿಸ್. ಅಂದರೆ ನನ್ನ ಅಷ್ಟೆ. ಈ ಮಮಕಾರ ಅಹಂಕಾರಕ್ಕಿಂತ ಕೆಟ್ಟದು. ನಮ್ಮ ಮಹಾಭಾರತದಲ್ಲಿ ಭಗವಾನ್ ವೇದವ್ಯಾಸರು ಅದ್ಭುತವಾದ ಒಂದು ದೃಶ್ಯ ನಿರ್ಮಾಣ ಮಾಡ್ತಾರೆ. ಏಕಚಕ್ರಪುರದ ಕಥೆಯಲ್ಲಿ ಆ ಬ್ರಾಹ್ಮಣ ಬಕಾಸುರನಿಗೆ ಸರದಿಯಾಗಿ ಹೋಗಬೇಕಾಗಿರ್ತದೆ. ನಾನು ಹೋದರೂ ಪರವಾಗಿಲ್ಲ, ನನ್ನ ಹೆಂಡತಿ ಮಕ್ಕಳು ಉಳಿಯಲಿ ಅಂತ. ಅವನು ಹೆಂಡತಿ ನಾನು ಸತ್ತರೂ ಪರವಾಗಿಲ್ಲ, ಗಂಡ ಮಕ್ಕಳು ಸರಿಯಾಗಿರಲಿ ಅಂತ, ಮಗಳು ತಾನು ಸತ್ತರೂ ಪರವಾಗಿಲ್ಲ, ಅಪ್ಪ ಅಮ್ಮ ತಮ್ಮ ಚೆನ್ನಾಗಿರಲಿ ಅಂತ. ಅಂದರೆ ನಮ್ಮಲ್ಲಿ ನೋಡಿ ತುಂಬ ಜನ ಆಸ್ತಿಪಾಸ್ತಿ ಮಾಡಿಕೊಳ್ತಾರೆ, ತಲೆ ಹೊಡೆದು ಬೇಕಾದಷ್ಟು ಮಾಡ್ತಾರೆ. ರಾಜಕಾರಣಿಗಳಂತೂ ಇದ್ದೇ ಇದ್ದಾರೆ, ಎಲ್ಲ ಪಕ್ಷದಲ್ಲೂ ಇದ್ದಾರೆ. ಅವರು ತಾವು ಸಾಯೋದು ಗೊತ್ತಿದೆ, ತಮ್ಮ ಮಕ್ಕಳು, ತಮ್ಮ ಮೊಮ್ಮಕ್ಕಳು ಹಂಗೆ ಅಂತ ತನ್ನ ಅಂತನ್ನುವ ಆ ಷಷ್ಠಿ ವಿಭಕ್ತಿ ಇದೆಯಲ್ಲ, ಶೇಷೆ ಷಷ್ಠಿಯಾಗಿ ಸಂಬಂಧಕಾರಕದಲ್ಲಿ ಎಲ್ಲ ಸಂಬಂಧವೂ ತಂದಿಟ್ಕೋತಾರೆ. ಹೀಗೆ ದೈವವಾದಿಗಳು ನಮ್ರರಾಗಿರುವಂತೆ ತೋರಿದರೂ ಅವರು ಆಳದಲ್ಲಿ ತಮ್ಮ ಅಹಂಕಾರಕ್ಕೆ ಬರ್ತಿದ್ದಾರೆ. ದೈವವಾದಿಗಳಲ್ಲದ ಭೌತವಾದಿಗಳು ನೇರವಾಗಿ ತಮ್ಮ ಅಹಂಕಾರಕ್ಕೆ ಅವರು ಲಜ್ಜೆಯೇ ಇಲ್ಲ. ಪಬ್ಲಿಕ್ಕಾಗಿ ಅವರು ತಮ್ಮನ್ನು ತಾವು ಬಟಾ ಬಯಲು ಮಾಡ್ಕೋತಾರೆ.
ಅಷ್ಟಮಟ್ಟಿಗೆ ಮೆಟೀರಿಯಲಿಸಮ್. ಹೀಗೆ ಭೌತವಾದಿಗಳಲ್ಲಿ ಲೆಫ್ಟಿಸ್ಟ್ಗಳು ಬರ್ತಾರೆ, ಕ್ಯಾಪಿಟಲಿಸ್ಟ್ಗಳು ಬರ್ತಾರೆ, ಅಂದರೆ ಕಮ್ಯುನಿಸ್ಟ್ಗಳು, ಕ್ಯಾಪಿಟಲಿಸ್ಟ್ಗಳು ಎಲ್ಲರೂ ಕೂಡ ಭೌತವಾದಿಗಳಾಗಿ ಬರ್ತಾರೆ. ಜಗದೇಕಂ ಸತ್ಯಂ, ಜಗದೇವ ಸತ್ಯಂ, ಕಸ್ಮಾತ್ ಭೋಗಾರ್ಥಮಿದಂ ಜಗತ್, ಭೋಗಿ ಅಹಮಸ್ಮಿ ತದರ್ಥಂ ಸರ್ವಮಿದಂ ಸತ್ಯಂ ಅಂತ ಅಂದುಕೋತಾರೆ. ನಾನು ಸಾಯೋದು ನಿಜವಾದರೂ ಬೆಂದ ಮನೆಯಲ್ಲಿ ಹಿರಿದದ್ದೇ ಲಾಭ ಅಂತ ಸಾಯೋಕ್ಕೆ ಮುಂಚೆ ಮಜಾ ಉಡಾಯಿಸಿ ಹೋಗಬೇಕು ಅಂತ. ಇದು ಈ ಬಗೆಯ ದ್ರವ್ಯವಾದಿಗಳ, ವಾಸ್ತವವಾದಿಗಳ ದಾರಿ. ಇನ್ನು ನಂಬಿಕೆ ಅಂತ ಯಾವುದಿದೆ, ಶ್ರದ್ಧಾಭಾಸದ ವಾದಿಗಳು ಅಂದರೆ ಬಿಲೀಫ್ ಕಲ್ಟ್ ನಿಡ್ಕೊಳ್ಳೋರಿಗೆ ಪರಂಪರಾ ನ್ಯಾಯದಿಂದ ಅವರು ಹಾಗಿದ್ದಾರೆ, ಇಲ್ಲೂ ಅಹಂಕಾರ ಅಲ್ಲೂ ಅಹಂಕಾರ. ಶಂಕರರು ಅವರೊಬ್ಬರೇ ಅಹಂಕಾರವನ್ನು ಮೀರುವ ಕ್ರಮ ಹೇಳ್ಕೊಡ್ತಾರೆ. ಅದು ಏನು, ಈ ಮನೋಬುದ್ಧಿ ಚಿತ್ತಾದಿಗಳಿಗೆ, ದೇಹಾದಿ ಉಪಾಧಿಗಳಿಗೆ ಅಂಟಿಕೊಂಡಿರ್ತಕ್ಕಂಥದ್ದು, ಇದಿಲ್ಲದ ಹೊತ್ತುಂಟ ಅಂದರೆ ಕಷ್ಟ. ಎಚ್ಚರದಲ್ಲಿ ನಮಗೆ ಅಹಂಕಾರ ಇಲ್ಲದ ಹೊತ್ತೇ ಇಲ್ಲ. ಕನಸಿನಲ್ಲೂ ನಮಗೆ ಅಹಂಕಾರ ಇರುತ್ತೆ, ಕನಸಿನಲ್ಲೂ ನಮಗೆ ರಾಗದ್ವೇಷ ಇದೆ, ಅದೆಲ್ಲ ನಮಗೆ ಅನುಭವದಲ್ಲಿದೆ. ಅರೆ ಗಾಢ ನಿದ್ರೆಯಲ್ಲಿ ಒಂದು ಸ್ವಲ್ಪವೂ ಇಲ್ಲವಲ್ಲ. ಗಾಢ ನಿದ್ರೆಯಲ್ಲಿ ನಮ್ಮ ಅಹಂಕಾರವನ್ನು ನಾವು ಎಂದೂ ಕೂಡ ಬೆಳೆಸ್ಕೊಳ್ಳೋಕ್ಕಾಗಲ್ಲ, ಯಾಕೆ ನಾವೇ ಕರಗು ಹೋಗಿದ್ದೀವಿ. ಹಾಗಂತ ನಾವು ಕರಗೋಗಿದ್ದೀವಿ ಅಂದರೆ ಶೂನ್ಯವಾಗಿದ್ದೀವ? ಇಲ್ಲ. ಎದ್ದ ತಕ್ಷಣ ನಾನು ಚೆನ್ನಾಗಿ ನಿದ್ರೆ ಮಾಡಿದೆ ಅಂತೀವಿ, ಅತ್ಯಂತ ಸುಖವಾಗಿತ್ತು ಅಂತೀವಿ. ನಿದ್ರೆ ಎಷ್ಟು ದೊಡ್ಡ ರಿಲ್ಯಾಕ್ಸೇಷನ್ ಅಂತ ಗೊತ್ತು. ನಿದ್ರೆಯಲ್ಲಿ ಅಹಂಕಾರ ಪಡೋದಕ್ಕೆ ಮತ್ತೊಂದು ವಸ್ತು ಇರಲಿಲ್ಲ. ಅಹಂಕಾರ ಎಲ್ಲೋ ಯಾವುದ್ರ ಮೇಲೆ ನಿಲ್ಲುತ್ತೆ, ತಾರತಮ್ಯದ ಮೇಲೆ ನಿಲ್ಲುತ್ತೆ. ನಾನು ಅವನಿಗಿಂತ ಮೇಲು ಅನ್ನೋದ್ರೊಳಗೆ ಅಹಂಕಾರ ನಿಲ್ಲುತ್ತೆ. ಅಹಂಕಾರಕ್ಕೆ ಸುಖ ಆಗೋದಾಗ, ಅಹಂಕಾರಕ್ಕೆ ದುಃಖ ಆಗೋದು ನಾನು ಅವನಿಗಿಂತ ಕೀಳು ಅಂದರೆ ಎರಡನೇ ವಸ್ತು ಇದ್ದಾಗ ರಾಗದ್ವೇಷಗಳು. ಗಾಢ ನಿದ್ರೆಯಲ್ಲಿ ಎರಡನೇ ವಸ್ತು ಇಲ್ಲ. ನೀವೆಲ್ಲರೂ ನಿಮ್ಮ ಅನುಭವದಲ್ಲೇ ನೋಡಿಕೊಳ್ಳಬಹುದು, ನಿದ್ರೆಯಲ್ಲೂ ನಿಮಗೆ ನಿಮ್ಮ ಹೆಸರೇನು, ನಿಮ್ಮ ಜಾತಿ ಏನು, ನಿಮ್ಮ ಮತ ಏನು, ನಿಮ್ಮ ಲಿಂಗವೇನು, ನಿಮ್ಮ ಇನ್ಕಮ್ ಟ್ಯಾಕ್ಸ್ ಎಷ್ಟು, ಇದು ಏನಾದರೂ ಉಳಿಯುತ್ತಾ? ಇಲ್ಲ. ಅಂದರೆ ಅದಕ್ಕೆ ಭಯವಾಗುತ್ತಾ? ಇವೆಲ್ಲವನ್ನೂ ಕರಗಿಸಿಕೊಳ್ತೀನಿ ಅನ್ನೋದರಿಂದ ಅಲ್ಲೇನಾದ್ರೂ ಭಯವಾಗುತ್ತಾ? ಅಯ್ಯೋ ನಾನಿರೋದಿಲ್ಲ, ನನ್ನ ಹೆಸರಿರೋದಿಲ್ಲ, ನನ್ನ ಉಸಿರಿರೋದಿಲ್ಲ, ನನ್ನ ವ್ಯಕ್ತಿತ್ವ ಇರೋದಿಲ್ಲ ಅಂತ ಏನಾದರೂ ಭಯಪಟ್ಟು ನಿದ್ರೆ ಮಾಡದೇ ಇರ್ತೀವಿ, ಸತ್ತೇ ಹೋಗ್ತೀವಿ, ನಿದ್ದೆಗೆಟ್ಟಿಯೋ ಬುದ್ಧಿಗೆಟ್ಟಿಯೋ ಅಂತ. ಅಂದರೆ ಗಾಢ ನಿದ್ರೆಯನ್ನು ಇಷ್ಟಪಟ್ಟು ಮಾಡ್ತೀವಿ. ಇಷ್ಟಪಟ್ಟು ಮಾಡೋದಲ್ಲ, ಅದು ಬಂದುಬಿಡುತ್ತೆ, ಅದು ಬ್ರಹ್ಮಾನುಗ್ರಹ. ಇಲ್ಲಿವರೆಗೆ ಕೃಷ್ಣನ ಕೊಳಲು ಕೇಳ್ತಾ ಇದ್ದರೆ ಆ ಗೋಪಿಯರು ಹಾಗೆ ಓಡಿದ್ರು ಅಂತ ಹೇಳ್ತಾರಲ್ಲ ಭಾಗವತದಲ್ಲಿ, ಪೂತಿನವರು ಹೇಳ್ತಾರಲ್ಲ, ಆಲಿಸು ಕೃಷ್ಣನ ಕೊರಳಿನ ಕರೆ ಕರೆ. ಆ ಕೊಳಲಿನ ಕರೆ ಯಾವ ಥರದ್ದು, ಪಕ್ಕದ ಗಂಡನ ತೊರೆ ತೊರೆ, ತೊಟ್ಟಿಲ ಹಸುಗೂಸ ಮರೆ ಮರೆ, ಬೃಂದಾವನಕ್ಕೆ ತ್ವರೆ ತ್ವರೆ ಅಂತ. ನಿದ್ರೆ ಬಂದ ತಕ್ಷಣ ಇಂಥ ಪ್ರೀತಿಪಾತ್ರವಾಗಿ ಮಗುವನ್ನು ತೂಗ್ತಾ ಇರೋ ತಾಯಿ ಕೂಡ ಆ ತೊಟ್ಲನ್ನು ಪಕ್ಕಕ್ಕಿಟ್ಟು ತೂಗಡ್ಸೋಕ್ಕೆ ಆರಂಭ ಮಾಡ್ತಾಳೆ. ನನ್ನ ತಾಯಿ ಹಾಗೆ ಮಾಡ್ತಾಯಿದ್ರು ಅಂತ ಅಮ್ಮ ನನಗೆ ಹೇಳ್ತಾಯಿದ್ರು. ಏ ನೀನು ತುಂಬ ಗೋಲ್ಡ್ ಹಿಡ್ಕೊತಾ ಇದೆಯಪ್ಪ, ರಾತ್ರಿ ಇಡೀ ಮಲಗ್ತಾ ಇರಲಿಲ್ಲ, ತೂಗಿ ತೂಗಿ ಸುಸ್ತಾಗಿ ನಾನು ನಿದ್ರೆ ಮಾಡಿಬಿಡ್ತಾ ಇದ್ದೆ. ಕೆಲಸತಿ ಒಂದು ದೊಡ್ಡದ ತೂಗು ತೂಗಿ ಹಾಯಾಗಿ ಒಂದು ನಾಲ್ಕೈದು ನಿಮಿಷನಾದರೂ ಆ ತೂಕೋತಾ ಇರುತ್ತೆ, ನಾನು ನಿದ್ರೆ ಮಾಡ್ಬೋದು ಅಂತ ಅಷ್ಟು ವೇಗವಾಗಿ ತೂಗಿಬಿಡ್ತಾ ಇದ್ದೆ. ನಿನ್ನ ತಲೆ ಗೋಡೆಗೆ ಡಿಕ್ಕಿ ಹೊಡೀತಾ ಇತ್ತು ಅಂತ, ಆಮೇಲೆ ಬಾಯಿ ಬಿಡ್ಕೋತಾ ಇದ್ದಾಗ ಎಚ್ಚರ ಆಗ್ತಾ ಇತ್ತು ಅಂತ. ಅಂದರೆ ಇಂಥ ಪ್ರೀತಿಪಾತ್ರಳಾದ ತಾಯಿಗೂ ಕೂಡ ನಿದ್ರೆ ಬಂದಾಗ ತಾಯಿ ತಾಯಿಯಾಗಿರೋಲ್ಲ. ಇಂಥ ಪರೀಕ್ಷೆಗಾಗಿ ಓದ್ತಾ ಇದ್ದೀನಿ ಅನ್ನೋನು ಕೂಡ ಆ ಪರೀಕ್ಷೆಯನ್ನು ಮರೆತು ತೂಕಡಿಸ್ಬಿಡ್ತಾನೆ. ಎಷ್ಟೋ ಬಾರಿ ಪರೀಕ್ಷೆ ಹಾಲಲ್ಲೇ ತೂಕಡಿಸ್ಬಿಡ್ತಾನೆ, ಈ ಉಪನ್ಯಾಸದಲ್ಲೇ ತೂಕಡಿಸ್ತಾರೆ, ಎಲ್ಲೆಲ್ಲೂ ಆಗುತ್ತದೆ. ಅಂದರೆ ಎಂಥ ದಿವ್ಯವಾದ ಸಂಗೀತ, ಸ್ವರ್ಗವನ್ನೇ ಕಾಣಿಸಿದಂಥ ಸಂಗೀತ. ನಿದ್ರೆ ಬಂದಾಗ ಅದು ಎಲ್ಲೋ ಸಿಕ್ಕಾಪಟ್ಟೆ ಹಸಿವಾಗಿ ಹೊಟ್ಟೆಯಲ್ಲಿ ಬೆಂಕಿ ಹಾಕಿದಂಗಿರುತ್ತೆ, ಸುಸ್ತಾಗಿ ಮಲಗೇ ಬಿಟ್ಟರು ಕಣ್ರಿ, ಹಸ್ತು ಹಸ್ದು ಮಗು ಹತ್ತು ಹತ್ತು ಮಲಗೇ ಬಿಡ್ತು ಅಂತೀವಿ. ಅಂದರೆ ಆ ಸುಷುಪ್ತಿ ಆನಂದದಲ್ಲಿ ಮಿಕ್ಕ ಎಲ್ಲ ಲೋಕಾನಂದಗಳು ಹೊರಟೋಗ್ತಾ ಇರ್ತವೆ. ಅಂದರೆ ಉಪಾಧಿಯನ್ನು ಕಳಿಸ್ಕೊಳ್ಳೋದಕ್ಕೆ ನಾವು ಎಷ್ಟು ಆಸೆ ಪಡ್ತಾ ಇದ್ದೀವಿ ಒಳಗೊಳಗೆ ಅಂತ ಗೊತ್ತಾಗುತ್ತದೆ. ಅಂದರೆ ಈ ಭೇದವನ್ನು ಮೀರಬೇಕು, ಈ ತಾರತಮ್ಯವನ್ನು ಮೀರಬೇಕು, ಈ ಅಹಂಕಾರವನ್ನು ಮೀರಬೇಕು ಅನ್ನೋದು ಒಂದು ಜೀನ್ಸಲ್ಲೇ ಒಂದು ಇನ್ಬಿಲ್ಟ್ ಆಗಿದೆ. ಅದನ್ನು ನಾವು ಎನ್ಕರೇಜ್ ಮಾಡ್ತಾ ಇಲ್ಲ, ಅದನ್ನು ನಾವು ಪುಟ ಕೊಟ್ಟು ಉತ್ಕರ್ಷಣಕ್ಕೆ ತರ್ತಾ ಇಲ್ಲ ಅಷ್ಟೇ. ಅದನ್ನು ಹೇಳ್ತಾರೆ ನಿದ್ರೆನಲ್ಲಿ ನಿನಗೆ ಪ್ರತ್ಯೇಕ ಅಂತ ಅನಿಸಿದ್ರೆ ಶಂಕರರು ಸುಳ್ಳು ಅಂತ ಶಂಕರರೇ ಹೇಳ್ಯಾರು. ಯಾರಾದರೂ ಇಲ್ಲ ನಾನು ನಿದ್ರೆನಲ್ಲೂ ನನ್ನ ಜಾತಿ ಮತ ಕುಲ ಗೋತ್ರ ಇನ್ಕಮ್ ಎಕ್ಸ್ಪೆಂಡಿಚರ್ ಗೊತ್ತಾಗ್ತಿತ್ತು ಅಂದರೆ ಅವನು ಸುಳ್ಳು ಹೇಳ್ತಾನೆ, ನಮಗೆ ಸುಲಭವಾಗಿ ಗೊತ್ತಾಗುತ್ತೆ. ಶಂಕರರ ತತ್ವಕ್ಕೆ ಮತ್ತೊಂದು ಉಪನಿಷತ್ತು, ಮತ್ತೊಂದು ಭಾಷ್ಯವನ್ನು, ಇನ್ನೊಬ್ಬರ ಜಗದ್ಗುರುಗಳ ಮಂತ್ರಾಕ್ಷತೆಯನ್ನು ಪ್ರಮಾಣವಾಗಿ ತರಬೇಕಾಗಿಲ್ಲ. ಅವರವರ ಸುಷುಪ್ತಿಯಾನುಭವ ಸುಷುಪ್ತಿಯಾನಂದದ ಅನುಭವವನ್ನು ತಂದುಕೊಂಡ್ರೆ ಗೊತ್ತಾಗುತ್ತೆ. ಈ ಮಟ್ಟದಲ್ಲಿ, ಈ ಜಗತ್ತಲ್ಲಿ, ಇಲ್ಲಿ ಈಗಲೇ ಸೆಲ್ಫ್ ಕರೆಕ್ಷನ್ಗೆ ಇರತಕ್ಕಂಥದ್ದು. ಆ ಕಾರಣದಿಂದಲೇ ಚಿದಂಬರಾನಂದ ಅಂತ ಬಹಳ ಒಳ್ಳೆಯ ವಿದ್ವಾಂಸರು, ಅದ್ವೈತ ದರ್ಶನ ಅಂತ ಒಂದು ಬಹಳ ಒಳ್ಳೆಯ ಪುಸ್ತಕ ಬರೆದಿದ್ದಾರೆ. ಅವರು ಹೇಳ್ತಾರೆ ಮಿಕ್ಕ ದರ್ಶನಗಳಲ್ಲಿ ಮೋಕ್ಷ ಆನಂದ
ಪೋಸ್ಟ್ ಡೇಟೆಡ್ ಚೆಕ್ ಆದರೆ ಶಂಕರರ ಪರಂಪರೆಯಲ್ಲಿ ಅದು ಡಿಮ್ಯಾಂಡ್ ಡ್ರಾಫ್ಟ್ ಅಂತ ಹೇಳ್ತಾರೆ. ಆ ತೋರಿಸಿದ ತಕ್ಷಣವೇ ಆಗುತ್ತದೆ ಅಂದರೆ. ಮತ್ತೆ ನೋಡಿ, ಸತ್ತ ಮೇಲೆ ದೇಹ ಅಳಿದ ಮೇಲೆ ಅವನು ಕ್ರೈಸ್ತರ ಪ್ರಕಾರವೂ ಮೋಕ್ಷ, ಮುಸ್ಲಿಮರ ಪ್ರಕಾರವೂ ಮೋಕ್ಷ, ದ್ವೈತ ವಿಶಿಷ್ಟಾದ್ವೈತ ಶೈವದ್ವೈತ ಶೈವಾದ್ವೈತ ಎಲ್ಲದರೊಳಗೂ ಹಾಗೆ. ಆದರೆ ಶಂಕರರಲ್ಲಿ ಇಹೈವ ಪರಿಮುಚ್ಯತೆ ಎನ್ನುವ ಉಪನಿಷತ್ತಿನ ಮಾತು ಅದೇ ಥರ ಜೀವನ್ಮುಕ್ತಿಯೇ ಮುಖ್ಯವಾದದ್ದು ಅಂತ ಹೇಳುವ ಮೂಲಕವಾಗಿ ಮೋಕ್ಷವನ್ನೊಂದು ಭ್ರಮೆಯಾಗಿ ಉಳಿಸಿಲ್ಲ. ಈ ವಿಚಾರವಾದಿಗಳೆಲ್ಲ ಹೇಳೋದು ಮೋಕ್ಷವೊಂದು ಭ್ರಮೆಯಾಗಿ ಮಾಡಿ, ಮಾರ್ಕ್ಸ್ ಹೇಳ್ತಾರೆ ರಿಲಿಜನ್ ಈಸ್ ಓಪಿಯಂ ಟು ಮಾಸಸ್. ಆ ಓಪಿಯಂಗೆ ಶಂಕರರು ಅವಕಾಶ ಕೊಟ್ಟಿಲ್ಲ. ಅದು ಹೋಗಲಿ, ಆ ಪರಲೋಕದ ಇಲ್ಲ ಅನ್ನುವ ಮೂಲಕವಾಗಿ ಇಹಲೋಕದ ಸಂಕಟ ಪಡ್ತಿರೋಣ, ಅದಕ್ಕೂ ಅವಕಾಶ ಕೊಟ್ಟಿಲ್ಲ. ನಿದ್ರೆಯ ಸ್ಥಿತಿಯನ್ನು ಎಚ್ಚರದಲ್ಲಿಯೂ ಉಳಿಸಿಕೊಂಡ್ರೆ, ನಿದ್ರೆಯಲ್ಲಿ ಯಾವ ಉಪಾಧಿರಹಿತವಾದ ನೆಮ್ಮದಿಯ ಸ್ಥಿತಿ ಇದೆ, ರಾಗದ್ವೇಷರಹಿತವಾದ ಸ್ಥಿತಿ, ಎಚ್ಚರದಲ್ಲಿ ಹೆಚ್ಚೆಚ್ಚು ಅಭ್ಯಾಸ ಮಾಡ್ತಾ ಬಂದರೆ ಆಗುತ್ತದೆ. ಇದು ಹೇಗೆ ಸಾಧ್ಯ? ಖಂಡಿತ ಸಾಧ್ಯ ಇದೆ. ಕಾರಣ ಇಷ್ಟೇ, ನಾವು ವ್ಯಾಯಾಮ ಸಾಧನೆ ಮಾಡುವಾಗ, ಸಂಗೀತ ಸಾಧನೆ ಮಾಡುವಾಗ, ಹೀಗೆಲ್ಲ ಮಾಡುವಾಗ ಕೆಲವು ಕೆಲವೊಂದು ಸ್ಥಿತಿಯನ್ನು ನಾವು ತಂದುಕೊಳ್ತೀವಿ. ಉದಾಹರಣೆಗೆ, ಸಂಗೀತ ಹಾಡ್ತಾ ಇರುವಾಗ ಶ್ರುತಿಯಲ್ಲಿಯೇ ಬದ್ಧತೆಯಿಂದ ಹಾಡ್ತೀವಿ, ಮಿಕ್ಕ ಮಾತಾಡುವಾಗ ಹಾಗಿರೋಲ್ಲ. ಆ ಶ್ರುತಿಬದ್ಧತೆಯನ್ನು ವಿಸ್ತಾರ ಮಾಡ್ತಾ ಹೋದರೆ, ಮಿಕ್ಕ ಹೊತ್ತಿಗೂ ವಿಸ್ತಾರ ಮಾಡ್ತಾ ಹೋದರೆ, ಹಾಡಿದ್ದೆಲ್ಲ ಮಾತಾಡಿದ್ದೆಲ್ಲ ಸಂಗೀತವಾಗುತ್ತದೆ. ಅದೇ ರೀತಿ ನೀರಿನಲ್ಲಿ ಇದ್ದರೂ ನೆಲದಲ್ಲಿದ್ದಂತೆ ಲೀಲಾಜಾಲವಾಗಿ ಚಲಿಸುವ ಒಂದು ಈಜಿನ ಕ್ರಮ ಇದೆಯಲ್ಲ, ಅದನ್ನು ವಿಸ್ತರಿಸಿಕೊಂಡಂತೆ ನೀರಿನಲ್ಲಿ ಬಿದ್ದಾಗ ನಮಗೆ ದೇಹದ ಎಷ್ಟು ಹಗುರತನ ಇರುತ್ತದೆ, ಆ ಹಗುರತನ ದಡದಲ್ಲಿಯೂ ಇರುವಂತೆ ಆದರೆ ಇರುವುದಕ್ಕೆ ಏನು ಮಾಡಬೇಕು? ಮನಸ್ಸಿನಲ್ಲಿ ಮಾಡಿಕೊಳ್ಬೇಕಾದದ್ದು. ದೇಹ ಹಗುರವಾಗಿರಬೇಕು ಅಂದರೆ ಮನಸ್ಸಿನಲ್ಲಿ ಮಾಡಿಕೊಳ್ಬೇಕೇ ಹೊರತು ನೆಲದ ಮೇಲೆ ನೀರನ್ನು ತರೋಕ್ಕಾಗೋಲ್ಲ. ಹೀಗೆ ಅಲ್ಲಲ್ಲಿಯೇ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ತನ್ಮೂಲಕವಾಗಿ ಮೋಕ್ಷದ ಸ್ಥಿತಿಯನ್ನು ನಾವು ನಿದ್ರೆಯಲ್ಲಿ ಇರುವುದನ್ನು ಎಚ್ಚರದಲ್ಲಿ ಅರಿತುಕೊಂಡು ಅದಕ್ಕಾಗಿ ಪ್ರಯತ್ನ ಪಡುವುದೇ ನಿಜವಾದ ಸಾಧನೆ ಅಂತ ಮಾಡಿದ್ರು. ನಿದ್ರೆಯಲ್ಲಿ ಯಾವುದು ಸಹಜವಾಗಿ ಆಗುತ್ತದೋ ಅದನ್ನು ಎಚ್ಚರದಲ್ಲಿ ಪ್ರಯತ್ನಪೂರ್ವಕವಾಗಿ ಮಾಡಬೇಕು. ಆ ಅರ್ಥದಲ್ಲಿ ನೋಡಿದರೆ ಶಂಕರ ಭಗವತ್ಪಾದರು ಹೇಳ್ತಾರೆ ತೈತ್ರಿಯ ಭಾಷ್ಯದಲ್ಲಿ, ಜ್ಞಾನಿ ಯಾವುದನ್ನು ತನ್ನ ಸಹಜ ಸ್ವರೂಪ ಅಂತ ಇಟ್ಟುಕೊಂಡಿದ್ದಾನೋ ಇದೆಯೋ ಅದನ್ನು ಮಿಕ್ಕವರು ಸಾಧನೆ ಮಾಡಬೇಕು ಅಂತ. ಉದಾಹರಣೆಗೆ ನೋಡಿ, ಒಂದು ದೃಷ್ಟಾಂತ ಕೊಡ್ತೀನಿ. ಆರೋಗ್ಯವಂತನಿಗೆ ಉಸಿರಾಟ ವ್ಯವಸ್ಥಿತವಾಗಿರುತ್ತದೆ, ಮೊತ್ತ ಮೊದಲ ಲಕ್ಷಣ ಅದು. ಮೈ ಹಗುರವಾಗಿರುತ್ತದೆ, ಇಂಥ ರೋಗಿಯು ನಿದ್ರೆ ಮಾಡಿದಾಗ ಅವನ ಉಸಿರಾಟ ವ್ಯವಸ್ಥಿತವಾಗಿರುತ್ತದೆ. ಪ್ರಾಣಾಯಾಮದಲ್ಲಿ ಉಸಿರಾಟ ವ್ಯವಸ್ಥಿತವಾಗಿರುತ್ತದೆ ಅಂತೀರಿ. ಎಚ್ಚರದಲ್ಲಿದ್ದಾಗ ನಮಗೆ ಬೇರೆ ಬೇರೆ ಉದ್ವೇಗಗಳು, ಹಾಗಾಗಿ ಏದುಸಿರು ಬಿಡ್ತಾ ಇರ್ತೀವಿ, ಅಥವಾ ಯಾವುದೋ ಒಂದು ಗಾಢವಾದ ಪತ್ತೆದಾರಿ ಕಾದಂಬರಿ ಉಸಿರು ಬಿಗಿ ಹಿಡಿದು ಓದ್ತಾ ಇರ್ತೀವಿ. ಹೀಗೆ ನಮ್ಮ ಅರಿವಿಲ್ಲದೆಯೇ ಪ್ರಾಣಾಯಾಮ ಸರಿಯಾಗಲ್ಲ. ಆದರೆ ಗಾಢದ ಇದರಲ್ಲಿ ಇವ್ಯಾವುದೂ ಇಲ್ಲದ ಕಾರಣ ನೆಮ್ಮದಿಯಾಗಿ ಉಸಿರಾಟ ಆಗ್ತಾ ಇರ್ತದೆ. ಆ ಉಸಿರಾಟದಲ್ಲಿ ಏನಾದರೂ ತೊಂದರೆ ಇದ್ದರೆ ಗೊರಕೆ ಬರೋದು ಆ ಕಾರಣದಿಂದ, ಪ್ರಾಣಾಯಾಮ ಸರಿಯಾಗಿ ಆಗಬೇಕು ಅಂತಲೇ ಗೊರಕೆ ಬರ್ತಾ ಇರೋದು. ಆ ರೆಸ್ಪಿರೇಟ್ರಿ ಟ್ರ್ಯಾಕ್ನಲ್ಲಿ ಡಿಸ್ಟರ್ಬೆನ್ಸ್ ಇರೋದರಿಂದ ಗೊರಕೆ ಬರುತ್ತೆ. ಅಂದರೆ ಪ್ರಾಣಾಯಾಮಕ್ಕೆ ದೇಹ ತೊಂದರೆ ಕೊಡೋದ್ರಿಂದ ದೇಹದ ಮೂಲಕ ಸದ್ದು ಬಂದರೂ ಪರವಾಗಿಲ್ಲ ಅಂತ ಲಯಬದ್ಧವಾದ ರೀತಿಯಲ್ಲಿ ಉಸಿರಾಟ ನಡೆಸ್ತಕ್ಕಂಥದ್ದಾಗಿದೆ. ಅಂದರೆ ಯಾವುದೆಲ್ಲ ಆ ಬಗೆಯ ಒಂದು ಸ್ಥಿತಿ ಅಂತ ಹೇಳ್ತೀವಲ್ಲ, ಸಮತ್ವದ ಸ್ಥಿತಿ, ಮೈ ಹಗುರವಾಗಿರ್ತಕ್ಕಂಥದ್ದು, ರಿಲ್ಯಾಕ್ಸ್ಡ್ ಆಗಿರಬೇಕು ಅಂತ ನಮ್ಮ ಎಲ್ಲ ಮಾಡರ್ನ್ ಯೋಗಿಗಳ ಹತ್ರ ಹೋಗಿ ರಿಲ್ಯಾಕ್ಸ್ ಇನ್ಹೇಲ್ ಎಕ್ಸೇಲ್ ರಿಲ್ಯಾಕ್ಸ್ ಅಂತೆಲ್ಲ ಹೇಳಿಬಿಟ್ಟು ರಾಗಬದ್ಧವಾಗಿ ಹೇಳ್ತಾರೆ. ಅದು ತಾನಾಗಿ ಸುಷುಪ್ತಿಯಲ್ಲಿ ಆಗೋದನ್ನು ಎಚ್ಚರದಲ್ಲಿ ಸಾಧನೆಯಾಗಿ ಮಾಡಿಕೊಳ್ಳಬೇಕು ಅಂತಂದರೆ, ನಿಮಗೆ ಹೊರಗಿನ ಒಂದು ಸಾಧನೆಯನ್ನು ಹೇಳದೆ ಅಲ್ಲಿಂದ ಹೋಲಿಸಿಕೊಂಡು ನೋಡಿ. ನಿದ್ರೆಯಲ್ಲಿ ನಮಗೆ ಯಾವ ಆಸೆಯೂ ಕಾಡಲಿಲ್ಲ, ಎಚ್ಚರದಲ್ಲಿ ಆಸೆ ಕಾಡದಂತೆ ನೋಡಿಕೊಳ್ಳಿ. ನಿದ್ರೆಯಲ್ಲಿ ನಾವು ಯಾರನ್ನೂ ದ್ವೇಷ ಮಾಡಲಿಲ್ಲ, ಎಚ್ಚರದಲ್ಲಿ ದ್ವೇಷ ಮಾಡದಂತೆ ನೋಡಿಕೊಳ್ಳಿ ಅಂತ ಅಲ್ಲಿಂದಲ್ಲಿಗೆ ಸುಷುಪ್ತಿ ಅನುಭವದ ಒಂದರಿಂದಲೇ ಸಾಧನೆಗಳನ್ನಷ್ಟನ್ನೂ ನಿರ್ಮಾಣ ಮಾಡಿಕೊಳ್ಳಬಹುದು ಅಂದರು. ಅಂದರೆ ಹೋಲಿ ಬುಕ್ ಇಲ್ಲ, ಪ್ರಾಫಿಟ್ ಇಲ್ಲ, ಯಾವುದೂ ಇಲ್ಲ ಅಂತನ್ನುವಂಥದ್ದನ್ನು ಮಾಡಿದ್ರು. ಇಷ್ಟೆಲ್ಲ ಕೊಟ್ಟಿದ್ದಾರಲ್ಲ ಶಂಕರಾಚಾರ್ಯರು, ಅವರಿಲ್ವೇ? ಎಲ್ಲವೂ ಒಂದೇ ಆದಾಗ ಅವರೂ ನಾವೇ ಆದವಲ್ವ? ಆ ಸ್ಥಿತಿ ಬರೋದಕ್ಕೆ ತಾನೇ ಈ ಪ್ರಯತ್ನ ಇಲ್ಲ. ಅಂದರೆ ಗುರು ಒಂದು ಪ್ರತಿಬಂಧಕವಾಗಿ ನಿಲ್ಲದೆ ತಾನೇ ತಾನಾಗ್ತಾನೆ. ಅವರ ಶತಶ್ಲೋಕಿಯಲ್ಲಿ ಆರಂಭದಲ್ಲಿ ದೃಷ್ಟಾಂತೋ ನೈವ ದೃಷ್ಟ ತ್ರಿಭುವನ ಜಠರೇ ಸದ್ಗುರೋರ್ ಜ್ಞಾನದಾತೋಹೋ ಅಂತ ಆ ಪದ್ಯದಲ್ಲಿ ನಮಗೆ ಗೊತ್ತಾಗುತ್ತೆ. ಈ ವೇದಾಂತವನ್ನು ತಿಳಿಸಿಕೊಡ್ತಕ್ಕಂಥ ಗುರುವಿಗೆ ಹೋಲಿಕೆಯೇ ಇಲ್ಲ. ಸ್ಪರ್ಶಮಣಿ ಬಂಗಾರವಾಗಿ ಮಾಡುತ್ತದೆ ಯಾವ ಲೋಹವನ್ನು, ಆದರೆ ಮುಟ್ಟಿದ್ದನ್ನೆಲ್ಲ ಮತ್ತೊಂದು ಸ್ಪರ್ಶಮಣಿ ಮಾಡೋಲ್ಲ. ಈ ಗುರು ಶಿಷ್ಯನನ್ನು ಗುರುವನ್ನಾಗಿ ಮಾಡಿಬಿಡ್ತಾನೆ ಅಂತ. ಅಗ್ನಿಗೆ ಬಿದ್ದ ಯಾವುದೇ ಸೌದೆಯು ಅಗ್ನಿ ಆಗುತ್ತದೆ. ಇದು ಹಳೆ ಸೌದೆ, ಇದು ಹೊಸ ಸೌದೆ ಅಂತ ವ್ಯತ್ಯಾಸ ಇರುವುದಿಲ್ಲ.
ಅದು ಅಖಂಡ ಮಂಡಲಾಕಾರವಾಗುತ್ತದೆ. ಈ ದೃಷ್ಟಿಯನ್ನು ನಮಗೆ ಕೊಟ್ಟರು. ಅಂದರೆ ಎಷ್ಟರ ಮಟ್ಟಿಗೆ ಅವರ ಯೋಗದಾನ ಸಾರ್ವತ್ರಿಕ ವೈಶ್ವಿಕ ಅಂತ ಅನ್ನೋದು ನಮಗೆ ಗೊತ್ತಾಗ್ತಾ ಬರ್ತದೆ. ಮತ್ತು ಈ ಜಗತ್ತು ಏನಾಗುತ್ತದೆ, ಹಾಗೆ ಜಗತ್ತು ಉಳಿದೇ ಉಳಿಯುತ್ತೆ, ಆದರೆ ಜಗತ್ತಿನ ಕೋಟಲೆಗಳು ನಮ್ಮ ಪಾಲಿಗೆ ಉಳಿಯೋಲ್ಲ. ಈಗ ನೋಡಿ, ಹಗಲು ರಾತ್ರಿ ಆಗ್ತಾ ಇವೆ, ನಾವು ವ್ಯವಹರಿಸ್ತಾ ಇದ್ದೀವಿ. ನಮಗೇನೋ ಭೌತಶಾಸ್ತ್ರದಲ್ಲಿ ಓದಿ ಗೊತ್ತಿದೆ, ಹಗಲು ರಾತ್ರಿ ಆಗತಕ್ಕಂಥದ್ದು ಭೂಮಿಯ ಸುತ್ತುವಿಕೆಯಿಂದ, ಸೂರ್ಯನ ಸುತ್ತಲೂ ಭೂಮಿ ಸುತ್ತುವುದರಿಂದ, ಋತುಗಳ ಪರಿವರ್ತನ, ತನ್ನ ಸುತ್ತಲೂ ತಾನೇ ಸುತ್ತಕೊಳ್ಳೋದ್ರಿಂದಾಗಿ ಹಗಲು ರಾತ್ರಿ ಅಂತೆಲ್ಲ. ಈ ಹಗಲು ರಾತ್ರಿಗಳನ್ನು ಭೂಮಿಯಿಂದ ಆಚೆಗೆ ಚಂದ್ರಮಂಡಲಕ್ಕೆ ಹೋಗಿ ನೋಡಿದ್ರೆ ಹಗಲು ರಾತ್ರಿ ನಮ್ಮನ್ನು ಕಾಡೋಲ್ಲ. ಅಂದರೆ ಈ ಜಗತ್ತಿನಿಂದ ನಾವು ಒಂದು ಸ್ವಲ್ಪ ಮೇಲಕ್ಕೆ ಎದ್ದರೆ ಆ ಜಗತ್ತಿನ ರಾಗದ್ವೇಷಗಳು ನಮ್ಮನ್ನು ಕಾಡೋದಿಲ್ಲ ಅನ್ನೋದು ಸ್ಪಷ್ಟವಾಗಿ ತಾನೇ ತಾನಾಗಿ ಗೊತ್ತಾಗಿಬಿಡುತ್ತದೆ. ಭೂಕೇಂದ್ರಿತವಾದ ಜಗತ್ತಿಗೆ ಅಹೋರಾತ್ರಗಳಿವೆ, ಆದರೆ ಆಕಾಶ ಕೇಂದ್ರಿತವಾದ ಜಗತ್ತಿಗೆ, ಸೂರ್ಯಕೇಂದ್ರಿತವಾದ ಜಗತ್ತಿಗೆ ಅಹೋರಾತ್ರಿಗಳು ಇಲ್ಲವೇ ಇಲ್ಲ. ಸೂರ್ಯನ ನೆಲೆಯಿಂದ ನೋಡಿದಾಗ ಹಗಲು ರಾತ್ರಿ ಇಲ್ಲವೇ ಇಲ್ಲ ಅಂತ ಗೊತ್ತಾಗುತ್ತದೆ. ಹೀಗೆ ಜಗತ್ತು ಇರುತ್ತದೆ, ಆದರೂ ಇರುವುದಿಲ್ಲ. ಅದನ್ನು ಮತ್ತೂ ಒಂದು ಸ್ವಾರಸ್ಯವಾದ ರೀತಿಯಲ್ಲಿ ನೋಡಬಹುದು ಅಂತಂದರೆ, ನಾವು ತೊಡಗಿಕೊಂಡಾಗ ಜಗತ್ತಿದೆ, ನಾವು ತೊಡಗಿಕೊಳ್ಳದೇ ಇದ್ದಾಗ ಜಗತ್ತಿಲ್ಲ. ಒಂದು ಕನ್ನಡಿಯ ಮುಂದೆ ನಾವು ನಿಂತಾಗ ಕನ್ನಡಿ ಪ್ರತಿಫಲಿಸುತ್ತದೆ ನಮ್ಮನ್ನು, ನಾವು ಅದರಿಂದ ಆಚೆಗೆ ಹೋದರೆ ಇಲ್ಲ. ಹಾಗೆ ಈ ಜಗತ್ತು ರಿಯಾಕ್ಟ್ ಮಾಡೋದು ಯಾವಾಗ, ನಾವು ತೊಡಗಿಕೊಂಡಾಗ. ನಾವು ತೊಡಗಿಕೊಳ್ಳದೇ ಇದ್ದಾಗ ಜಗತ್ತು ರಿಯಾಕ್ಟ್ ಮಾಡೋದೇ ಇಲ್ಲ. ಮತ್ತು ಒಂದು ಸ್ಥಿತಿಯಲ್ಲಿ ಇದೆ, ಏನು, ನಾವು ಕನ್ನಡಿಯ ಮುಂದೆ ಪಾರದರ್ಶಕವಾಗಿ ನಿಂತುಬಿಟ್ರೆ ಕನ್ನಡಿ ಏನನ್ನು ಪ್ರತಿಫಲಿಸುತ್ತದೆ, ಏನನ್ನೂ ಪ್ರತಿಫಲಿಸೋಕ್ಕಾಗೋಲ್ಲ. ಪಾರದರ್ಶಕತೆ ಅನ್ನೋದು ರಾಗದ್ವೇಷರಹಿತವಾದ ಸ್ಥಿತಿ. ರಾಗದ್ವೇಷವಿಲ್ಲದೆ ಜಗತ್ತಿಗೆ ಮುಖಾಮುಖಿ ಆದಾಗ ಜಗತ್ತೇನು ಮಾಡೋಕ್ಕಾಗೋಲ್ಲ, ಗಾಳಿ ಬುದ್ಧಿ ಮೈನೋಯಿಸ್ಕೊಂಡ್ರು ಅಂತಾಗುತ್ತದೆ. ದೊಡ್ಡ ಜ್ಞಾನಿಗಳಾಗಿದ್ದ ಅಲ್ಲಮ್ಮ ಪ್ರಭುದೇವರು ಹಿಂದೆ ಗೋರಕ್ಷನಾಥನನ್ನು ನೋಡೋಕ್ಕೆ ಹೋಗಿದ್ದರಂತೆ. ಆತ ಯೋಗ ಸಿದ್ಧಿಯಿಂದ ತನ್ನ ಮೈಯನ್ನು ವಜ್ರಕಾಯ ಮಾಡಿಕೊಂಡಿದ್ದ. ಅಲ್ಲಮ್ಮ ಪ್ರಭುದೇವರು ಹೋದಾಗ ನನ್ನ ಮೈಯನ್ನು ಕತ್ತಿಯಿಂದ ಹೊಡಿ ಅಂತ ಕತ್ತಿ ಕೊಟ್ಟರು. ಆಗ ಅಲ್ಲಮ್ಮ ಪ್ರಭುಗಳು ಹೊಡೆದಾಗ ಸೀಸದ ಕತ್ತಿಯಂತೆ ಅದು ಬಾಗಿತೆ ಹೊರತು ಇವರು ಮೈಗೇನೂ ಆಗಲಿಲ್ಲ ಗೋರಕ್ಷನಾಥರಿಗೆ. ಆಗ ಗೋರಕ್ಷನಾಥರಿಗೆ ಅದೇ ಕತ್ತಿ ಕೊಟ್ಟು, ನೀನು ನನ್ನ ಮೈಯನ್ನು ಹೊಡಿ ಅಂತ. ಅಯ್ಯೋ ಸತ್ತೋಗ್ತೀಯನ್ನು ಹೊಡಿ ಅಂದರೆ ನೋಡಿದರೆ ಗಾಳಿಯಲ್ಲಿ ಕತ್ತಿ ಆಡಿಸ್ದಂತೆ ಆಯಿತು ಅಂತ. ನೀನು ಯಾವುದು ಕರಗಬೇಕು ಅದನ್ನು ಮತ್ತು ಗಟ್ಟಿ ಮಾಡ್ಕೋತಿದ್ಯಾ, ನಾನು ಕರಗಬೇಕಾದ್ದನ್ನು ಆವಿ ಮಾಡಿಕೊಂಡಿದ್ದೀನಿ ಅಂತ ಅವರಂದರು. ಅಂದರೆ ಜಗತ್ತನ್ನು ಗೆಲ್ಲುವ ಕ್ರಮ ಹೇಗೆ, ಜಗತ್ತಿಗಿಂತ ಭೌತಿಕವಾಗಿ ಗಟ್ಟಿಯಾಗೋದ್ರಿಂದ ಅಲ್ಲ, ಜಗತ್ತನ್ನು ಮೀರುವುದೊಳಗಿರ್ತಕ್ಕಂಥದ್ದು. ನೀರು ಗಡ್ಡೆಯಾದಾಗ, ಘನೀಭವಿಸಿದಾಗ ಉರುಳೋಗುತ್ತೆ. ನೀರನ್ನು ಪಂಪ್ ಮಾಡೋ ಥರ ಮಂಜುಗಡ್ಡೆಯನ್ನು ಪಂಪ್ ಮಾಡೋಕ್ಕಾಗೋಲ್ಲ. ಆದರೆ ನೀರು ಆವಿಯಾದಾಗ ತಾನೇ ತಾನಾಗಿ ಮೇಲಕ್ಕೆ ಹೋಗುತ್ತೆ. ವಾಟರ್ ಫೈಂಡ್ಸ್ ಇಟ್ ಲೆವೆಲ್ ಅಂತ ನೀರು ಕೆಳಗೆ ಅಧೋಮುಖವಾಗಿ ಹರಿಯುತ್ತದೆ, ಆದರೆ ಮಂಜುಗಡ್ಡೆ ಇನ್ನೂ ಉರುಳೋಗ್ಬಿಡುತ್ತೆ. ಹಬೆಯನ್ನು ನಾವು ಮೇಲಕ್ಕೆ ಹೋಗೋದು ನೋಡ್ತೀವಿ ಹೊರತು ಕೆಳಕ್ಕೆ ಹೋಗೋದಿಲ್ಲ. ಯಾಕೆ, ಅಲ್ಲಿರ್ತಕ್ಕಂಥ ಎನರ್ಜಿ ಅಂದರೆ ಯಾವುದನ್ನು ನಾವು ಥರ್ಮಲ್ ಎನರ್ಜಿ ಅಂತೀವಿ, ಶಾಖದ ಪ್ರಮಾಣ ಹೆಚ್ಚಿದೆ. ಅಂದರೆ ಚೈತನ್ಯ ಹೆಚ್ಚಾದಾಗ, ಜ್ಞಾನ ಹೆಚ್ಚಾದಾಗ ತಾನೇ ತಾನಾಗಿ ಊರ್ಧ್ವಗತಿ ಬರುತ್ತದೆ ಅಂತ ಜ್ಞಾನಾನ್ಮೋಕ್ಷ ಜ್ಞಾನಾದೇವ ಕೈವಲ್ಯಂ ಅನ್ನುವ ಶಂಕರರ ಮಾತು ಎಷ್ಟು ಸತ್ಯ ಅಂತ ಅನ್ನೋದು ನಮಗೆ ಗೊತ್ತಾಗುತ್ತದೆ. ಹೀಗೆ ಜಗತ್ ವಿಷಯದಲ್ಲಿ ಅವರ ಸ್ಥಿತಿ ಉಂಟು. ಮತ್ತು ಅವರು ಈ ಜಗತ್ತನ್ನು ದೇಶಕಾಲ ಸಾಪೇಕ್ಷವಾದದ್ದು ಅಂತ ಹೇಳಿದ್ರೆ ಹೊರತು ಇಲ್ಲದ್ದು ಅಂತ ಅನ್ನಲಿಲ್ಲ. ಅದು ಮೊಲದ ಕೊಂಬಿನಂತೆ ಶೂನ್ಯ ಅಂತ ಹೇಳಲಿಲ್ಲ. ಆ ಬಗ್ಗೆ ಸಮಸ್ಯೆ ಇದ್ದರೆ ಬೌದ್ಧರದು. ಬೌದ್ಧರು ಆ ಥರ ಮಾಡಿದ್ರು, ಜಗಚ್ಛೂನ್ಯವಾದಿಗಳು, ಸರ್ವಶೂನ್ಯವಾದಿಗಳು, ಕ್ಷಣಿಕವಾದಿಗಳು ಆಗಿ ಬುದ್ಧನಿಗೇ ದೊಡ್ಡ ಸಂಚಕಾರ ತಂದರು. ಬುದ್ಧನೂ ಹಾಗೆ ಹೇಳಿದ್ದಲ್ಲ, ನಿಯೋ ಬುದ್ಧಿಸ್ಸು ಲೇಟರ್ ಬುದ್ಧಿಸ್ಸು ಆ ರೀತಿಯಾದ ಕೆಲಸ ಮಾಡಿದ್ದು. ದೇಶಕಾಲಗಳಿಂದಲೇ ಜಗತ್ತು ಬದ್ಧವಾಗಿದೆ ಅಂತ ನಮಗೆ ವಿಜ್ಞಾನದಿಂದಲೂ ಗೊತ್ತಾಗ್ತಾ ಇದೆ, ನಮ್ಮ ಅನುಭವಕ್ಕೂ ಇದೆ. ಅದಕ್ಕೆ ಯಾವುದಕ್ಕೂ ಅಂಗೈ ಹುಣ್ಣಿಗೆ ಕನ್ನಡಿ ಅಂತ ಯಾವುದೋ ನ್ಯೂಟನ್ನ ಯಾವುದೋ ಐನ್ಸ್ಟೈನ್ ತರಬೇಕಾಗಿಲ್ಲ. ಮತ್ತೆ ನೋಡಿ, ಶಂಕರರ ತತ್ವಕ್ಕೆ ವೆರಿಫಿಕೇಷನ್ ನಮ್ಮ ನಿತ್ಯಾನುಭವವೇ, ಮತ್ತಿನ್ಯಾವುದೂ ಬೇಕಾಗಿಲ್ಲ, ಇನ್ಯಾವ ಹೊಸ ಪ್ರಮಾಣವೂ ಬೇಕಿಲ್ಲ. ಅದರಿಂದಲೇ ಶಂಕರರು ಮಿಕ್ಕ ಶಾಸ್ತ್ರಾನುಭವಗಳ ಜೊತೆಗೆ ಅನುಭವ ಪ್ರಮಾಣ ಅಂತಂದರು. ಅನುಭವ ಅಂತಂದರೆ ಇಂದ್ರಿಯಾನುಭವ ಅಂತಲ್ಲ, ಸುಷುಪ್ತಿ ಅನುಭವ ಅಂತಲ್ಲಿರುವಂಥದ್ದು. ಅದರಿಂದಲೇ ಶಂಕರರು ಮೂರು ಬಗೆಯಲ್ಲಿ ಪರಿಭಾಷೆ ಬಳಸ್ತಾರೆ. ಒಂದು ಅಪ್ರತ್ಯಕ್ಷ, ಅದು ಪರೋಕ್ಷ. ಮತ್ತೊಂದು ಪ್ರತ್ಯಕ್ಷ, ಇನ್ನೊಂದು ಅಪರೋಕ್ಷ. ಅಪರೋಕ್ಷ ಅನ್ನುವ ಪದವನ್ನು ಮೊದಲು ನಾವು ನೋಡುವುದೇ ಅದ್ವೈತ ಪರಂಪರೆಯಲ್ಲಿ.
ಅಕ್ಷ ಅಂದರೆ ಇಂದ್ರಿಯಗಳು. ಇಂದ್ರಿಯಗಳಿಗೆ ಮುಖಾಮುಖಿ ಆದಾಗ ಪ್ರತ್ಯಕ್ಷ, ಪ್ರತಿ ಅಕ್ಷಂ, ಇಂದ್ರಿಯಗಳಿಗೆ ಎದುರಾಗಿರ್ತಕ್ಕಂಥದ್ದು ಈ ಜಗತ್ತು, ಕಣ್ಣು, ಕಿವಿ, ಮೂಗು ಇತ್ಯಾದಿ, ಅದರಿಂದ ಈ ಜಗತ್ತು ಗೊತ್ತಾಗ್ತಾ ಇದೆ. ಪರೋಕ್ಷ ಇಂದ್ರಿಯಗಳು ಹೋಗದೇ ಇದ್ದ ಜಾಗ ಅದು ಯಾವುದು? ನಂಬಿಕೆ, ಸ್ವರ್ಗ, ನರಕ, ಅಥವಾ ಜನ್ನತ್, ಜಹನ್ನತ್, ಪ್ಯಾರಡೈಸು, ಇನ್ಫೆರ್ನೋ, ಈ ಥರ ಎಲ್ಲ ಮತಗಳಲ್ಲೂ ಇದೆ. ಆದರೆ ಅಪರೋಕ್ಷ ಅಂದರೆ ಯಾವುದು? ಸುಷುಪ್ತಿ. ನಿದ್ರೆ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಕಿವಿಗೆ ಕೇಳಿಸ್ತಾ ಇಲ್ಲ. ಒಬ್ಬ ಗೊರಕೆ ಬಿಟ್ಕೊಂಡು ನಿದ್ರೆ ಮಾಡಿದ್ರು ಅವನು ಗೊರಕೆ ಅವನಿಗೆ ಕೇಳಿಸುತ್ತ? ಅರಾಮಿತ್ರ ಅವ್ರು ಹೇಳ್ತಾರೆ, ಗೊರಕೆ ಎಂಥ ದಿವ್ಯವಾದ ನಾಯಿ ಇದ್ದಂತೆ ಅಂದರೆ ಯಜಮಾನನಿಗೆ ಡಿಸ್ಟರ್ಬ್ ಆಗದೆ ಉಗಳ್ತಾ ಇರುತ್ತೆ, ಬಿಕ್ಕವ್ರನ್ನ ತೊಂದರೆಗೊಳಿಸುತ್ತೆ ಅಂತ ಹೇಳ್ತಾರೆ. ಆದರೆ ನೋಡಿ, ಅಂದರೆ ಗಾಢ ನಿದ್ರೆ ನಮ್ಮ ಇಂದ್ರಿಯಗಳಿಗೆ ಎಟುಕತಕ್ಕಂಥದ್ದಲ್ಲ. ಅದಕ್ಕೆ ಬಣ್ಣ ಇಲ್ಲ, ರುಚಿ ಇಲ್ಲ, ವಾಸನೆ ಇಲ್ಲ, ಏನೂ ಇಲ್ಲ. ಆದರೆ ನಮಗೆ ನಿದ್ರೆ ಮಾಡಿದ ಅನುಭವ ಇದೆ. ಸುಖ ಮಹಮಸ್ವಾಪ್ ಸುಮ್ಮನೆ ಕಿಂಚಿದ ವೇದಿಶಂ ಅಂತ ಇದೆ. ಅಂತಂದರೆ ಅದು ಎಲ್ಲಿಂದ ಬಂತು? ಸಾಕ್ಷಿಯಾಗಿ ಇತ್ತಲ್ಲ ಚೈತನ್ಯ ಇದೆಯಲ್ಲ, ಅದರಿಂದ ಬಂದದ್ದು. ಹೀಗಾಗಿ ಆ ಸಾಕ್ಷಿಯ ಅನುಭವವನ್ನು ಅಪರೋಕ್ಷ. ಸಾಕ್ಷಿಗೆ ಇಂದ್ರಿಯಾತೀತವಾದ ಸ್ಥಿತಿ ಇದೆ, ಅದು ಪ್ರತ್ಯಕ್ಷ ಅಲ್ಲ. ಹಾಗೆಂತ ಅದಕ್ಕೇನೋ ಗೊತ್ತಾಗಲಿಲ್ಲ ಅಂತ ಹೇಳೋಕ್ಕಾಗಲ್ಲ, ಅದು ಪರೋಕ್ಷವೂ ಅಲ್ಲ. ನನಗೇನೋ ಗೊತ್ತಾಗಲಿಲ್ಲ ಅಂತ ಹೇಳೋದಕ್ಕೆ ಕಾರಣ ಏನು? ಎರಡನೇ ವಸ್ತು ಇಲ್ಲವಾದ್ರಿಂದ ಗೊತ್ತಾಗ್ತದೆ. ಎಚ್ಚರದಲ್ಲಿ ನಾವು ಗೊತ್ತು ಮಾಡ್ಕೊಳ್ಳೋದು ಇಂದ್ರಿಯದಿಂದ. ಎಚ್ಚರದಲ್ಲಿ ಗೊತ್ತು ಮಾಡ್ಕೊಳ್ಳೋಕ್ಕಾಗದೇ ಇರೋದು ಇಂದ್ರಿಯಗಳ ಪ್ರವೇಶ ಇಲ್ಲದೇ ಇರೋದ್ರಿಂದ. ಹಾಗಾಗಿ ನಿದ್ರೆಯ ಗೊತ್ತಿಲ್ಲ ಅಂತ ಹೇಳುವ ಸ್ಥಿತಿಯನ್ನು ಎಚ್ಚರದಲ್ಲಿ ಹೇಳ್ತೀವಲ್ಲ, ಅದಕ್ಕೆ ಕಾರಣ ಎಚ್ಚರದ ಇಂದ್ರಿಯಗಳು ಕೆಲಸ ಮಾಡ್ತಿಲ್ಲ ಅನ್ನೋದೇ ಹೊರತು ಅಜ್ಞಾನವಲ್ಲ, ಬೀಜಭೂತವಾದ ಅವಿದ್ಯೆ ಅಲ್ಲ. ಅದು ಕೇವಲ ಚೈತನ್ಯಾತ್ಮಕ ಸ್ಥಿತಿ. ಜಾಗೃದೃಷ್ಟಿಯಿಂದ ನೋಡಿದಾಗ ಅದು ನಮಗೆ ಹೀಗೆ ಕಾಣಿಸುತ್ತೆ, ಸುಷುಪ್ತೇಕ ದೃಷ್ಟಿಯಿಂದ ನೋಡಿದರೆ ಅದು ಹಾಗೇ ಇರ್ತಕ್ಕಂಥದ್ದು ಅಂತ ಗೊತ್ತಾಗುತ್ತೆ. ಹೀಗೆ ಅದ್ವೈತ ಒಂದು ನಂಬಿಕೆಯಾಗಿ ಉಳಿದಿದೆ, ಅನುಭವವಾಗಿ ಉಳಿದು, ತನ್ಮೂಲಕ ದೇಶಕಾಲರಹಿತವಾದ ಗಾಢ ನಿದ್ರಾ ಸ್ಥಿತಿ ಅದು ನಿಜವಾದ ಸತ್ಯ. ಆ ಸ್ಥಿತಿ, ಆ ಆನಂದ, ಎಚ್ಚರದ ದೇಶಕಾಲ ಬದ್ಧವಾದ ಸ್ಥಿತಿ ಸಾಪೇಕ್ಷ. ಇಲ್ಲಿ ಯಾವುದನ್ನು ನಿಶ್ಚಯವಾಗಿ ಹೇಳೋಕ್ಕಾಗೋಲ್ಲ. ಉದಾಹರಣೆಗೆ ನೋಡಿ, ನಾನು ಮೇಲೆ ಕೂತಿದ್ದೀನ ಕೆಳಗೆ ಕೂತಿದ್ದೀನ ಅಂದರೆ ನಿಮ್ಮ ಒಂದು ವೇದಿಕೆಯ ಕೆಳಗಿರ್ತಕ್ಕಂಥ ಈ ಸಭಾಂಗಣದ ದೃಷ್ಟಿಯಿಂದ ನೋಡಿದ್ರೆ ಕೆಳಗೆ ಕೂತಿಲ್ಲ, ನಾನು ಮೇಲೆ ಕೂತಿದ್ದೀನಿ ಅಂತ. ನೀವು ಕೆಳಗೆ ಕೂತಿದ್ದೀರಾ ಮೇಲೆ ಕೂತಿದ್ದೀರಾ ಅಂದರೆ ನಿಮ್ಮ ಕುರ್ಜಿ ಮತ್ತು ನೆಲದ ದೃಷ್ಟಿಯಿಂದ ನೀವು ಮೇಲೆ ಕೂತಿದ್ದೀರಾ. ಈಗ ಹಿಂದೆ ಒಂದು ಭವನ ಇದೆ, ಡಿ ವಿ ಜಿ ಸ್ಮಾರಕ ಭವನ, ಅಲ್ಲಿ ಫಸ್ಟ್ ಫ್ಲೋರ್ನಲ್ಲಿ ಕೂತಿರೋರ ದೃಷ್ಟಿಯಿಂದ ನಾನು ಕೆಳಗೆ ಕೂತಿದ್ದೀನಿ. ಹೀಗಿದ್ದಾಗ ನಾನು ಮೇಲೆ ಕೂತಿದ್ದೀನ ಕೆಳಗೆ ಕೂತಿದ್ದೀನಿ ವಿತ್ ರೆಫರೆನ್ಸ್ ಟು ಹೂಮ್, ವಿತ್ ರೆಫರೆನ್ಸ್ ಟು ವಾಟ್ ಅನ್ನಬೇಕು. ತಾವೆಲ್ಲ ಬೇರೆ ಬೇರೆ ವಾಹನಗಳಲ್ಲಿ ಬಂದಿದ್ದೀರಾ, ಕಾರಲ್ಲಿ ಕೂತಾಗ ನೀವು ಚಲಿಸ್ತಾ ಇದ್ದೀರಾ ಕೂತಿದ್ದೀರಾ ಅಂದರೆ ವಿತ್ ರೆಫರೆನ್ಸ್ ಟು ಕಾರ್ ಐ ಆಮ್ ಸಿಟ್ಟಿಂಗ್, ಬಟ್ ವಿತ್ ರೆಫರೆನ್ಸ್ ಟು ಗ್ರೌಂಡ್ ಐ ಆಮ್ ಮೂವಿಂಗ್ ಅಂತ ಅನ್ನಬೇಕು. ಅಂದರೆ ಮತ್ತೊಂದು ಹೋಲಿಕೆಗೆ ಒಂದು ಅಳತೆ ಕೊಡದೆ ನೀವು ನಿಶ್ಚಿತವಾಗಿ ಹೇಳೋಕ್ಕಾಗೋಲ್ಲ. ಸರಿ, ಭೂಮಿ ಮೇಲಿದೆಯಾ ಕೆಳಗಿದೆಯಾ ಯಾರಿಗೆ ಹೇಳೋದಕ್ಕಾಗುತ್ತೆ? ಕಷ್ಟವಾಗುತ್ತದೆ. ಭೂಮಿ ಚಲಿಸ್ತಾ ಇದೆಯಾ ನಿಂತಿದೆಯಾ, ಸೂರ್ಯನ ಸಾಪೇಕ್ಷವಾ ಚಂದ್ರನ ಸಾಪೇಕ್ಷವಾ, ಯಾವ ಸಾಪೇಕ್ಷ, ಹೇಗೆ ಹೇಳೋದು? ಅಂದರೆ ದೇಶಕಾಲಗಳನ್ನು ವರ್ಣಿಸಬೇಕು ಅಂತಂದರೆ ಸಾಪೇಕ್ಷತೆ ಇಲ್ಲದೆ ಸಾಧ್ಯವೇ ಇಲ್ಲ. ಆಗ ಅದು ಪರಮಜ್ಞಾನ ಆಗೋಲ್ಲ, ನಿಶ್ಚಯ ಜ್ಞಾನ ಆಗೋದಿಲ್ಲ. ನಾನು ದೊಡ್ಡವನ ಚಿಕ್ಕವನ ಅಂದರೆ ಯಾರಿಗೆ ಹೋಲಿಸಿದ್ರೆ ನೀವು ವಯಸ್ಸಲ್ಲಿ ದೊಡ್ಡವರು, ಯಾರಿಗೆ ಹೋಲಿಸಿದ್ರೆ ನೀವು ಚಿಕ್ಕವರು ಅನ್ನಬೇಕು. ನಮ್ಮ ಅಸ್ತಿತ್ವವನ್ನು ಕುರಿತು ಹಾಗೆ, ನಮ್ಮ ಹುಟ್ಟನ್ನು ಕುರಿತು ಹಾಗೆ, ನಾನು ಬುದ್ಧಿವಂತನ ಪೆದ್ದನ ಅಂದರೆ ಯಾರಿಗೆ ಹೋಲಿಸಿ ಅಂತೀವಿ, ನೀನು ಆರೋಗ್ಯವಂತನ ಅಲ್ವಾ ಯಾರಿಗೆ ಹೋಲಿಸಿ ಅಂತ. ನೋಡಪ್ಪ, ನಿನಗಿಂತ ಎಷ್ಟೆಷ್ಟೋ ದೊಡ್ಡ ರೋಗ ಬಂದವರಿದ್ದಾರೆ, ಅದು ಹೋಲಿಸಿದ್ರೆ ನಿನ್ನ ಕತ್ತೆ ಹಂಗಿದೆಯಾ, ನಿನಗೇನು ಅಂತಂದರೆ ಮುಗೀತು ಕತೆ ಆರೋಗ್ಯವಂತ ಅಂತ. ಇನ್ನು ಮೈಕೈ ಎಲ್ಲ ಫಿಟ್ ಮಾಡಿಕೊಂಡು ಎಷ್ಟು ಜನ ಹೀಮಾನ್ಗಳ ಥರ ಶೀಮಾನ್ಗಳ ಥರ ಎಲ್ಲ ಇದ್ದಾರೆ, ಅವ್ರಿಗೆ ಹೋಲಿಸಿದ್ರೆ ನನಗೆ ಆರೋಗ್ಯ ಇಲ್ಲ ಅಂತ. ಅಂದರೆ ಪ್ರತಿಯೊಂದು ತರತಮಗಳಲ್ಲಿದ್ದಾಗ ನಿಶ್ಚಯ ಜ್ಞಾನ ಬರೋಲ್ಲ. ಪ್ರಮಾಣ ಪ್ರಮೇಯ ವ್ಯವಹಾರಗಳಷ್ಟೂ ನಡೀತಾ ಇರೋದು ಆ ವಿದ್ಯೆಯ ಮೇಲೆ, ಸಾಪೇಕ್ಷತೆಯ ಮೇಲೆ. ಸಾಪೇಕ್ಷತೆಯೇ ಮಾಯೆ, ಸಾಪೇಕ್ಷತೆಯೇ ಮಿಥ್ಯಾತ್ವ ಅಂತ. ಹೀಗೆ ಜಗತ್ತಿರುವುದರಿಂದ ಜಗತ್ತು ನಿರಾಕರಣ ಮಾಡೋದಕ್ಕೆ ಯೋಗ್ಯವಲ್ಲ, ಆದರೆ ಜಗತ್ತು ಹಾಗೆ ಒಪ್ಪುವುದಕ್ಕೂ ಯೋಗ್ಯವಲ್ಲ. ವರ್ಲ್ಡ್ ಹ್ಯಾಸ್ ಟು ಬಿ ಸೆಲೆಕ್ಟೆಡ್ ಸೆಲೆಕ್ಟಿವ್ಲಿ. ಹೇಗೆ, ಯಾವ ರೀತಿಯಾಗಿ ಅಂದರೆ ನಮಗೆ ಸಾಧನೆಗೆ ಅನುಕೂಲವಾಗುವಂತೆ ಮಾಡಿಕೊಳ್ಳಬೇಕು. ನೀರಿನಲ್ಲಿ ಬಿದ್ದಿವಿ, ನೀರಿಂದ ಹೊರಬರಬೇಕು ಅಂದರೆ ಹೇಗೆ? ಯಾರಾದರೂ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ, ಎತ್ಕೊಂಡು ಹೋಗ್ತಾರೆ ಅಂತ ಕಾಯೋಕ್ಕಾಗೋಲ್ಲ, ಯಾರೂ ಕಾಣಿಸ್ತಾ ಇಲ್ಲ, ಕೈ ಕಾಲು ಬಡಿತೀವಿ. ಅಂದರೆ ಆ ನೀರು ನಮಗೆ ಯಾವುದು ಮುಳುಗಿಸೋದಕ್ಕೆ ಕಾರಣವಾಗ್ತಾ ಇದೆಯೋ ಅದನ್ನೇ ತಳ್ಳಿ ಅದರ ಮೂಲಕ ನಾವು ಮುಂದೆ ಬರಬೇಕು ಅಂತ.
ಅಂದರೆ ಯಾವ ಜಗತ್ತು ನಮ್ಮನ್ನು ಮುಳುಗಿಸೋಕ್ಕಿದೆಯೋ ಆ ಜಗತ್ತೇ ನಮ್ಮನ್ನು ತೇಲಿಸೋಕ್ಕೂ ಇದೆ ಅಂತ ಜಗತ್ತಿನಲ್ಲೇ ಬಂದದ್ದು ಶಾಸ್ತ್ರ, ಜಗತ್ತಿನಲ್ಲೇ ಬಂದವರು ಶಂಕರ ಭಗವತ್ಪಾದರು, ಜಗತ್ತಿನಲ್ಲೇ ಬಂದದ್ದು ಉಪನಿಷತ್ತು. ಹೀಗಾಗಿ ಜಗತ್ತನ್ನೇ ಜಗತ್ತಿಂದ ಬಳಸ್ಕೊಳ್ಬೇಕು. ಅದನ್ನೇ ಶಂಕರರು ಅವಿದ್ಯಾವತ್ ಶಾಸ್ತ್ರಾಣಿ ಸರ್ವಾಣಿ ವೈದಿಕಾನ್ಯಪೇ ಲೌಕಿಕಾನಿ ಅಂತೆಲ್ಲ ಹೇಳುವಾಗ ಅವಿದ್ಯಾವದ್ ವಿಷಯಾಣಿ ಆ ಶಾಸ್ತ್ರವೇ ತಾರಕವೂ ಆಗುತ್ತದೆ ಅಂತಂದರು. ಅದು ಹೇಗೆ? ಭಟ್ಟ ತೋತ ಹೇಳ್ತಾನೆ, ಮುಸುರೆ ಪಾತ್ರೆಯನ್ನು ತಿಕ್ಕಬೇಕು ಅಂತಂದರೆ ಬರೀ ನೀರಿಂದ ತೊಳೆದ್ರೆ ಆಗೋಲ್ಲ. ಮುಸುರೆಗಿಂತ ಕೊಳೆಯಾಗಿರ್ತಕ್ಕಂಥ ಮಣ್ಣನ್ನು, ಕೆಮ್ಮಣ್ಣನ್ನು ಅಥವಾ ಕಾಫಿ ಚರಟವನ್ನು, ಬೂದಿಯನ್ನು ತೊಗೊಂಡು ತಿಕ್ಕಿ ಆಮೇಲೆ ತೊಳೆಯಬೇಕು. ಅಂದರೆ ಕೊಳೆಯನ್ನು ತೊಳೆಯೋದಕ್ಕೆ ಮತ್ತೂ ಒಂದು ಕೊಳೆ ಬೇಕು ಅಂತ. ಆದರೆ ಆಮೇಲೆ ಎರಡನ್ನೂ ಪ್ರಕ್ಷಾಳನ ಮಾಡ್ತೀವಿ. ಆ ರೀತಿಯಲ್ಲಿ ಜಗತ್ತಿನಿಂದಲೇ ಜಗತ್ತನ್ನು ದಾಟಬೇಕಾದಂಥದ್ದು ಅಂತ ಗೊತ್ತಾಗುತ್ತದೆ. ಮಿಥ್ಯಾಭೂತವಾದ ಶಾಸ್ತ್ರ ಸತ್ಯವನ್ನು ಹೇಗೆ ಕೊಡುತ್ತದೆ ಅಂದರೆ ಈ ಬಗೆಯಲ್ಲಿ ಕೊಡುತ್ತದೆ ಅಂತ ಶಂಕರರ ಈ ದೃಷ್ಟಿಯಿಂದ ನೋಡಿದರೆ ನಮಗೆ ಜಗತ್ ಸ್ವರೂಪ, ಜಗತ್ ಬಂಧನವನ್ನು ಬಿಡಿಸಿಕೊಳ್ಳುವ ಉಪಾಯ ಎಲ್ಲವೂ ಕೂಡ ಗೊತ್ತಾಗುವಂತೆ ಕಾಣುತ್ತದೆ. ಇಷ್ಟು ಶಂಕರರ ಕೊಡುಗೆಗಳಲ್ಲಿ ತುಂಬ ದೊಡ್ಡದಾದದ್ದು. ಮತ್ತೊಂದು ನೋಡಿ, ಅವರು ಈ ಬ್ರಹ್ಮಾನುಭವವನ್ನು ಮಿಸ್ಟಿಫೈ ಮಾಡಿಲ್ಲ. ಬಹಳ ಮುಖ್ಯ. ಈ ಕಾಲದಲ್ಲಿ ಜನ ಕಥೆಗಳನ್ನು ನೋಡಿ ಮರಳಾಗದೇ ಇರುವ ಎಷ್ಟು ಜನ, ಎಲ್ಲ ಉಪನ್ಯಾಸಕರು ಎಲ್ಲ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ನ ಈ ವೇದಿಕೆಯ ಮೇಲೆ ಬೇಕಾದಷ್ಟು ನಡೆದಿದೆ. ಹೇಳಿದ್ದು ಹೇಳಿದ್ದೆ, ಕೊಚ್ಚಿದ್ದು ಕೊಚ್ಚಿದ್ದೆ, ಅರ್ಥವಾಗದೇ ಇರುವಂಥ ರಂಗು ರಂಗು ಬೆಡಗು ಬೆಡಗು ಮಾತು ಹೇಳಿಬಿಟ್ರೆ ಅದು ಜನ್ ಆಗಿಬಿಡುತ್ತೆ ಅನ್ನೋ ತರಹ. ಅಂದರೆ ಟು ಕೀಪ್ ಎವ್ರಿಥಿಂಗ್ ಇನ್ ಪ್ಯಾರಡಾಕ್ಸ್, ಟು ಮೇಕ್ ಪೀಪಲ್ ಪರ್ಪ್ಲೆಕ್ಸ್ಡ್, ಅದು ಬಹಳ ಸುಲಭ. ನಿಶ್ಚಯ ಮಾಡಿಕೊಡಬೇಕು ಅಂದರೆ ಪ್ರಕ್ರಿಯೆ ಬೇಕಾಗುತ್ತದೆ. ಹೀಗೆ ಯೋಗಿ ಪ್ರತ್ಯಕ್ಷವೂ ಹಾಗೇ. ಈ ನಾವು ಎಷ್ಟೋ ಬಾರಿ ಯೋಗಿಗಳು ಜ್ಞಾನಿಗಳು ಅನ್ನೋರು ಒಗಟಿನ ರೀತಿಯಲ್ಲಿ ಮಾತಾಡ್ತಾರೆ. ಅವರು ಹುಚ್ಚರ ಅಂತಲೂ ಗೊತ್ತಾಗೋದಿಲ್ಲ, ಜ್ಞಾನಿಗಳು ಅಂತಲೂ ನಮಗೆ ಗೊತ್ತಾಗೋಲ್ಲ. ನಮಗೆ ಅವರನ್ನ ಅಳೆಯೋ ಶಕ್ತಿ ಇರೋದಿಲ್ಲ. ಏನೋ ದೊಡ್ಡವರು ಅಂತ ಕೈ ಮುಕ್ಕೊಂಡು ಬರಬೇಕು, ಇಲ್ಲ ಮೋಸಗಾರ ಅಂತ ಬೈಕೊಂಡು ಬರಬೇಕು. ಎರಡರಿಂದಲೂ ನಮಗೆ ತೃಪ್ತಿ ಆಗೋಲ್ಲ. ನನ್ನ ಪರಮ ಆತ್ಮೀಯನಾದ ಸ್ನೇಹಿತನೇ ಮೂಗಿನವರೆಗೂ ಊಟ ಮಾಡಿದ್ದಾನೆ ಅಂದರೆ ನನಗೇನ್ರಿ ಬಂತು ಭಾಗ್ಯ? ನಾನು ಸಾಯ್ತಾ ಇದ್ದೇನೆ ಹಸುವಿಂದ. ಅವನನ್ನೇ ಕಿತ್ಕೊಂಡು ತಿನ್ನಬೇಕು. ನರಸಿಂಹ ಅವರು ಹೊಟ್ಟೆ ಬಗೆದು ತಿನ್ನಬೇಕು ಅವನು ಹೊಟ್ಟೆ ಒಳಗಿರೋ ಊಟವನ್ನು. ನಾನು ಆ ಮೋಕ್ಷವನ್ನು ಪಡೆಯಬೇಕು, ಆ ತಿಳುವಳಿಕೆ ಪಡೆಯಬೇಕು ಅಂತಂದರೆ ಸುಮ್ಮನೆ ಅದರ ಬಗ್ಗೆ ಮರಳು ಮಾಡಿದ್ರೆ ಆಹಾ ನಾನು ಮಾಡಿದ ಊಟ ಹೇಗಿತ್ತು, ಆ ಹೋಳಿಗೆ ಹೇಗಿತ್ತು, ಆ ತುಪ್ಪ ಹೇಗಿತ್ತು ಅಂತ ವರ್ಣಿಸಿದರೆ ಇನ್ನು ಹೊಟ್ಟೆ ಸಂಕಟ ಆಗುತ್ತೆ, ಇನ್ನೇನೂ ಇಲ್ಲ. ಆ ಥರ ಈ ಜ್ಞಾನವನ್ನು, ಮೋಕ್ಷವನ್ನು ರಂಗುರಂಗಾಗಿ ಪ್ಯಾರಡಾಕ್ಸಿಕಲ್ಲಾಗಿ ವರ್ಣಿಸುವಂಥದ್ರೊಳಗೆ ಅವರು ಟೀ ಸುರಿತಾ ಇದ್ರಂತೆ, ಸುರಿತಾನೇ ಇದ್ರಂತೆ, ಹಾಗೇ ಇತ್ತಂತೆ, ಅದನ್ನು ನೋಡ್ತಾನೆ ಮೋಕ್ಷ ಚೆನ್ನಾಗಿದೆ. ನಾನು ಆ ಕಥೆಗಳು ಹೇಳಿದ್ದೀನಿ. ಆದರೆ ನನಗೇನು ಬಂತು ಭಾಗ್ಯ? ಖರ್ಚಾಗೋಯ್ತಲ್ಲ ಟೀ ಅಂತ ಅಷ್ಟೇ ಅನಿಸ್ತಾ ಇದೆ. ನನಗೊಂದು ಟೀಗಾದರೂ ಕೊಟ್ಟಿರಿ, ತಲೆನೋವು ತಪ್ತಾ ಇತ್ತಲ್ಲ ಅನಿಸುತ್ತೆ. ಯಾತಕ್ಕೆ ನಾನು ಜೆನ್ನನ್ನು ಇತ್ಯಾದಿ ಈ ಮಿಸ್ಟಿಫಿಕೇಷನನ್ನು ದೂಷಣೆ ಮಾಡ್ತಾ ಇಲ್ಲ, ಅದರ ಮಿತಿ ಹೇಳ್ತಾ ಇದ್ದೀನಿ. ಮೋಕ್ಷವನ್ನು ಮಿಸ್ಟಿಫೈ ಮಾಡಬಾರ್ದು. ನಮ್ಮಲ್ಲಿ ಎಲ್ಲಿಯೂ ಆ ರೀತಿಯಾದ ವ್ಯವಸ್ಥೆಯನ್ನು ಇಟ್ಕೊಂಡಿಲ್ಲ. ನಾವು ಶಂಕರ ಭಗವತ್ಪಾದರ ಹಾದಿಯನ್ನು ನೋಡಿದ್ರೆ ಅವರು ಪ್ರತಿಯೊಬ್ಬನ ನಿತ್ಯಾನುಭವದಿಂದಲೇ ಬ್ರಹ್ಮಸ್ವರೂಪವನ್ನು ಹೇಳಿದ್ದಾರೆ ಹೊರತುನುವೆ ಯೋಗಿ ಪ್ರತ್ಯಕ್ಷದಿಂದ ಹೇಳಿಲ್ಲ. ನನಗೇನೋ ಕಾಣಿಸ್ತು ಅಂದರೆ, ನನಗೂ ಕಾಣಿಸ್ತು ನೀವು ಮಹಾಮೋಸಗಾರರು ಅಂತಂದರೆ ಹೇಗೆ ಇಲ್ಲ ಅನ್ನೋದಕ್ಕೆ ಸಾಧ್ಯ? ಈಗ ಎಲ್ಲ ದೊಡ್ಡ ದೊಡ್ಡ ಯೋಗಿಗಳು, ಮಾಸ್ಟರ್ಸು, ಗುರುಗಳು, ಗುರು ಗುರು ಗುರುಗಳು ಅಂತೆಲ್ಲ ಅನ್ನಿಸ್ಕೊಳ್ಳೋರು ಅದೇನೇ ಮಾಡ್ತಾ ಇರೋದು. ನನಗೇನೋ ಕಾಣಿಸಿದೆ, ಅದು ನಿಮಗೆ ಕಾಣಿಸೋಲ್ಲ, ನನ್ನ ಹತ್ರಕ್ಕೆ ಬನ್ನಿ ಆವಾಗ ನಿಮಗೆ ಕಾಣಿಸ್ಕೊಡ್ತೀನಿ. ಅದು ನನ್ನ ಹತ್ರಕ್ಕೆ ಇಷ್ಟು ರೀತಿಯಲ್ಲಿ ನಡ್ಕೊಳ್ಳಿ, ಅಷ್ಟು ರೀತಿ ನಡ್ಕೊಳ್ಳಿ ಅಂತ. ಅಂದರೆ ಏನಾಗಿದೆ, ತತ್ವ ಎಕ್ಸ್ಕ್ಲೂಸಿವಿಟಿ ಕಡೆಗೆ ಹೋಗ್ತಾ ಇದೆ. ಶಂಕರರು ಹಾಗಲ್ಲದೆ ಆಕಾಶ ನೋಡೋದಕ್ಕೆ ಯಾವ ನೂಕು ನುಗ್ಗಲಿಲ್ಲ ಅಂತ ಹೀ ಫಾರ್ ದಿ ಫಸ್ಟ್ ಟೈಮ್ ಡಿಮಿಸ್ಟಿಫೈಡ್. ನಿಜಕ್ಕೂ ಹೇಳ್ತಿದ್ದೀನಿ, ಕೇವಲ ಉಪನಿಷತ್ತುಗಳನ್ನು ಇಟ್ಟುಕೊಂಡರೂ ಕೂಡ ಕಷ್ಟ ಗೊತ್ತಾಗೋದು. ಶಂಕರರ ಭಾಷ್ಯ ಅದರೊಳಗೂ ಅಧ್ಯಾಸ ಭಾಷೆ ಇಟ್ಟುಕೊಂಡ್ರೆ ಗೊತ್ತಾಗುತ್ತದೆ. ಅಂದರೆ ಶಂಕರರು ಇಲ್ಲದೇ ಇದ್ದರೆ ಉಪನಿಷತ್ತುಗಳಂಥ ಅಮೋಘವಾದ ಭಗವದ್ಗೀತೆಯಂಥ ಉತ್ಕೃಷ್ಟವಾದ ಸಾಹಿತ್ಯವೂ ಕೂಡ ನಮಗೆ ಸ್ಪಷ್ಟವಾಗ್ತಾ ಇರಲಿಲ್ಲ. ಬೇರೊಬ್ಬರು ಅದನ್ನು ತಪ್ಪಾಗಿ ತಿರುಚಿ ಹೇಳುವ ಆಸ್ಪದ ಬಂದುಬಿಡ್ತಾ ಇತ್ತು. ಇವತ್ತಿಗೂ ಬಂದಿದೆ, ಆ ಥರ ಎಷ್ಟೋ ಇದೆ. ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಯಾವೆಲ್ಲ ರೀತಿಯಲ್ಲಿದೆ ಅಂತ. ಇದು ಅದು ಅಂತ ಹೇಳಬೇಕಲ್ಲಿ ಎಷ್ಟೆಲ್ಲ ಪಂಥಗಳು ಭಗವದ್ಗೀತೆ ಯಥಾರ್ಥ ಅಂತ ಹೇಳ್ಕೊಂಡು ಏನೆಲ್ಲ ಮೋಸ ಮಾಡ್ತಾ ಇವೆ ಅಂತ ಗೊತ್ತಿವೆ. ಹಾಗೆ ಕಂಡಾಗ ಶಂಕರರು ಈ ಯಾವುದೇ ಸೂಡೋ ತತ್ವಗಳನ್ನು ಹೇಳದೆ, ಸೋಕಾಲ್ಡ್ ಸೂಪರ್ ನ್ಯಾಚುರಲ್ನ ಹೇಳದೆ ಬ್ರಹ್ಮಸ್ವರೂಪವನ್ನು ಸಚ್ಚಿದಾನಂದ ಅಂತ ಮಾಡಿಕೊಟ್ರು. ನಾವು ಯಾರನ್ನೇ ನೋಡಲಿ, ಯಾರನ್ನೇ ಕುರಿತು ವಿಚಾರಿಸಲಿ, ಚೆನ್ನಾಗಿದ್ದೀಯಾ ಅಂದರೆ ಚೆನ್ನಾಗಿದ್ದೀನಿ ಅಂದಮೇಲೆ ಮತ್ತೆ ಪ್ರಶ್ನೆಯೇ ಬರೋಲ್ಲ. ಕಾರಣ ಏನು? ಅದರಿಂದ ಮೇಲೆ ಪ್ರಶ್ನೆ ಇಲ್ಲ. ಆ ಕಾರಣದಿಂದ ಯಾಕೆ ಅವನು ಚೆನ್ನಾಗಿರಬೇಕು, ಆಮೇಲೆ ಯಾವುದೂ ಇಲ್ಲ. ನಮಗೆ ಗೊತ್ತಾಯಿತು ಅಂದಮೇಲೆ ಹೇಗೆ ಗೊತ್ತಾಯಿತು ಅಂತ ಕೇಳ್ತೀವಿ ಹೊರತು ಯಾಕೆ ಗೊತ್ತಾಯಿತು ಅಂತ ಕೇಳಲ್ಲ. ಅಂದರೆ ಸಚ್ಚಿದಾನಂದವಾದ ಮೇಲೆ ಯಾವ ಪ್ರಶ್ನೆಗಳು ಉಳಿಯೋಲ್ಲ.
ಯಥೋವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾಸ ಈ ರೀತಿಯಾಗಿ ಆಗುತ್ತದೆ. ಹೀಗೆ ಬ್ರಹ್ಮಸ್ವರೂಪವನ್ನು ಮೋಕ್ಷಸ್ವರೂಪವನ್ನು ಅವರು ಸ್ಪಷ್ಟೀಕರಣ ಮಾಡಿಕೊಟ್ಟದ್ದು ತುಂಬ ದೊಡ್ಡದಾದದ್ದು. ಸಾಮಾನ್ಯವಾದ ಪ್ರತ್ಯಕ್ಷ ಅಂದರೆ ಯೂನಿವರ್ಸಲ್ ಅಂತ ಯಾವುದನ್ನು ಹೇಳ್ತೀವಿ ಆ ನಿಸ್ಸಾಮಾನ್ಯವಾದಂಥ ನಿರ್ವಿಶೇಷ ಸಾಮಾನ್ಯವನ್ನು ಇಟ್ಟುಕೊಂಡು ಮಾಡಿದ್ದರೆ ಅದು ತುಂಬ ತುಂಬ ದೊಡ್ಡದಾದದ್ದು ಅಂತ ಗೊತ್ತಾಗುತ್ತದೆ. ಅದೇ ರೀತಿ ದರ್ಶನಶಾಸ್ತ್ರಗಳು ಯಾವ್ಯಾವುದನ್ನು ಹೇಳ್ತಾ ಹೋಗಿ ನಮ್ಮನ್ನು ಮರಳ ಮಾಡಬೇಕಾಗಿಲ್ಲ. ಎಷ್ಟೋ ಬಾರಿ ಹಾಗೆ ಮಹಾಭಾರತ ಹೇಳು ಅಂದರೆ ಅದು ಸಂಖ್ಯೆಗಳ ಬಗ್ಗೆ ಹೇಳೋದಾಗುತ್ತೆ. 18 ಪರ್ವ ಇದೆ, 18 ಅಕ್ಷೋಹಿಣಿ ಇದೆ, 18 ದಿವಸ ಯುದ್ಧ ಇದೆ ಅಂತ 25 ದಿವಸ ಅದರ ಬಗ್ಗೆ ಹೇಳಿ ಏನೂ ಸಿದ್ಧಿ ಆಗೋದಿಲ್ಲ. ಅದೆಲ್ಲ ನಮ್ಮ ತಾತಂದರು ಮುತ್ತಾತಂದ್ರೆಲ್ಲ ತುಪ್ಪದ ಗಾರಿಗೆನೆ ತಿಂದರು ನಮ್ಮ ಬಾಯಿ ವಾಸನೆ ನೋಡಿ ಗೊತ್ತಾಗುತ್ತೆ ಅಂತ ಹೇಳದಂತೆ. ಬೇಕಾಗಿರೋದು ಬೇರೆಯೇ. ಹಾಗೆ ಅವರು ಈ ಸೃಷ್ಟಿ ಲಯ ಹೇಗಾಯಿತು, ಜಗತ್ತೆಲ್ಲಿಂದ ಬಂತು, ಎಲ್ಲಿಗೆ ಹೋಗುತ್ತದೆ, ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಲೇಬೇಡಿ ಅಂತಂದರು. ನಹಿ ಸೃಷ್ಟ್ಯಾಖ್ಯಾಯಿಕ ಪರಿಜ್ಞಾನಾತ್ ಕಿಂಚಿತ್ ಫಲಮಿಷ್ಯತೆ, ಐಕಾತ್ಮ್ಯ ಸ್ವರೂಪ ಪರಿಜ್ಞಾನಾತ್ತು ಅಮೃತತ್ವಂ ಫಲಂ ಅಂತ ಐತರೆಯ ಭಾಷ್ಯದಲ್ಲಿ ಒಂದು ಕಡೆ ಹೇಳ್ತಾರೆ. ಅಂದರೆ ಈ ಸೃಷ್ಟಿ ಸ್ಥಿತಿ ಲಯ ಇತ್ಯಾದಿಗಳು ತಿಳಿದುಕೊಂಡು ಮೋಕ್ಷಕ್ಕೆ ಪ್ರಯೋಜನವಿಲ್ಲ. ನೀವು ಕಾಸ್ಮಾಲಜಿನ ಪಾರ್ಟ್ ಆಫ್ ಫಿಸಿಕ್ಸ್ ಆಗಿ ಓದಿ ತೊಂದರೆ ಇಲ್ಲ, ಆದರೆ ನೀವು ವೇದಾಂತಕ್ಕೆ ಅದನ್ನು ಇಟ್ಕೊಂಡು ಬರಬೇಡಿ ಅಂತ. ನಮ್ಮಲ್ಲಿ ತುಂಬ ಜನ ಉಪನಿಷತ್ತನ್ನು ಮತ್ತೊಂದನ್ನು ಎಲ್ಲ ಓದುವಾಗ ಈ ಬಗೆಯ ದೃಷ್ಟಿ ಇಟ್ಕೊಳ್ತಾರೆ, ಪರಲೋಕ ಏನಾಗುತ್ತದೆ, ಜನ್ಮಗಳೇನಾಗುತ್ತವೆ ಅಂತ. ಹಿಂದಿನ ಜನ್ಮ ನಮಗೇನು ಅಂತ ಗೊತ್ತಿಲ್ಲ, ಮುಂದಿನ ಜನ್ಮ ನಮಗೇನು ಅಂತ ಗೊತ್ತಿಲ್ಲ, ಇದೆಯಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಆ ನಂಬಿಕೆಗಳ ವಲಯದಲ್ಲಿ ಗುದ್ದಾಡ್ಕೊಳ್ಳೋದಕ್ಕಿಂತ ಅವಿವೇಕ ಇಲ್ಲ ಅಂತ. ಇದಂ ಇಹ, ಇದು ಬಹಳ ಮುಖ್ಯವಾದದ್ದು ಅಂತ ತೋರ್ಪಡಿಸ್ತಾರೆ, ಇದು ಬಹಳ ದೊಡ್ಡದಾದದ್ದು ಅಂತ. ಆಮೇಲೆ ಅವರ ಮತ್ತೂ ಮಹನೀಯವಾದ ಕೆಲವು ಅಂಶಗಳನ್ನು ನಾವು ಗಮನಿಸಿ ಈ ಉಪನ್ಯಾಸವನ್ನು ಮುಗಿಸಬಹುದು ಅಂತ ಅನಿಸುತ್ತದೆ. ಅವರ ಒಂದು ಲಾಜಿಕಲ್ ಫರ್ವರ್ ಯಾವ ಮಟ್ಟದ್ದು ಅಂತಂದರೆ, ಪ್ರತ್ಯಕ್ಷಕ್ಕೆ ಅವಕಾಶವಿರೋ ಜಾಗದಲ್ಲಿ ಶ್ರುತಿಯನ್ನು ಒಪ್ಪಲೇಬೇಕಿಲ್ಲ ಅಂತಂತಾರೆ. ಶ್ರುತಿ ಅಂದರೆ ಯಾವುದು? ಜ್ಞಾನಿಗಳ ಕೇವಲಾನುಭವವೇ ಕೋಡಿಫೈ ಆದರೆ, ಕ್ರೋಢೀಕೃತವಾದರೆ ಅದು ಅಂತ. ನಹಿ ಪ್ರತ್ಯಕ್ಷ ವಿರೋಧೇ ಶ್ರುತೆ ಪ್ರಮಾಣಂ, ನಹಿ ಶ್ರುತಿಶತಮಿ ಶೀತೋಗ್ನಿ ಅಪ್ರಕಾಶ ಇತಿ ಬೃಹತ್ ಪ್ರಾಮಾಣ್ಯಂ ಉಪೈತಿ ಅಂತ ಗೀತಾ ಭಾಷ್ಯದಲ್ಲಿ ಹೇಳ್ತಾರೆ. ಮತ್ತೊಂದು ಕಡೆ, ನಹಿಚ ಪ್ರಮಾಣಾಂತರ ವಿರುದ್ಧ ವಿಷಯ ಶ್ರುತೆ ಪ್ರಾಮಾಣ್ಯಂ ಕಲ್ಪತೆ, ಯಥಾ ಶೀತೋಗ್ನಿ ಕ್ಲೇದಯತಿ ಇತಿ ಅಂತ ಹೀಗೆ ಹೇಳ್ತಾರೆ. ಅಂದರೆ ಬೆಂಕಿ ತಣ್ಣಗಿದೆ ಅಂತ ಯಾರಾದರೂ ಹೇಳಿದ್ರೆ ಮುಟ್ಟಿ ತಿಳ್ಕೋಬೋದಲ್ಲ. ಅಲ್ಲಿ ವೇದ ಸಾವಿರ ಬಗೆಯಲ್ಲಿ ಅದನ್ನು ಹೇಳಿದ್ರೂ ನಂಚಬೇಡ ಅಂತ. ಅಂದರೆ ವೇದವನ್ನು ಒಂದು ಪ್ರಮಾಣವಾಗಿ ತಗೊಳ್ಬೇಕು ಅಂತಿದ್ದಲ್ಲಿ ಅದಕ್ಕೆ ಮುಖ್ಯ ಕಾರಣ ಜ್ಞಾನಿಗಳ ಅನುಭವ ಕ್ರೋಢೀಕೃತವಾಗಿದೆ ಅಂತ, ಈ ಅವಸ್ಥಾತ್ರಯ ಮೀಮಾಂಸೆ ಇದೆ ಅಂತ. ಆಮೇಲೆ ಮತ್ತೂ ಒಂದು ಏನಂತಂದರೆ, ಅಲ್ಲಿಯಾದರೂ ಕೂಡ ಶ್ರುತಿಗಳಿಗಿಂತಲೂ ಅನುಭವಕ್ಕೆ ಪ್ರಾಮಾಣ್ಯ ಹೆಚ್ಚು ಉಂಟು ಅನ್ನೋದನ್ನು ಬ್ರಹ್ಮಸೂತ್ರದ ಭಾಷ್ಯದ ಆರಂಭದಲ್ಲಿಯೇ ಅವರು ಹೇಳ್ತಾರೆ. ಹೀಗೆ ವಿಚಾರವಾದಕ್ಕೆ ಒಂದು ಸ್ವಲ್ಪವೂ ಕೂಡ ನಿರಾಕರಣೆ ಮಾಡದೆ ಅದರ ಮೂಗು ಮುರಿಯದೆ ಮುಂದುವರಿಯುತ್ತಾರೆ. ಮತ್ತು ಅದನ್ನೇ ಅವರು ಹೇಳ್ತಾರೆ, ಶಾಸ್ತ್ರತ್ವೇನ ಶಾಸ್ತ್ರಂ ಹೀನ ಪ್ರಮಾಣಂ ಅನುಭವಗಮ್ಯತ್ವಾತ್ ಶಾಸ್ತ್ರಸ್ಥ ಪ್ರಮಾಣಂ ಅಂತ ಹೇಳ್ತಾರೆ. ಅಂದರೆ ಅನುಭವಗಮ್ಯವಾದರೆ ಶಾಸ್ತ್ರ ಪ್ರಮಾಣ, ಅನುಭವದ ವಿಶ್ಲೇಷಣೆಗೂ ಸಿಕ್ಕಿದಾಗ ಆ ಶಾಸ್ತ್ರಕ್ಕೆ ಬೆಲೆ ಅಂತ. ಯಾಕೆ ಮಾತು ಹೇಳ್ತೀನಿ ಅಂದರೆ, ಇವತ್ತು ಶಾಸ್ತ್ರವಾಕ್ಯಗಳನ್ನು ಇಟ್ಟುಕೊಂಡು ಹೇಗೂ ತಿರುಚುವಂಥದ್ದು ದೊಡ್ಡ ಅಪಪರಂಪರೆ ಉಳಿದುಬಿಟ್ಟಿದೆ. ಜೊತೆಗೆ ಯಾವುದೋ ಒಂದು ಕುರುಡಾದ ಸಿದ್ಧಾಂತ, ಅದು ಯಾವುದೋ ಕಾಲದಲ್ಲಿ ಯಾರೋ ಹೇಳಿದ್ರು ಅಂತ ಒಪ್ಪಿಕೊಳ್ಳೋದಾಗಿದೆ. ಅದರಿಂದ ಎಷ್ಟೆಷ್ಟು ಘೋರವಾದಂಥ ಮತಯುದ್ಧಗಳು ಮತಕಲಹಗಳು ಎಲ್ಲ ಆಗಿವೆ. ಶಂಕರರು ಒಂದಕ್ಕೂ ಅವಕಾಶ ಕೊಡದೆ ಅನುಭವಕ್ಕೆ ವಿರೋಧವಾದ ಶಾಸ್ತ್ರ ಶಾಸ್ತ್ರವಲ್ಲ ಅಂತಾರೆ. ಮತ್ತು ಅನುಭವ ಅಂದರೆ ಬರೀ ಎಚ್ಚರದ ಅನುಭವ ಅಲ್ಲ, ಕನಸಿನ ಅನುಭವ ಅಲ್ಲ, ಸುಷುಪ್ತಿ ಅನುಭವ ಅನ್ನುವಂಥದ್ದನ್ನು ನಾವು ಕಾಣಬೇಕು. ಇದು ಬಹಳ ಮುಖ್ಯ. ಆಮೇಲೆ ಅವರು ಮತ್ತೂ ಒಂದು ವಿಷಯವನ್ನು ಹೇಳ್ತಾರೆ, ಅದು ಶಾಸ್ತ್ರಗಳು ಯಾವ ಚೌಕಟ್ಟಿನಲ್ಲಿ, ಅವಿದ್ಯಾವದ್ ವಿಷಯಾಣ್ಯೇವ ಪ್ರತ್ಯಕ್ಷಾದೇನಿ ಪ್ರಮಾಣಾನಿ ಶಾಸ್ತ್ರಾಣಿ ಚ ಅಂತ ಅಧ್ಯಾಸ ಭಾಷ್ಯದ ಆರಂಭದಲ್ಲೇ ಹೇಳ್ತಾರೆ. ಸೂತ್ರಭಾಷ್ಯದಲ್ಲೇ ಒಂದು ಕಡೆ ಹೇಳ್ತಾರೆ, ವೇದ ಅವೇದ ಇತಿ ವಚನಾತ್ ಇಷ್ಯತೆಯೇವ ಅಸ್ಮಾಭಿ ಶ್ರುತೇರಪಿ ಅಭಾವ ಪ್ರಬೋಧೆ. ಪ್ರಬೋಧೆ ಜ್ಞಾನವಾದಾಗ ವೇದಗಳ ವೇದತ್ವ ಇಲ್ಲದೇ ಇದ್ದರೂ ನಮಗೇನು ತೊಂದರೆ ಇಲ್ಲ. ಬೃಹದಾರಣ್ಯಕದಲ್ಲಿ ಯಾಜ್ಞವಲ್ಕ್ಯ ದರ್ಶನದಲ್ಲಿ ಅತ್ರ ವೇದ ಅವೇದಾಹ ಅನ್ನುವಂಥ ಮಾತುಗಳನ್ನು ಕೂಡ ಹೇಳಿರುವುದನ್ನು ನೋಡ್ತೀವಲ್ಲ ಅಂತ. ಹೀಗೆ ಪ್ರತ್ಯೇಕವಾದ ದೇವರು, ಪ್ರತ್ಯೇಕವಾದ ಪುಸ್ತಕ, ಪ್ರತ್ಯೇಕವಾದ ಮತಾಚಾರ್ಯ, ಪ್ರತ್ಯೇಕವಾದ ಪ್ರವಾದಿ ಅನ್ನುವ ಯಾವ ಎಕ್ಸ್ಕ್ಲೂಸಿವ್ ಆದ ಎಕ್ಸ್ಟರ್ನಲ್ ಗವರ್ನೆನ್ಸ್ಗೂ ಅವಕಾಶವನ್ನು ಅವರು ಕೊಡುವಂಥದ್ದಲ್ಲ. ಆಮೇಲೆ ಮತ್ತೂ ಒಂದು ಕಡೆ ಅವರು ಹೇಳ್ತಾರೆ,
ಫಲತ್ವ ಪ್ರಸಿದ್ಧಿರಪಿ ಮೋಕ್ಷಸ್ಯ ಬಂಧ ನಿವೃತ್ತಿ ಮಾತ್ರ ಅಪೇಕ್ಷ ನ ಅಪೂರ್ವ ಜನನಾಪೇಕ್ಷ. ಮೋಕ್ಷ ಫಲ ಅಂತ ಹೇಳೋದು ಕೂಡ ಬಂಧ ನಿವೃತ್ತಿಯನ್ನು ಇಟ್ಟುಕೊಂಡು ಹೇಳಿದ ಮಾತೇ ಹೊರತು ಹೊಸದಾಗಿ ಮೋಕ್ಷ ಪಡ್ಕೊಂಡಿದ್ದು ಅಂತಲ್ಲ. ಯಾಕೆ, ಸುಷುಪ್ತಿಯಲ್ಲಿ ನಮಗೆ ಇದ್ದದ್ದೇ ಆ ಸ್ವರೂಪ, ಎಚ್ಚರದಲ್ಲಿ ಅದನ್ನು ಗುರುತಿಸಿಕೊಳ್ಳಬೇಕಾಗಿದೆ. ಕಂಠಚಾಮೀಕರ ನ್ಯಾಯ ಅಂತ ವಿದ್ಯಾರಣ್ಯ ಸ್ವಾಮಿಗಳು ಪಂಚದಶಿಯಲ್ಲಿ ಹೇಳ್ತಾರೆ, ಕೊರಳಲ್ಲಿರುವ ಸರ ಕಳೆದು ಹೋಗಿದೆ ಅಂತ ನಮಗೇನು ಅನಿಸ್ಬಿಡ್ತು. ಊರೆಲ್ಲ ಹುಡುಕ್ತೀವಿ, ಮತ್ತು ಯಾರೋ ಕೊರಳಲ್ಲೇ ಇದೆಯಲ್ಲ ಮುಟ್ಟು ನೋಡ್ಕೊಂಡು ಸಿಕ್ಕಿತು ಅಂತೀವಿ. ಸಿಕ್ಕುವುದಕ್ಕೆ ಅದು ಕಳೆದು ಹೋಗಿದ್ದಲ್ಲಿ ಮನಸ್ಸಿನಲ್ಲಿ ಕಳೆದು ಹೋಗಿದ್ದು. ಹೀಗೆ ನಮ್ಮ ರಾಗದ್ವೇಷಗಳಿಂದ ಕಳೆದು ಹೋಗಿದ್ದ ಆನಂದ ಸ್ವರೂಪವನ್ನು ಅವನ್ನು ಬಿಡುವ ಮೂಲಕವಾಗಿಯೇ ಪಡ್ಕೊಳ್ಬೇಕು. ಅದರಿಂದ ಮೋಕ್ಷ ಅನ್ನುವುದು ಪ್ರಾಪ್ಯ ಪಡ್ಕೊಳ್ಳಬೇಕಾದದ್ದಲ್ಲ. ಯಾಕೆ, ಪಡ್ಕೊಂಡಿದ್ದು ಹೋಗುತ್ತೆ. ಕಷ್ಟಪಟ್ಟು ಎಲೆಕ್ಷನ್ನಲ್ಲಿ ಗೆದ್ದು ಮಿನಿಸ್ಟ್ರಿ ಪೋಸ್ಟನ್ನು ಪಡ್ಕೊಂಡ್ರೆ ಆಮೇಲೆ ಅದು ಹೋಗಲೂಬಹುದು. ಅದೇ ರೀತಿ ಸಂಸ್ಕಾರ್ಯ ರಿಫೈನ್ ಮಾಡಿ ಮಾಡಿದ್ದು ಅಂತಂದರೆ ಅಕ್ಕಿಯನ್ನು ಅನ್ನವಾಗಿ ಮಾಡಿ, ಹಾಗೆ ಮಾಡಿದ್ದಲ್ಲ. ರಿಫೈನ್ಮೆಂಟ್ ಇದ್ದರೆ ಇನ್ನೊಂದು ಬಗೆಯ ಚೇಂಜಿಂದ ಅದು ಕೊಳೆಯಲೂಬಹುದು. ಈಗ ಒಳ್ಳೆಯ ಅನ್ನವಾಗಿ ಬಿಸಿ ಬಿಸಿಯಾಗಿರೋದು ಸ್ವಲ್ಪ ಹೊತ್ತಾದಮೇಲೆ ಅದು ತಂಗಳಂದವೂ ಆಗುತ್ತೆ, ಹುಳವೂ ಬೀಳುತ್ತೆ. ಹೀಗಾಗಿ ಸಂಸ್ಕಾರ್ಯ ಅನ್ನೋದು ಪ್ರತಿ ಸಂಸ್ಕಾರ್ಯವೂ ಆಗಬಹುದು, ಕುಸಂಸ್ಕಾರ್ಯವೂ ಆಗ್ಬೋದು, ಅಪಾಯ ಉಂಟು. ಆ ಕಾರಣದಿಂದ ಅದು ಆಪ್ಯವಲ್ಲ, ಸಂಸ್ಕಾರ್ಯವಲ್ಲ, ವೈಕಾರ್ಯ. ಒಂದನ್ನು ಮತ್ತೊಂದಾಗಿ ಬದಲಾಯಿಸೋದು, ಕಬ್ಬಿಣದ ತುಂಡನ್ನು ಚಾಕುವಾಗಿ ಮಾಡದಂತೆ. ಆ ಚಾಕುನು ಮತ್ತೆ ಕಾಯಿಸಿಬಿಟ್ಟು ಕಬ್ಬಿಣದ ಮುದ್ದೆ ಮಾಡಿಬಿಡ್ಬೋದಲ್ವ? ಹೀಗೆ ವೈಕಾರ್ಯವಾದರೆ ಮತ್ತೊಂದು ಬದಲಾವಣೆ ಬರೋಕ್ಕೆ ಸಾಧ್ಯ ಇದೆ. ಮತ್ತು ಮೋಕ್ಷ ಏನು? ಪ್ರತ್ಯಭಿಜ್ಞೇಯ, ಇಟ್ ಹ್ಯಾಸ್ ಟು ಬಿ ರೆಕಗ್ನೈಸ್ಡ್. ಇದ್ದದ್ದೇ ಅದನ್ನು ಗುರುತಿಸಿಕೊಳ್ಳಬೇಕು. ನೀವು ಆಪ್ಟಿಕಲ್ ಇಲ್ಯೂಷನ್ ಅಂತ ತುಂಬ ಕೆಲವು ಚಿತ್ರಗಳನ್ನು ನೋಡಿರ್ತೀರ. ಒಂದು ಚಿತ್ರ ಒಂದು ರೀತಿಯಲ್ಲಿ ನೋಡಿದಾಗ ಮುದುಕಿಯಾಗಿ, ಮತ್ತೊಂದು ರೀತಿ ನೋಡಿದಾಗ ಹುಡುಗಿಯಾಗಿ ಕಾಣಿಸುತ್ತೆ. ಯಾವುದೋ ಒಂದು ಟೀಪಾಯ್ ಸ್ಟ್ಯಾಂಡ್ ಥರ ಕಾಣಿಸುತ್ತೆ, ನೋಡಿದ್ರೆ ಎರಡು ಮುಖಗಳು ಎದುರುಂ ಬದರಾಗಿರೋ ಥರ ಅಂತ. ಎರಡೂ ಒಂದೇ ಚಿತ್ರದಲ್ಲಿರುತ್ತೆ, ಆದರೆ ನಾವು ಅದನ್ನು ನೋಡಿ ಗುರುತಿಸ್ಕೊಳ್ಬೇಕು. ಎಷ್ಟೋ ಬಾರಿ ನಮ್ಮ ಗೆಳೆಯರು ನೋಡಿಬಿಟ್ಟು, ನೋಡಿ ಹೀಗೆ ನೋಡಿ ಹೀಗೆ ನೋಡಿ ಅಂತವ್ರು ಎಷ್ಟು ಹೇಳಿದ್ರು ನಮ್ಮ ಕಣ್ಣೊಳಗೆ ಬೆರಳು ಹಾಕವರೇ ಅಂತ ತಿರುಗಿಸೋಕ್ಕೆ ಸಾಧ್ಯ ಇಲ್ವಲ್ಲ. ಅದರಿಂದ ನಮಗೆ ಒದ್ದಾಟದಲ್ಲಿ ಕಟ್ಟಕಡೆ ಹಾಂ ಗೊತ್ತಾಯಿತು, ಕಾಣಿಸ್ತು, ಕಾಣ್ತಾನೂ ಇತ್ತು, ಅರೆ ಗುರುತು ಮಾಡಿಕೊಳ್ಳಲಿಲ್ಲ. ಹೀಗಾಗಿ ಅದು ಇಂದ್ರಿಯ ಗ್ರಾಹ್ಯವಾಗಿದ್ದರೂ ಪ್ರತ್ಯಭಿಜ್ಞೇಯವಾಗಿ ಕಾಣಿಸಿಕೊಳ್ಳಲಿಲ್ಲ. ಇದು ಅಲ್ಲಿರುವ ವಿಷಯ ಅಂತ ಈ ಬಗೆಯಲ್ಲಿ ಶಂಕರರು ಅದೆಷ್ಟು ವೈಜ್ಞಾನಿಕವಾದ, ವೈಜ್ಞಾನಿಕ ಅನ್ನೋ ಮಾತು ಒಂದು ರೀತಿಯ ಹೀನೋಪಮೆ ಆಗುತ್ತದೆ. ಯಾಕೆಂದರೆ ಆ ಮಹತ್ವಕ್ಕೆ, ಆ ದೊಡ್ಡತನಕ್ಕೆ ಯಾವ ಹೋಲಿಕೆಯನ್ನು ಕೊಡೋಕ್ಕಾಗೋಲ್ಲ. ಅಷ್ಟು ಮೌಲ್ಯಭರಿತವಾದ ವಿಷಯಗಳನ್ನು ಹೇಳ್ತಾರೆ. ಆದರೆ ಅವರ ಯೋಗದಾನವನ್ನು ಒಂದು ಕಡೆ ರಾಷ್ಟ್ರ ನಿರ್ಮಾಣ, ಇನ್ನೊಂದು ಕಡೆ ವ್ಯಕ್ತಿ ನಿರ್ಮಾಣ, ಇನ್ನೊಂದು ಕಡೆ ವಿಶ್ವ ನಿರ್ಮಾಣ, ಮತ್ತೊಂದು ಕಡೆಗೆ ನಮ್ಮನ್ನು ನಾವು ಪಡ್ಕೊಳ್ತಕ್ಕಂಥದ್ದಕ್ಕೆ ತಂದು ನಿಲ್ಲಿಸ್ತಾರೆ. ಈ ಕಾರಣದಿಂದ ಅವರು ಎಂದಿಗೂ ಅಪ್ರಸ್ತುತ ಆಗೋಲ್ಲ, ಅವರು ಯಾರಿಗೂ ಅಪ್ರಸ್ತುತ ಆಗೋಲ್ಲ. ಮತ್ತು ಯಾರಿಗಾಗ್ತಾರೆ? ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಪರಮಾರ್ಥ ಚಿಂತಾಮಣಿಯ ಆರಂಭದಲ್ಲಿ ಹೇಳ್ತಾರೆ, ಈ ಪುಸ್ತಕ ಯಾರಿಗೆಂದರೆ ಯಾರಿಗೆ ಅಲ್ಲವೆಂದರೆ ಅಂತ. ಶಂಕರರು ಪರಮಜ್ಞಾನಿಗಳಾಗಿ, ಬ್ರಹ್ಮಜ್ಞಾನಿಗಳಾಗಿ ರಮಣ ಮಹರ್ಷಿಗಳ ಥರ ಇರ್ತಾರಲ್ಲ, ಸ್ವಯಂ ಬ್ರಹ್ಮೀಭೂತರಾದವರು ಅವರಿಗೆ ಬೇಕಾಗದೇ ಇರ್ಬೋದು. ಕಾರಣ ಅವರು ಶಂಕರರೇ ಆಗಿಬಿಟ್ಟಿದ್ದಾರೆ. ಇನ್ನು ಯಾರಿಗೆ ಬೇಕಾಗಲ್ಲ ಅಂದರೆ, ರಾಗದ್ವೇಷಗಳಲ್ಲಿಯೇ ಮುಳುಗಿ ಅವಿದ್ಯೆಯೊಳಗೇ ಆ ಕೆಸರಿನಲ್ಲೇ ಇದ್ದು ಅಹಂಕಾರ ಮಮಕಾರಗಳೇ ದೊಡ್ಡದು ಅಂತ ಹೇಳ್ಕೊಳ್ಳೋರು ಬೇಕಾಗಲ್ಲ. ಮತ್ತು ಯಾರಿಗೆ ಬೇಕಾಗ್ತಾರೆ? ಯಾರಿಗೆ ನೆಮ್ಮದಿ ಬೇಕು ಅನಿಸಿದೆ, ಯಾರಿಗೆ ಸತ್ಯ ಬೇಕು ಅನಿಸಿದೆ, ಯಾರಿಗೆ ಸಂಕಟಗಳು ಬೇಡ ಅನಿಸಿವೆ, ಯಾರಿಗೆ ಎಲ್ಲಿಂದಲಾದರೂ ಬೆಳಕು ಬರಲಿ ಅಂತ ಅನಿಸಿದೆ, ಅವರಿಗೆ ಬೇಕಾಗ್ತಾರೆ. ಅದಕ್ಕಿಂತ ಇನ್ನೇನು ಅವರ ಯೋಗದಾನ. ಧನ್ಯವಾದ, ನಮಸ್ಕಾರ. ದಯಮಾಡಿ 2 ನಿಮಿಷ ಆಸೀನರಾಗಿರಿ, ವಿದ್ವಾಂಸರಿಗೆ ಗೌರವ ಅರ್ಪಣೆ ಸಮರ್ಪಿಸೋ ತನಕ. ಅದಕ್ಕೆ ಮುಂಚೆ ನಾಳಿನ ಕಾರ್ಯಕ್ರಮ ಈ ರೀತಿಯಾಗಿದೆ. ಜೀವನ ಶೈಲಿ ಮತ್ತು ಆರೋಗ್ಯ ಎಂಬತಕ್ಕಂತಹ ಒಂದು ಹೊಸ ಸರಣಿ ಪ್ರಾರಂಭ ಆಗ್ತಾ ಇದೆ. ನಾಳೆ ಸರಣಿಯ ಮೊದಲನೇ ಉಪನ್ಯಾಸವನ್ನು ಡಾಕ್ಟರ್ RP ಜೋಶಿ ಅವರು ನೀಡ್ತಾ ಇದ್ದಾರೆ. ಪ್ರಾತ್ಯಕ್ಷಿಕೆ ಮತ್ತು ಉಪನ್ಯಾಸ. ಹೆಚ್ಚುವರಿ ನಿರ್ದೇಶಕರು ಕೇಂದ್ರ ಸರ್ಕಾರದ ಆರೋಗ್ಯ ಯೋಜನೆ ಜೈಪುರ್. ಇವರು ಈ ಕಾರ್ಯಕ್ರಮವನ್ನು ನೀಡ್ತಾ ಇದ್ದಾರೆ. ತಮಗೂ ಹಾಗೂ ತಮ್ಮ ಬಂಧು ಮಿತ್ರರಿಗೂ ಇದಕ್ಕೆ ಆಹ್ವಾನ ಇದೆ. ಇಲ್ಲಿಯವರೆಗೂ ಕೂಡ ಡಾಕ್ಟರ್ ಶತಾವಧಾನಿ ಗಣೇಶ್ ಅವರು ಸನಾತನ ಸಂಸ್ಕೃತಿಯ ಪುನಶ್ಚೇತನಕ್ಕೆ ಶಂಕರ ಭಗವತ್ಪಾದರ ಕೊಡುಗೆ ಎಂಬತಕ್ಕಂಥ ವಿಷಯವನ್ನಿಟ್ಕೊಂಡು ಅದ್ಭುತವಾಗಿರತಕ್ಕಂತಹ ಒಂದು ಉಪನ್ಯಾಸವನ್ನು ನಮಗೆ ಉಣಬಡಿಸಿದ್ದಾರೆ. ಇಂತಹ ಉಪನ್ಯಾಸ ನೀಡೋದಕ್ಕೆ ಅವರಿಂದಾನೇ ಸಾಧ್ಯ.
ಇನ್ನು ಯಾರಿಂದನೂ ಸಾಧ್ಯ ಇಲ್ಲ ಅದು. ಯಾಕೆಂದರೆ ಶಂಕರನ ಅರ್ಥ ಮಾಡಿಕೊಂಡು ಜನಸಾಮಾನ್ಯರಿಗೆ ತಿಳಿಸಬೇಕಾದ್ರೆ ಯಾರು ಶಂಕರ ಮಠದಲ್ಲಿರ್ತಾರೋ ಅವ್ರು ಹೇಳೋಕ್ಕೆ ಸಾಧ್ಯ, ಮಿಕ್ಕವ್ರು ಹೇಳೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೇ ಪರಮಾದರಣ್ಯರಾಗಿದ್ದಂತಹ ಕಂಚಿ ಕಾಮಕೋಟಿ ಪೀಠದ ಪೂರ್ವಾಚಾರ್ಯರು ಒಂದು ಮಾತು ಹೇಳ್ತಾಯಿದ್ರು, ನಿಮಗೆ ಒಳ್ಳೆ ಪದ್ಯಕಾವ್ಯ ಓದಬೇಕು ಅಂದರೆ ವಾಲ್ಮೀಕಿ ರಾಮಾಯಣ ಓದಿ, ಒಳ್ಳೆ ಗದ್ಯಕಾವ್ಯ ಓದಬೇಕು ಅಂದರೆ ಪತಂಜಲಿ ಮಹಾಭಾಷ್ಯ ಓದಿ, ಎರಡೂ ಓದಬೇಕು ಅಂದರೆ ಶಂಕರ ಭಾಷ್ಯ ಓದಿ ಅಂತ. ಇವತ್ತು ಆ ಮಾತನ್ನು ನಮಗೆ ಸಾರ್ಥಕಗೊಳಿಸಿರ್ತಕ್ಕಂಥ ಶತಾವಧಾನಿ ಗಣೇಶ್ ಅವರಿಗೆ ಈಗ ತಮ್ಮೆಲ್ಲರ ಪರವಾಗಿ ವಿನಮ್ರಪೂರ್ವಕವಾಗಿ ಗೌರವಾರ್ಪಣೆ. ಎಲ್ರಿಗೂ ನಮಸ್ಕಾರ.